75ನೇ ಇಸವಿಯಲ್ಲಿ ಉಡುಪಿಯ ಯಕ್ಷಗಾನ ಆಸಕ್ತ ಜನರೆಲ್ಲ ಒಂದು ಸೇರಿ ಪರಂಪರೆ ಯಕ್ಷಗಾನವನ್ನು ಉಳಿಸಿ ಬೆಳೆಸುವ ದೃಷ್ಟಿಯಲ್ಲಿ ಯಕ್ಷಗಾನ ಕಲಾರಂಗ ಎನ್ನುವಂಥ ಸಂಸ್ಥೆಯನ್ನು ಸ್ಥಾಪಿಸಿದರು ಡಾಕ್ಟರ್ ಬಿ ಬಿ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ. ಆ ಸಂಸ್ಥೆಯ ಮೊತ್ತ ಮೊದಲ ಕಾರ್ಯಕ್ರಮ ಕರ್ನಾಟಕ ಯಕ್ಷಗಾನ ಮಂಡಳಿಯ ಅಕ್ಷಯಾಂಬರ ಪ್ರಸಂಗ ಹಾಗೂ ಶಾಲಿಗ್ರಾಮ ಮೇಳದಿಂದ ಪಾಂಡವಾಶ್ರಮದ ಅಂದಿನ ಅಕ್ಷಯಾಂಬರ ಪ್ರಸಂಗದಲ್ಲಿ ಕೊಳ್ಳೂರು ರಾಮಚಂದ್ರಾಯರ ಆ ದ್ರೌಪದಿಯ ಪಾತ್ರ ಸರ್ವಜನರ ಮನಸೂರೆಗೊಂಡಿತು. ಅಂದಿನಿಂದ ಆರಂಭಿಸಿ ರಾಮಚಂದ್ರಾಯರು ಎಲ್ಲಿಯವರೆಗೆ ವೇಷ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದರೋ ಅಲ್ಲಿಯವರೆಗೆ ಯಾವತ್ತೂ ಕಲಾರಂಗದ ಮಳೆಗಾಲದ ಯಕ್ಷಗಾನಕ್ಕೆ ರಾಮಚಂದ್ರಾಯರನ್ನು ಬಿಟ್ಟದೇ ಇಲ್ಲ. ಅವರು ಪಾತ್ರದಲ್ಲಿ ತಾದಾತ್ಮ್ಯಗೊಳ್ಳುವ ಕ್ರಮ, ಪಾತ್ರ ಬಂದು ರಂಗಸ್ಥಳದಲ್ಲಿ 5 ನಿಮಿಷದೊಳಗೆ ಅವರು ಪಾತ್ರದಲ್ಲಿ ಒಂದಾಗಿ ಬಿಡ್ತಿದ್ರು. ಅಷ್ಟು ಮಾತ್ರ ಅಲ್ಲ, ಇಡೀ ಪ್ರೇಕ್ಷಕ ವರ್ಗವನ್ನು ಅದರೊಳಗೆ ತುಂಬಿಸಿಕೊಂಡು ಬಿಡ್ತಿದ್ರು. ಪ್ರೇಕ್ಷಕರು ಆ ಒಂದು ಪಾತ್ರದ ಆ ಪೌರಾಣಿಕ ಲೋಕದೊಳಗೆ ಸೇರಿಕೊಳ್ಳುವಂತಹ ರೀತಿಯಲ್ಲಿ ರಾಮಚಂದ್ರಯ್ಯ ಮಾಡ್ತಾ ಇದ್ದಂಥದ್ದನ್ನು ಅಂದು ಇಂದು ಎಂದೆಂದು ಕೂಡ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲದಂತಹ ವಿಷಯ. ಹಾಗೆ ಯಕ್ಷಗಾನ ಕಲಾವಿದನ ಸಂಬಂಧ ಅಂತ ಹೇಳುವಾಗ ಕಲಾರಂಗ ಯಕ್ಷನಿಧಿ ಸಂಸ್ಥೆಯ ಮೂಲಕ ಕಲಾವಿದರ ಹಿತರಕ್ಷಣೆಗಾಗಿ ಕೆಲಸ ಮಾಡುವಾಗ ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ರಾಮಚಂದ್ರಯ್ಯರು ನಮ್ಮೊಂದಿಗೆ ಅತ್ಯಂತ ಪ್ರೀತಿಯಿಂದ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಕೆಲಸವನ್ನು ಮಾಡಿ ನಮ್ಮೊಂದಿಗೆ ಸಹಕಾರವನ್ನು ನೀಡಿದ್ದನ್ನು ಕೂಡ ನಾವು ಮರೆಯುವಂತಿಲ್ಲ. ಇಷ್ಟಲ್ಲದೆ ಪೇಜಾವರ ಮಠದ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿಯವರ ಪರ್ಯಾಯದಲ್ಲಿ ಅಥವಾ ಅವರು ಸಂದರ್ಭ ಸಿಕ್ಕಿದಾಗೆಲ್ಲ ಪರಂಪರೆ ಯಕ್ಷಗಾನವನ್ನು ಮಾಡಿಸಿ ಸಂತೋಷಪಡ್ತಿದ್ದರು. ಅವರು ಮಾಡಿಸುವಂತಹ ಎಲ್ಲ ಯಕ್ಷಗಾನಗಳಲ್ಲಿ ಕೂಡ ರಾಮಚಂದ್ರಾಯರ ಒಂದು ಪಾತ್ರ ಇದ್ದೇ ಇರಬೇಕಿತ್ತು. ರಾಮಚಂದ್ರಾಯರ ಈ ಒಂದು 90ರ ವಯಸ್ಸಿನಲ್ಲಿ ಅವರನ್ನು ಗುರುತಿಸಿ ಗೌರವಿಸಬೇಕೆಂಬ ನೆಲೆಯಲ್ಲಿ ಯಕ್ಷಗಾನ ಕಲಾರಂಗ ಅವರ ಸಂಸಾರದವರೊಂದಿಗೆ ಸೇರಿಕೊಂಡು ಮಾಡ್ತಿರುವಂಥ ಈ ಕಾರ್ಯಕ್ರಮ ಅಕ್ಟೋಬರ್ 14ರಂದು ಧರ್ಮಸ್ಥಳದಲ್ಲಿ ಏನು ಉದ್ಘಾಟನೆಗೊಂಡಿತ್ತು, ನವೆಂಬರ್ 14ರಂದು ಸಮಾರೋಪಗೊಳ್ಳಕ್ಕಿದೆ ಇಡೀ ದಿನದ ಕಾರ್ಯಕ್ರಮಗಳೊಂದಿಗೆ. ಕೊಳ್ಳೂರು ರಾಮಚಂದ್ರಯ್ಯರ ಬಗ್ಗೆ, ಅವ್ರ ಬಗ್ಗೆ ಮಾತಾಡೋದಂದರೆ ಮನಸ್ಸಿಗೊಂಥರ ಖುಷಿ ಅನಿಸುತ್ತೆ. ಯಾಕೆ ಹೇಳ್ತೇನೆಂದರೆ, ಕೊಳ್ಳೂರು ರಾಮಚಂದ್ರಯ್ಯರು ನನ್ನ ಮೇಳದಲ್ಲಿ ಅಥವಾ ನಮ್ಮ ಹಿರಿಯರಾದ ಸೋಮನಾಥ ಹೆಗಡೆಯವರು ಒಟ್ಟಿಗೆ ಅವರು ಮೇಳದಲ್ಲಿ ಇಲ್ಲದಿದ್ದರು ಅಥವಾ ನನ್ನೊಟ್ಟಿಗೆ ತಿರುಗಾಟ ಮಾಡದಿದ್ದರು ಅದಕ್ಕಿಂತಲೂ ಹೆಚ್ಚಿನ ಒಂದು ಸಂಬಂಧ, ಒಂದು ಬಾಂಧವ್ಯ, ಒಂದು ಗೌರವ, ಪ್ರೀತಿ ಕೊಳ್ಳೂರವ್ರ ಬಗ್ಗೆ ನನಗಿದೆ. ನನ್ನ ಅವರ ಒಡನಾಟದ ಬಗ್ಗೆ ಹೇಳುವ ಮೊದಲು ನಮ್ಮ ಹಿರಿಯರ ಬಗ್ಗೆ ಸ್ವಲ್ಪ ಹೇಳಬೇಕಾಗತ್ತೆ. ನಾನು ಈಚ್ ಆ್ಯಂಡ್ ಎವ್ರಿ ಟೈಮ್ ವೆನ್ ಐ ಮೆಟ್ ಕೊಳ್ಳೂರು, ಅವ್ರು ಹೇಳೋದಿದೆ ನನಗೆ, ಈರೆಂಚಿನೇ ಇವ್ರನ್ನ ಪಪ್ಪನೇ ಹಿಂಗೆ ಗುರುತೊಂಡು ಅಂತ ತಮಾಷೆ ಮಾಡೋದು ನನಗೆ. ಅವರು ಅಂದರೆ ಅಷ್ಟು ಆತ್ಮೀಯತೆ. ಅವರೊಂದಿಗೆ ಮೇಳದಲ್ಲಿ ಇಲ್ದಿದ್ರೂ
ಇನ್ನಂಜೆಯಲ್ಲಿ ಸಾಲಿಗ್ರಾಮ್ ಮೇಳದ ಆಟ ಆಗ್ತಿದ್ದದ್ದು, ಅದಕ್ಕೆ ಕೋಳಿಯೂರವರು ಸಹಕರಿಸ್ತಾ ಇದ್ದದ್ದು, ಊರಿನವರನ್ನು ಒಟ್ಟು ಮಾಡ್ತಾ ಇದ್ದಂಥದ್ದ ವಿಚಾರಗಳನ್ನೆಲ್ಲ ನಾನು ಇನ್ನಂಜೆಯ ಬೇರೆ ನನ್ನ ಪರಿಚಯದವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದೇನೆ ನಾನು. ಆಮೇಲೆ ಕೋಳಿಯೂರು ನನಗೆ ಹೇಳ್ತಾಯಿದ್ರು, ನಿಮ್ಮ ತಂದೆ ಸೋಮನಾಥ ಹೆಗಡೆಯವರಾಗಲಿ, ಚಿಕ್ಕಪ್ಪ ಶ್ರೀನಿವಾಸ ಹೆಗಡೆಯವರಾಗಲಿ ನನ್ನನ್ನು ಬಹಳ ಆದರದಿಂದ ನೋಡ್ತಾಯಿದ್ರು, ನನ್ನ ವೇಷವನ್ನು ಮೆಚ್ಚುತ್ತಿದ್ದರು. ತೆಂಕುತಿಟ್ಟಿನ ಆಟ, ಕರ್ನಾಟಕ ಮೇಳದ ಆಟ ಆದರೆ ಅಲ್ಲಿಗೂ ಬಂದು ನನ್ನ ವೇಷಗಳನ್ನು ನೋಡಿ ಅದನ್ನು ತಮ್ಮ ಮೇಳದ ಕಲಾವಿದರಿಗೆ ತಿಳಿ ಹೇಳ್ತಾಯಿದ್ರು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಬಹುಶಃ ಕೋಳಿಯೂರವ್ರ ಬಗ್ಗೆ ಯಾವಾಗಲೂ ನನಗವರು ಫಂಕ್ಷನಲ್ಲಿ ನಾವು ಒಟ್ಟಾಗುವಂಥದ್ದು ಜಾಸ್ತಿ. ಅವ್ರನ್ನ ಗಮನಿಸಿದ ಒಂದು ಅಂಶ ಅಂದರೆ, ನಾನು ಯಾವುದೇ ಕಲಾವಿದ ಕರೆದ ಕಾರ್ಯಕ್ರಮಕ್ಕೆ ಬರೋದು ಕಡಿಮೆ. ನನ್ನ ಅನುಭವ ಇದು, ಇನ್ವೈಟ್ ಮಾಡಿ ಆ ಕಾರ್ಯಕ್ರಮಕ್ಕೆ ಬರೋದು ಭಾಳ ಕಡಿಮೆ. ಇವರು ಹಾಗಲ್ಲ, ಅವ್ರನ್ನ ಕರಿಬೇಕಂತಲೇ ಇಲ್ಲ. ಕಾರ್ಯಕ್ರಮ ಇಂಥಲ್ಲಿ ಆಗ್ತದಂತ ಗೊತ್ತಿದ್ದರೆ 100% ಅವ್ರದ್ದು ಅಟೆಂಡೆನ್ಸ್ ಇದೆ ಅಲ್ಲಿ. ಅವರಷ್ಟಕ್ಕೆ ಬಂದರು, ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅವರಷ್ಟಕ್ಕೆ ಯಾರನ್ನೂ ಮೀಟ್ ಆಗೋದಿಲ್ಲ. ಇದನ್ನು ತುಂಬ ಸಲ ಗಮನಿಸಿದ್ದೆ ನಾನು. ಒಂದೆರಡು ಸಲ ವೇದಿಕೆಯಲ್ಲಿ ನಾವು ವೇದಿಕೆ ಹಂಚಿಕೊಂಡಿದ್ವಿ, ಅವರು ಅತಿಥಿಯಾಗಿದ್ದರು. ಆವಾಗ ನಾನು ಇತ್ತೀಚೆಗೆ ಸ್ವಲ್ಪ ವೇದಿಕೆಯಲ್ಲಿ ಭಾಷಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆ, ಮೊದಲೆಲ್ಲ ಮಾಡ್ತಿರಲಿಲ್ಲ. ಒಂದೆರಡು ಸಲ ಭಾಷಣ ಕೇಳಿ ಬಹಳ ಖುಷಿಪಟ್ಟರು ಅವರು. ಸೋಮನಾಥ ಹೆಗಡೆಯವರ ಒಂದು ಆ ವ್ಯಕ್ತಿತ್ವಕ್ಕೆ ನೀವು ಮಗನಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಯಕ್ಷಗಾನ ರಂಗದಲ್ಲಿ ತುಂಬ ಕೆಲಸ ಮಾಡಲಿಕ್ಕೆ ಇದೆ ನಿಮಗಿನ್ನು, ಅದನ್ನು ಖಂಡಿತ ಮುಂದುವರಿಸಿ, ನನ್ನಿಂದ ಆ ಬಗ್ಗೆ ಏನು ಸಹಕಾರ ಪ್ರೋತ್ಸಾಹ ಬೇಕು ಹೇಳಿ, ನಾನು ಎಷ್ಟೊತ್ತಿಗೂ ನಿಮ್ಮೊಟ್ಟಿಗಿದ್ದೇನೆ ಅಂತೆಲ್ಲ ಹೇಳ್ತಾ ಇದ್ದವರು. ಇಲ್ಲಿ ಒಂದು ನಾನು ಗಮನಿಸಿದ್ದೇನಂತ ಹೇಳಿದರೆ, ಹೆಚ್ಚಿನ ಕಡೆಯಲ್ಲಿ ಒಬ್ಬ ಮೇರು ವ್ಯಕ್ತಿತ್ವದ ಕಲಾವಿದನನ್ನು ಅವರ ಕಾಲಾನಂತರ ಗುರುತಿಸುವಂಥ ಕ್ರಮ ಇದೆ. ಅವರು ತೀರಿ ಹೋದ ನಂತರ ಅವರ ಸಂಸ್ಮರಣೆಯೋ ಇನ್ನೊಂದೋ ಮತ್ತೊಂದೋ ಮಾಡುವಂಥದ್ದು, ದೊಡ್ಡ ಲಕ್ಷಗಟ್ಟಲೆ ಖರ್ಚು ಮಾಡುವಂಥದ್ದು ಇದೆ, ತುಂಬ ತುಂಬ ಇದೆ ಬೇರೆ ಬೇರೆ ರಂಗದಲ್ಲಿ, ಯಕ್ಷಗಾನ ಮಾತ್ರ ಅಲ್ಲ. ಆ ನಿಟ್ಟಿನಲ್ಲಿ ನೀವು ಅಂದರೆ ಕೋಳಿಯೂರ ಮಕ್ಕಳು ನೀವೆಲ್ಲ ಒಟ್ಟಾಗಿ ಮಾಡ್ತಾ ಇರೋ ಈ ಕೆಲಸ ಇದೆ ನೋಡಿ. ಅವರು ಜೀವಂತ ಇರುವಾಗ ಕೋಳಿಯೂರ ರಾಮಚಂದ್ರ ರಾಯರ ಬಗ್ಗೆ ಈ ಡಾಕ್ಯುಮೆಂಟೇಷನ್ ಇದೆ ಅದನ್ನು ಮಾಡ್ತಾ ಇದ್ದೀರಿ. ಅವರ ಆ ಪರಂಪರೆಯ ವೇಷಗಳನ್ನು ಜನರಿಗೆ ತೋರಿಸುವಂಥದ್ದು, ನೆಕ್ಸ್ಟ್ ಜನ್ರೇಷನ್ಗೆ, ಮುಂದಿನ ಜನ್ರೇಷನಿಗೆ ಅದು ಒಂದು ರೆಕಾರ್ಡಾಗಿ ಉಳಿಯುವಂಥದ್ದು, ಅದನ್ನು ಬಳಸ್ಕೊಳ್ಳಿಕ್ಕೂ ಅನುವು ಮಾಡಿಕೊಡ್ತಾ ಇದ್ದೀರಿ ವೆಬ್ಸೈಟ್ ಮುಖೇನ. ಖಂಡಿತ ಒಳ್ಳೆಯ ಕೆಲಸ ಇದು. ನಾನು ಕರ್ನಾಟಕ ಯಕ್ಷಗಾನ ಅಕಾಡೆಮಿಯಲ್ಲಿ ಸಂಚಾಲಕ ಸದಸ್ಯನಾಗಿ 3 ವರ್ಷ ಕೆಲಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ಮತ್ತು ಅಂಬಾತನೆ ಮುದ್ರಾಡಿಯವರು ಹಿರಿಯರು, ಅವರು ನಮ್ಮೊಟ್ಟಿಗೆ ಮೆಂಬರ್ ಆಗಿದ್ದವರು. ಹಿರಿಯ ಕಲಾವಿದರ ಒಂದು ನೆನಪು ಅಂತ ಒಂದು ಸಂವಾದ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿತ್ತು. ಆವಾಗ ರಾಮಚಂದ್ರರಾಯರ ಮನೆಗೆ ನಾವು ಹೋಗಿ ಅವರ ಒಂದು ಸಂದರ್ಶನವನ್ನು ಮಾಡಿತ್ತು. ತನ್ಮಧ್ಯೆ ಅದರಲ್ಲಿ ಈ ತಾಳಮದ್ದಲೆಯ ಸಂವಾದವನ್ನು ಮಾಡಿತ್ತು ನಾವು. ಸನ್ನಿವೇಶಗಳು, ಭೀಷ್ಮ ಪರಶುರಾಮ, ಪ್ರಮೀಳ, ಅರ್ಜುನ ಇಂಥದ್ದೆಲ್ಲ ಒಂದು 3-4 ಪೀಸ್ಗಳನ್ನು ನಾವು ರೆಕಾರ್ಡ್ ಮಾಡಿದ್ವಿ. ಅದು ಡಾಕ್ಯುಮೆಂಟೇಷನ್ ಆಗಿ ಅಕಾಡೆಮಿಯಲ್ಲಿ ಇದೆ ಅದು. ಆವಾಗ ನನಗೆ ಅನಿಸ್ತಿತ್ತು, ಯಾವ ಪ್ರಸಂಗದ ಯಾವ ಪಾತ್ರವೇ ಆಗಲಿ ಇದನ್ನು ಹೀಗೆ ಮಾಡು ಹೀಗೆ ಮಾಡು ಅಂತೇಳಿ ಅವರಿಬ್ಬರೇ ಮಾತಾಡಿಕೊಂಡ್ರು, ಯಾರು ಅಂಬತನೇ ಮತ್ತವರು, ಟಕ್ ಅಂತೇಳಿ ಬಂದಾಯ್ತದ್ದು. ಅಲ್ಲಿ ಪದ್ಯನೂ ಯೂಸ್ ಮಾಡಲಿಲ್ಲ, ಏನೂ ಇಲ್ಲ, ಖಾಲಿ ಇವ್ರ ಸಂಭಾಷಣೆ ಮಾತ್ರ. ಅದು ನಿಜವಾಗಿಯೂ ಅದು ಒಂದು ಎಂತ ಹೇಳ್ತಾರೆ, ಗಾಡ್ ಗಿವನ್ ಗಿಫ್ಟ್. ಅದು ಅಭಿಜಾತ ಕಲಾವಿದ, ಅಜಾತ ಶತ್ರು. ಬಹುಶಃ ಇಂತಹ ಕಲಾವಿದರನ್ನು ನಾವೆಲ್ಲ ಅವ್ರ ಬಗ್ಗೆ ಮಾತಾಡೋದು ಅಂತ ಹೇಳಿದರೆ ಒಂದು ಲೆಕ್ಕದಲ್ಲಿ ನಾವೆಲ್ಲ ಬಹಳ ವಯಸ್ಸಿನಲ್ಲಿ ಅವ್ರಿಗಿಂತ ತುಂಬ ಚಿಕ್ಕವರು. ಇದು ನನ್ನ ಯೋಗ ಅಥವಾ ಭಾಗ್ಯ ಅಂತ ಹೇಳಿ ತಿಳ್ಕೊಳ್ತೀನಿ ನಾನು. ಕಾರ್ಯಕ್ರಮಗಳಲ್ಲಿ ಸಿಕ್ಕಾಗ ನಾನು ಈಗಲೇ ಅವ್ರ ಹತ್ರ ಅವರ ಮಗನ ಹತ್ರ ಶ್ರೀಧರಾಯರಲ್ಲಿ ಹೇಳಿದೆ ತಮಾಷೆಗೆ, ಬಹುಶಃ ನಿಮ್ಮ ಮಕ್ಕಳು ಅವರನ್ನು ಮುಟ್ಲಿಕ್ಕೆ ಹೆದರ್ತೀರೇನೋ, ಅದೆಲ್ಲವರು ಹಾಗೆ ಬಿಡಿ,
ಎಲ್ಲಿಯಾದರೂ ಮೊಮ್ಮಕ್ಕಳು ಧೈರ್ಯ ಮಾಡ್ಬೋದು ಮುಟ್ಲಿಕ್ಕೆ. ಆದರೆ ನಾನು ಪ್ರತಿ ಸಲ ಸಿಕ್ಕಿದಾಗ ಅವರ ಎರಡು ಕೆನ್ನೆಯನ್ನು ಚೂಡ್ತಿದ್ದೆ, ಹಿಂಡ್ತಿದ್ದೆ. ಅದಕ್ಕೆ ಅವರು ನನ್ನ ಕೈ ಚೂಡ್ತಿದ್ರು. ಅಂದರೆ ಅಷ್ಟು ನಮ್ಮಲ್ಲಿ ಸಲುಗೆ ಇತ್ತು, ಬಹಳ ನನ್ನನ್ನು ಪ್ರೀತಿ ಮಾಡ್ತಿದ್ರು ಅವರು. ತೆಂಕುತಿಟ್ಟಿನ ಕಲಾವಿದರಾದರೂ ಬಡಗುತಿಟ್ಟಿನಲ್ಲಿ ಅವರು ತಿರುಗಾಟ ಮಾಡಲಿಲ್ಲ. ನಾನು ಯಾವಾಗಲೂ ಅವ್ರಿಗೆ ಹೇಳೋದುಂಟು, ಹೆಂಚಿಲ್ಲ ಅವಡಿ ಇರು ಎನ್ನ ಮೇಳಗೊಂಜ ಬೈದಾರತ ಬಡಗುತಿಟ್ಟು ಬತ್ತ ಜಾರತ ಇರು ಇರು ಬಡಗುತಿಟ್ಟು ಎನ್ನೊಟ್ಟು ಗೊಂಜಾಂಡ್ಲ ತಿರುಗಾಟ ಮಲ್ದೊಡಿರು ಅಂತೇಳಿ. ಅಷ್ಟೊತ್ತಿಗೆ ಅವರ ಉತ್ತರ ರೆಡಿ ಆಗ್ತಿತ್ತು. ದಾನೆ ಹೆಂಗಿತ್ತ ಬರ್ರಾಯ ಪೂಜಾ, ಇತ್ತೇ ನಡು ವೇಷ ಮಲ್ಪುರ ಬಲ್ಲಿಯ ಇರು ಹಿಂಗೆ ವೇಷ ಕೊರ ಪೂಜಾರ ಅಂದೇಳಿ ತಮಾಷೆ ಮಾಡಿದ್ರು. ಮಾತಾಡೋ ರೀತಿ ಆಗಿ ಅಲ್ವ, ಅವ್ರ ಗರತಿಯೂ ಹೌದು ಗೈಯಳಿಯೂ ಹೌದು, ಅವರು ಅವ್ರ ಮಾತು ಆಗಿ ಅಂಚಣ ಗ್ಯಾರಂಟಿಯಾ ಬರ್ಪಿ ವರ್ಷ ಇರೋ ಪುದರ್ ಪಾಡುವೇನು ಅಂತ ಹೇಳೋದು ನಾನು. ಓಯ್ ಓಯ್ ಹೋಂಜ್ ಮಲ್ ಪಡ್ಚಿ ಪುದರ್ ಮೇನಿ ಪಾಡೋಡ್ಚಿ ಆ್ಯಂಡ್ ಬಿಲ್ಡ್ ಓಕೆ ಇರೋ ನಂಬರ್ಲ ಬಲ್ಲಿರಿ ಪಾಡಿಯರ್ಲ ಪಾಡಿಯಾಡಿರಿ ಅಪರೂಪ ಬಣ್ಣಲ್ಲಿ ಪ್ಲ್ಯಾನ್ ಬರ್ಪ ಅಂತ ಹೇಳೋದು. ಅದಕ್ಕೆ ಹೇಳ್ತಿದ್ದೆ ನಾನು ಅವರಿಗೆ, ನೀವು ಎಲ್ಲಿದ್ದರೂ ನನ್ನವರೇ, ನನ್ನ ಕಲಾವಿದರಲ್ಲಿ ಬಹುಶಃ ನಮ್ಮಲ್ಲಿ ಶಶಿಕಾಂತ ಅಂತೇಳಿ ಸ್ತ್ರೀ ವೇಷದವನು ಇದ್ದಾನೆ, ಅವನು ಹೆಚ್ಚಾಗಿ ಒಂದು ಜವಾಬ್ದಾರಿಯ ಪಾತ್ರ, ಪೌರಾಣಿಕ ಪ್ರಸಂಗದ್ದು ಜವಾಬ್ದಾರಿಯ ಪಾತ್ರ ಇದ್ದರೆ ಸುರುವಿಗೆ ಹೋಗೋದು ಕೋಳಿಯೂರವರಲ್ಲಿ. ಆ ಪಾತ್ರದ ಬಗ್ಗೆ ಅವರಲ್ಲಿ ಕೇಳಿಕೊಂಡು ಆ ಅನುಭವಗಳನ್ನು ಹಂಚಿಕೊಂಡು ಅದರ ನಂತರ ಅಧ್ಯಯನ ಮಾಡಿ ಅದನ್ನು ರಂಗದಲ್ಲಿ ಪ್ರೆಸೆಂಟ್ ಮಾಡ್ತಿದ್ದ ಅವನು. ಇವತ್ತಿಗೂ ಹಾಗೆ ಮಾಡ್ತಿದ್ದಾರೆ ನಮ್ಮ ಎಂ ಕೆ ರಮೇಶಾಚಾರ್ಯವ್ರ ಹತ್ರ, ಕೋಳಿಯೂರವ್ರ ಹತ್ರ ಹೆಚ್ಚಾಗಿ ಹೋಗ್ತಾ ಬರ್ತಾ ಇರ್ತಾರೆ ಹೆಚ್ಚಿನ ಕಲಾವಿದರು. ಅಂದರೆ ಇದನ್ನು ಯಾಕೆ ಹೇಳ್ತಿದ್ದೇನೆಂದರೆ, ಹಿರಿಯ ಕಲಾವಿದರಾಗಿ ನಾನು ಅವ್ರ ಹತ್ರ ಹೇಳೋದಿದೆ, ನಾನು ಯಕ್ಷಗಾನದಿಂದ ಪಡೆದುಕೊಂಡದ್ದೇ ಹೆಚ್ಚು, ನಾನು ಯಕ್ಷಗಾನಕ್ಕೆ ಕೊಟ್ಟ ಕೊಡುಗೆ ಬಹಳ ಕಡಿಮೆ ಅಂತೇಳಿ ಹೆಚ್ಚಿನ ಹಿರಿಯ ಕಲಾವಿದರು ಹೇಳೋದಿರ್ತದೆ. ಯಾಕೆ ನಾನೊಂದು ಸಲ ಕೋಳಿಯವ್ರ ಹತ್ರ ಹೇಳಿದೆ, ಹಿರಿ ಪಾತ್ರ ಪಂಡ್ರೆ ಬಲ್ಲಿ ಹಿರಿ ಮಸ್ತ್ ಕೊರ್ತಾರೆ ಯಕ್ಷಗಾನಗೆ, ಹಿರಿನ ಕೊಡುಗೆ ಮಸ್ತುಂಡು ಅಂಚಿತ್ತ ಕೊಡುಗೆ ನಾನು ಬೇತಾಗಿಲ್ಲ ಕೊರಿಯರ್ಲ ಬಂಗೊಂಡು. ಹಾಗಿರುವಾಗ ನೀವು ಸಾಧ್ಯ ಇದ್ದರೆ ಒಂದಿಷ್ಟು ಶಿಷ್ಯಂದಿರನ್ನು ತಯಾರು ಮಾಡಿ, ನೀವು ತಯಾರು ಮಾಡಬೇಕಂತೀರ, ನಿಮ್ಮಲ್ಲೇ ಬಂದು ಕೇಳಿಕೊಂಡು ಹೋಗಿ ಶಿಷ್ಯಂದ್ರು ತಯಾರಾಗ್ತಾ ಇದ್ದಾರೆ ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳ್ತಿದ್ದೆ. ಆವಾಗ ಹೇಳ್ತಿದ್ರು ಅವರು, ಇಲ್ಲ ನಾನು ಹೆಚ್ಚಿನ ಕಡೆಯಲ್ಲಿ ಹೆಚ್ಚಿನವರಿಗೆ ಹೇಳ್ತೇನೆ ಹೇಳಿಕೊಡ್ತೇನೆ. ಆದರೆ ಒಂದಂತೇಳಿದರೆ ಈಗ ಕೇಳುವ ಸಂಖ್ಯೆ ಕಮ್ಮಿ ಆಗಿದೆ, ತಿಳಿದುಕೊಂಡದ್ದೇ ನಾವು ಆಗಿದೆ ಎಲ್ಲ ನಾವು ಕಲಿತಾಗಿದೆ ಅಂತೇಳಿ ಜನರಲ್ಲಿ ಕಲಾವಿದರಲ್ಲಿ ಬಂದುಬಿಟ್ಟಿದೆ. ಹಾಗಾಗಿ ಕೆಲವು ಯಂಗ್ಸ್ಟರ್ಸು ಸ್ವಲ್ಪ ಮುಜುಗರ ಪಡ್ತಾರೆ ನನ್ನಲ್ಲಿಗೆ ಬರಲಿಕ್ಕೆ ಕೇಳಲಿಕ್ಕೆ ಅಂತೇಳಿ. ಬಡಗುತಿಟ್ಟಲ್ಲಿ ನಾನು ಕೇಳಿ ತಿಳ್ಕೊಂಡದ್ದು, ಶಿರಿಯಾರ ಮಂಜುನಾಯಕರೊಟ್ಟಿಗೆ ಕೋಳಿಯೂರು ರಾಮಚಂದ್ರಾಯರ ವೇಷ, ಪ್ರಮೀಳಾರ್ಜುನ ಪ್ರಸಂಗ. ಇವರ ಪ್ರಮೀಳೆ ಶಿರಿಯಾರ ಮಂಜುನಾಯಕರ ಅರ್ಜುನ. ಅದರ ನಂತರ ಇವರು ನಮ್ಮ ಕುಷ್ಠಗಾಣಿಗರು, ಹರಾಡಿ ಕುಷ್ಠಗಾಣಿಗರ ಅರ್ಜುನ ಇವರ ಪ್ರಮೀಳೆ. ಆವಾಗ ಉಡುಪಿಯಲ್ಲಿ ಗೀತಾಂಜಲಿ ಥಿಯೇಟ್ರ್ ಟಾಕೀಸ್, ಈಗ ಇಲ್ಲ ಅದು, ಈಗ ಬೇರೆ ಎಲ್ಲ ಕಾಂಪ್ಲೆಕ್ಸ್ ಆಗಿಬಿಟ್ಟಿದೆ. ಯಕ್ಷಗಾನ ಆಗೋದು ಅಲ್ಲಿ ಗೀತಾಂಜಲಿ ಟಾಕೀಸಲ್ಲಿ. ಆವಾಗ ಏಳು ದಿವಸದ ಕಾರ್ಯಕ್ರಮ ಸಪ್ತಾಹ ಏನ ನಡೀತಿತ್ತಂತೆ. ಅದರಲ್ಲಿ ಒಂದು ಶಶಿಪ್ರಭಾ ಪರಿಣಯ ಪ್ರಸಂಗ, ಏಳು ಸ್ತ್ರೀವೇಷದವರಿಂದ ಎಲ್ಲ ವೇಷಗಳು ಸ್ತ್ರೀವೇಷದವರೇ ಮಾಡೋದು, ಅದು ಉಡುಪಿಯಲ್ಲಿ ಹಿಟ್ಟಾಗಿ ಆ ಕಾಲದಲ್ಲಿ ಪುನಃ ಮಂಗಳೂರು ಟೌನ್ ಹಾಲಲ್ಲೂ ಪ್ರದರ್ಶನ ಆಯಿತಂಥದ್ದು. ಕೋಳಿಯೂರದ್ದೇ ಶಶಿಪ್ರಭೆ, ಅದರಲ್ಲಿ ಅರಾಟೆ ಮಂಜುನಾಥ ಇವರೆಲ್ಲ ಭಾಗವಹಿಸಿದರು. ತೆಂಕು ಬಡಗಿನ ಮಿಕ್ಸಪ್ ಅದು, ಹಾಗೆ ಬಡಗಿನಲ್ಲೂ ತೆಂಕಿನಲ್ಲೂ ಎರಡು ತಿಟ್ಟುಗಳಲ್ಲಿ ಎರಡು ಭಾಷೆಗಳಲ್ಲಿ, ಕನ್ನಡ ಪ್ರಸಂಗ ಅಂದರೆ ಪೌರಾಣಿಕ ಪ್ರಸಂಗ, ತುಳು ಪ್ರಸಂಗದಲ್ಲೂ ಬಹಳ ಅಚ್ಚುಕಟ್ಟಾಗಿ ಪಾತ್ರ ನಿರ್ವಹಣೆ ಮಾಡ್ತಿದ್ದಂದರೆ ಕೋಳಿಯವರು. ಆ ತುಳು ಪ್ರಸಂಗದ ಸಾಹಿತ್ಯವನ್ನು ಅಷ್ಟು ಚೆನ್ನಾಗಿ ಜನರಿಗೆ, ಸಾಮಾನ್ಯ ಜನರಿಗೆ ತಿಳಿಯುವಂತೆ ಅವರು, ನಿಜಾರ ಅಣ್ಣಪ್ಪರು, ರಾಮದಾಸ್ ಸಾಮಗುರು, ನಮ್ಮಲ್ಲಿ ಸೀತಾನದಿ ಗಣಪಯ್ಯ ಶೆಟ್ಟಿ ಪ್ರತಿಷ್ಠಾನ ಅಂತಿದೆ, ಅವರು ಖ್ಯಾತ ಪ್ರಸಂಗಕರ್ತರು, ಶಿಕ್ಷಕರು, ವಿಮರ್ಶಕರು ಎಲ್ಲ ಹೌದು. ಆ ಪ್ರತಿಷ್ಠಾನದ ಅಧ್ಯಕ್ಷರಾಗಿ, ಸ್ಥಾಪಕ ಅಧ್ಯಕ್ಷರಾಗಿದ್ದವರು ನಮ್ಮ ಚಿಕ್ಕಪ್ಪ ದಿವಂಗತ ಪಳ್ಳಿ ಶ್ರೀನಿವಾಸ ಹೆಗಡೆಯವರು. ಆ ಪ್ರತಿಷ್ಠಾನದಿಂದ ಅವರು ನಮ್ಮ ಚಿಕ್ಕಪ್ಪ ತೀರ್ಕೊಂಡ್ರು. ಆ ಕೊನೆಯ ವರ್ಷ ಮಲ್ಪೆ ರಾಮದಾಸ್ ಸಾಮಗ್ರಿಗೆ ಮತ್ತು ಕೋಳಿಯೂರು ರಾಮಚಂದ್ರಯ್ಯರಿಗೆ ಇಬ್ಬರಿಗೂ ಪ್ರಶಸ್ತಿ ಪ್ರದಾನ ಮಾಡಿದರು. ಕೋಳಿಯೂರವರ ಟೈಮಲ್ಲಿ ಬಹುಶಃ 8 ಗಂಟೆಗೆ ಚೌಕಿ ಬರಲಿಕ್ಕಿದ್ದರೆ ಈ ಪುಣ್ಯಾತ್ಮ 6:30 ಪುರ್ತು ಕಂತನಾಗ ಅಂತ ಹೇಳ್ತೇವೆ ನೋಡಿ, ಆ ಹೊತ್ತಿಗೆ ಅವ್ರು ಚೌಕಿಯಲ್ಲಿ ರೆಡಿ ಇರ್ತಾರೆ.
ತಾವು ಅಲ್ಲಿರುವುದಷ್ಟೇ ಅಲ್ಲ ಕೆಳಗಿನ ಸಾಲಿನ ಮಕ್ಕಳು ಅಂದರೆ ಈ ಒಡ್ಡೋಲಗ ಸಾಲಿನ ಮಕ್ಕಳಿಗೆ ತಿಳಿ ಹೇಳಿಕೊಂಡು ಅವರ ಆ ದಿವಸದ ಪ್ರಸಂಗ ಯಾವುದು ಆ ಪ್ರಸಂಗದಲ್ಲಿ ಆ ಮಕ್ಕಳ ವೇಷ ಯಾವುದು ಆ ಬಗ್ಗೆ ಹೇಗೆ ಮಾತಾಡಬೇಕು ಹೇಗೆ ಹೋಗಬೇಕು ಮಂಡೇಚ್ಚರು ಭಾಗವತರು ಕರ್ನಾಟಕ ಮೇಳದಲ್ಲಿ ಇವರು ಎಲ್ಲ ಒಟ್ಟಾಗಿ ರಾಮದಾಸ ಸಾಮಗ್ರಾಗಲಿ ಪ್ರತಿಯೊಬ್ಬರಿಗೆ ಹೇಳಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದರಂತೆ ಕೆಲವು ಸಂದರ್ಭಗಳಲ್ಲಿ ಯಜಮಾನಾದವ ಪ್ರತಿ ದಿವಸ ಮೇಳಕ್ಕೆ ಬರಲಿಕ್ಕೆ ಆಗೋದಿಲ್ಲ ಮ್ಯಾನೇಜರ್ ಹತ್ರ ಯಾರ ಹತ್ರ ಅದರವರು ವ್ಯವಸ್ಥೆ ಮಾಡಲಿಕ್ಕೆ ಹೇಳ್ತಾರೆ ಆ ಸಂದರ್ಭಗಳಲ್ಲಿ ಇವ್ರ ಹತ್ರ ಯಜಮಾನರುಗಳು ಹೇಳಿ ಅಲ್ಲ ಇಂಡಿವಿಜುವಲಿ ಇವರೇ ಕೆಲವು ಡಿಸಿಷನ್ ತಗೊಳ್ತಿದ್ರಂತೆ ಅಂದರೆ ಅಲ್ಲಿ ಏನಾದರೂ ತೊಂದರೆಗಳಾದರೆ ರಂಗದಲ್ಲಿ ಚೌಕಿಯಲ್ಲಿ ಅದನ್ನೆಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಿದ್ರು ಎಲ್ಲೂ ಪ್ರಚಾರ ಪ್ರಿಯರಲ್ಲ ಅವರು ನನಗೆ ಗೊತ್ತಿದ್ದ ಹಾಗೆ ಅಂಥ ಒಂದು ಮೇರು ನಟ ಈಗ 90 ವರ್ಷ ವಯಸ್ಸಿಗೆ ಹತ್ರ ಬರ್ತಾ ಇದ್ದಾರೆ ನಮ್ಮ 54 ವರ್ಷ ಆಯಿತು ನಮ್ಮ ಮೇಳಕ್ಕೂ ಸಾಲಿಗ್ರಾಮ ಮೇಳಕ್ಕೆ ನಮ್ಮ ಮೇಳದಲ್ಲಿ ಒಂದು ತಿರುಗಾಟನವ್ರ ಹತ್ರ ಅವರಿಗೂ ಮಾಡಲಿಕ್ಕೆ ಆಗಲಿಲ್ಲ ನಮಗೂ ಮಾಡಿಸೋ ಯೋಗ ಇಲ್ವೋ ಏನೋ ಗೊತ್ತಿಲ್ಲ ಅದೊಂದು ಬೇಸರ ಇದೆ ನನಗೆ ಪರವಾಗಿಲ್ಲ ಅವರು ಮೇಳದಲ್ಲಿ ತಿರುಗಾಟ ಮಾಡಲಿಕ್ಕೆ ಆಗದಿದ್ದರೂ ನಮ್ಮ ಮೇಳಕ್ಕೆ ಅತಿಥಿಯಾಗಿ ಬಂದು ವೇಷ ಮಾಡಿದ್ದರು ಅವರ ಹೆಸರಲ್ಲಿ ನೋಡಿ ಪ್ರಶಸ್ತಿ ಪ್ರದಾನ ನನಗೆ ಗೊತ್ತಿದ್ದ ಹಾಗೆ ಯಕ್ಷಗಾನ ಕಲಾರಂಗ ಉಡುಪಿಯಲ್ಲಿ ಹೆಚ್ಚಿನ ಪ್ರಶಸ್ತಿಗಳು ಕಾಲಾನಂತರ ಕೊಡುವಂಥ ಪ್ರಶಸ್ತಿಗಳು ಅವರ ಕಾಲಾನಂತರ ಅವರ ನೆನಪಿಗೆ ಅವರ ಸ್ಮರಣೆಗೆ ಕೋಳಿಯೂರವರ ಪ್ರಶಸ್ತಿ ಅವರು ಇರುವಾಗಲೇ ಸ್ಟಾರ್ಟ್ ಆಗಿದೆ ಕೋಳಿಯೂರು 90 ಮಾತ್ರ ಅಲ್ಲ ಅವರು ಶತಾಯುಷಿಗಳಾಗಬೇಕು 100 ವರ್ಷ ಅವರು ಆರೋಗ್ಯವಂತರಾಗಿ ಬಾಳಿ ಬೆಳಗಿ ನಮ್ಮಂಥ ಕಿರಿಯರಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇರಬೇಕು ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೆ ಇನ್ನೊಂದು ಸಲ ಮತ್ತೊಂದು ಸಲ ಅಭಿನಂದನೆ ಅಭಿವಂದನೆಯನ್ನು ಸಲ್ಲಿಸ್ತೇನೆ ನಮಸ್ಕಾರ ಅಂಬುರುಹದಳ ನೇತ್ರೇ ಶ್ರೀ ದುರ್ಗಾಂಬಿಗೆಯ ಫಲಗೊಂಡು ಭಕ್ತೆಯೊಳಂಬಿಗಾಸುದ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮ ಜಗ ಕೈ ಮುಗಿದ ಕೆಡಿಸಲು ಬೇಕು ಕಳುಹಿದು ತರುಣಿ ಮೇನಕ್ಕೆ.
ಸಮರ್ಥಳು ಅಂದ್ರೆ ನಮ್ಮ ದೇವಕನ್ಯೆ ಮೇನಕ ಇಂದ್ರೆ ಆಗಬೇಕಂತಹ ಕೆಲಸ ಮೇನಕ ಮಹಾಪ್ರಭು ಒಳ್ಳೆಯದು ನಿತ್ಯದಲ್ಲಿಯೂ ಈ ಸುಧರ್ಮ ಸಭೆಯಲ್ಲಿ ನಮ್ಮ ನರ್ತನ ಹಾಗೂ ಗಾಯನ ಹೌದು ಅದು ಸಮಯಕ್ಕೆ ಸರಿಯಾಗಿ ನಡೆಯುವಂತಹ ಸೇವೆ ಸರಿ ಅದನ್ನು ಶ್ರದ್ಧೆಯಿಂದ ಪೂರೈಸಿದ್ದೇವೆ ಹೌದು ಮತ್ತೊಮ್ಮೆ ನನಗೆ ಬರುವಂತೆ ಆಜ್ಞೆ ಆಯ್ತಲ್ಲ ಹೌದು ಕಾರಣವೇನು ಕಾರಣ ಇದೆ ಮೇಲಕ ಸುದತಿ ಮೇನಕ್ಕೆ ಏಕೆ ಮುದದೊಳು ತರೆ ಕೈದೆ ಸೇರು ಮೂರು ಲೋಕದ ನೆಮ್ಮದಿ ಕ್ಷೇಮ ಆಗಬೇಕು ಅಂತಿದ್ರೆ ನೀನು ಈ ಕರ್ತವ್ಯದಲ್ಲಿ ಮುಂದೆ ಹೋಗಲೇಬೇಕು ಹೋಗು ಅವನ ತಪಸ್ಸನ್ನು ಕೆಡಿಸಿ ಬೇಗ ಬಾ ಹೋಗು ಹೋಗು ಕೌಶಿಕನ ತಪೋಭಂಗ ಹೌದು ಈ ಕುರಿತು ಒಂದು ಮಾತನಾಡುವುದಕ್ಕೆ ಅವಕಾಶವಿದೆಯೇ ಖಂಡಿತ ಸುತ್ತ
ಆ ಮುನಿ ಅಭಿಷೇಕವಾಗಿ ಭಯಗೊಂಡ ಕ್ರಮವನ್ನು ತಿಳಿದುಕೊಂಡೆ. ಭಯ ಭಯ ಹೌದು,
ಆ ಕೌಶಿಕನ ವಿಷಯಕವಾಗಿ ಮೂರು ಲೋಕವೇ ಇವತ್ತು ಭಯಗೊಳ್ಳುತ್ತಾ ಇದೆ. ಅಂತಹ ಕಠಿಣ ರೀತಿಯ ತಪಸ್ಸೆಯ ಮುಂದುವರಿತಾ ಇದ್ದಾನೆ. ತಪಸ್ಸನ್ನು ಕೆಡಿಸಬೇಕು ಅಂತಿದ್ರೆ ನೀನ್ ನೇರವಾಗಿ ಹೋದ್ರೆ ಅಷ್ಟು ಸುಲಭದಲ್ಲಿ ಅವ ಎಚ್ಚರಗೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕಾಗಿ ನಿನಗೆ ಬೇಕಾದಂತೆ ನಾನೊಂದು ಸಹಾಯದ ಕೆಲಸವನ್ನು ಮಾಡ್ತೇನೆ. ಹೇಗೆ? ಈ ಕ್ಷಣ ನಾವಿಬ್ಬರು ಕುಸುಮಾವತಿಯನ್ನು ಸೇರಿಕೊಳ್ಳೋಣ. ಆ ಮನ್ಮಥನ ಸಹಾಯವನ್ನು ನಾವು ಪಡೆದುಕೊಂಡ್ರೆ, ಮನ್ಮಥನಂತಹ ಅಸ್ತ್ರಗಳ ಪ್ರಯೋಗ ಆ ಮುನಿಯ ಮೇಲೆ ನಾಟಿದ್ರೆ ತಕ್ಷಣ ತಪಸ್ಸಿನ ಎಚ್ಚರ ಉಳಿತಾನೆ. ಸ್ವಾಮಿ, ಓ ಮನ್ಮಥನ ಸಹಾಯ? ಹೌದು, ಇದು ಸರಿಯಾದಂತಹ ಉಪಾಯ. ಪಂಚಶರಗಳನ್ನು ಮನ್ಮಥ ಪ್ರಯೋಗಿಸಿದ ಅಂತ ಆದ್ರೆ ಅವನ ತಪಸ್ಸು ಕೆಡುತ್ತದೆ, ಕಂಡುಬಿಡ್ತಾನೆ. ತಪಸ್ಸನ್ನು ಕೆಡಿಸುವುದು ಬಿಡಿಸುವುದು ಅಂತ ಎರಡು ಕ್ರಮ. ಹೌದು, ತಪಸ್ಸನ್ನು ಕೆಡಿಸಿದ್ರೆ ಬಿಡಿಸಿದ್ರೆ ಸಾಕು, ಆಮೇಲೆ ಅವನನ್ನು ಕೆಡಿಸುವ ವಿಚಾರದಲ್ಲಿ ನಾನು ಸಿದ್ಧಳಿದ್ದೇನೆ. ಸುಮಾವತಿಗೆ ಬಂದಿದ್ದಿ. ಹೌದು, ನಿನ್ನನ್ನು ಕಂಡು ಸಂತೋಷ ಕಂಡು ಇದಿರುಕೊಂಡು ಕರೆತಂದು ಯಥಾಸಾಧ್ಯ ಸತ್ಕರಿಸಿದ್ದೇನೆ. ಹೌದು, ನನಗೆ ಆಶ್ಚರ್ಯ ಆಗುವುದಲ್ಲ. ಮತ್ತೇನು? ನೀನು ಅತಿಥಿಯಾಗಿ ಬರುವುದಿದ್ದರೆ ನಿನ್ನ ಸತಿಯಾದ ಶಚಿಯೊಂದಿಗೆ ಬರಬೇಕಿತ್ತು. ಇವತ್ತು ಹಾಗಲ್ಲ. ಮೇನಕ್ಕೆ? ಹೌದು, ಇವಳ ಪರಿಚಯ ನನಗಿಲ್ವ. ಮತ್ತೇನಪ್ಪ, ಇವಳನ್ನು ಕೂಡಿಕೊಂಡು ಈ ಕುಸುಮಾವತಿಗೆ ನೀನು ಬರಬೇಕಿದ್ದರೆ ಏನು ಕಾರಣ? ಏನಾಗಬೇಕು ನನ್ನಿಂದ ಹೇಳು ದೇವೇಂದ್ರ. ಮನ್ಮಥ, ಲಾಲಿಪೊದಲ್ಲೇ ಮದನ ನಿನ್ನೊಳು ಬೀಳುವೆನಿ ಅದನ ನಿನ್ನೊಳು ಬೀಳುವೆನಿ ಅದನ
ಮದನ ಓ ಮದನ ಅಮರೇಂದ್ರ ಮೇಲಕ್ಕೆನ್ನು ಕೂಡಿಕೊಂಡು ಬಂದ ಕಾರಣ ನನಗೆ ಆಶ್ಚರ್ಯ ಉಂಟಾಯಿತು ಹೌದಯ್ಯ ಕಾರಣ ಇದೆ ಏನದು ಮೂರು ಲೋಕದ ಕ್ಷೇಮದ ವಿಷಯಕವಾಗಿ ನೀನು ಕೂಡ ಸದಾ ಚಿಂತನೆ ಮಾಡುವ ಆದ್ದರಿಂದಲಾಗಿ ಪ್ರಕೃತ ದೇವತೆಗಳಿಗೆ ಬಂದಂತಹ ಕಷ್ಟವನ್ನು ಪರಿಹರಿಸಬೇಕು ಅಂತಿದ್ರೆ ನಿನ್ನ ಸಹಾಯ ಬೇಕು ಎನ್ನುವ ದೃಷ್ಟಿಯಿಂದ ಕಾರ್ಯ ಸಂಬಂಧವಾಗಿ ಮೇನಕೆಯನ್ನು ಕೂಡಿಕೊಂಡು ಇಲ್ಲಿಯವರೆಗೆ ನಾವು ಬಂದಿದ್ದೇವೆ ನೀನೇ ರಕ್ಷಕನಾಗಿರುವಾಗ ಹೌದು ಅಂತಹ ಕಷ್ಟ ಏನಯ್ಯ ಅದು ಹಾ ಅವನ ಆ ಕೌಶಿಕ ರಾಧೇನಂದನ ತಪಸ್ಸು ಮಾಡ್ತಾ ಇದ್ದಾನೆ ಅವನ ತಪದ ಉರಿ ಮೂರು ಲೋಕವನ್ನು ವ್ಯಾಪಿಸಿದೆ ಆ ತಪಸ್ಸನ್ನು ಕೆಡಿಸಲೇಬೇಕು ಆ ಮೂಲಕವಾಗಿ ಮೂರು ಲೋಕವನ್ನು ಪೊರೆಯುವಂತಹ ಹೆಚ್ಚಿನ ಕರ್ತೃತ್ವ ಆ ಹೊಣೆಗಾರಿಕೆ ಇವತ್ತು ನಿನ್ನಿಂದ ಆಗಬೇಕಾದಂತಹ ಕೆಲಸ ಅದಕ್ಕಾಗಿ ನಿನ್ನಲ್ಲಿ ಸಹಾಯವನ್ನು ಯಾಚಿಸಿ ಈ ರೀತಿಯಾಗಿ ಬಂದಿದ್ದೇನೆ ಮುನಿಪನ ತಪಸ್ಸನ್ನು ಕೆಡಿಸುವಲ್ಲಿ ನೀನು ಮುಂದಾಗಬೇಕು ಸಮ್ಮೋಹನ ಮಧುರ ಮೋಹನಾಸ್ತ್ರಗಳಿಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಆದ್ದರಿಂದ ಈ ಕ್ಷಣವೇ ಹೋಗಿ ನನ್ನ ಪುಷ್ಪ ಶರಗಳನ್ನು ಕೌಶಿಕ ನದಿಗೆ ಪ್ರಯೋಗ ಮಾಡಿ ಆತನು ತಪಸ್ಸನ್ನು ಬಿಡುವಂತಹ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ ಒಂದು ಕ್ಷಣ ಕಣ್ಬಿಟ್ರೆ ಸಾಕು ಆಮೇಲೆ ಮುಂದಿನ ಕೆಲಸದ ಬಗ್ಗೆ ಮೇಲಕ್ಕೆ ಇದ್ದಾಳೆ ಆದ್ರೆ ಅವಳು ತುಂಬಾ ಹೆದರಿಕೊಂಡಿದ್ದಾಳಲ್ಲ ಓಹೋ ಹೆದರಬೇಕಾದಿಲ್ಲ ನನ್ನ ಬಾಣ ತಾಗಿದಾಗ ಅವನಿಗೆ ಸಿಟ್ಟು ಬರುವುದಕ್ಕೆ ಸಾಧ್ಯ ಇಲ್ಲ ಮೋಹ ಹೃದಯದಲ್ಲಿ ಹುಟ್ಟಿಕೊಳ್ಳುತ್ತದೆ ಆದ್ದರಿಂದ ಹೆದರಿಕೆಗೆ ಅವಕಾಶ ಇಲ್ಲ ನನ್ನ ಜೊತೆಗೆ ಇಲ್ಲದಿದ್ರೆ ನಿನ್ನ ಜೊತೆಗೆ ನಾನು ಬರುತ್ತೇನೆ ಆದೀತು ಹಾಗಿದ್ರೆ ಮಹಾಪ್ರಭು ತಾವಿನ್ನು ಸ್ವಸ್ಥಾನಕ್ಕೆ ತೆರಳಬಹುದು ಒಳ್ಳೆಯದು ತಪಸ್ಸು ಬಿಟ್ಟು ಬಿಡ್ತದೆ ಲೋಕ ಶಾಂತಿ ಉಂಟಾಗ್ತದೆ ಸಮಾಧಾನ ಇದ್ದುಕೊಳ್ಳುತ್ತೇನೆ ಓ ಮೇನಕ ಆಗುವುದಿಲ್ಲ ಒಂದು ಸೂಚನೆ ಉಂಟು ನಿಮಗೆ ಶರದುರಿಯಲಿ ವಿರಹದಲ್ಲಿ ಬೆಡಗನು ತೋರೆ
ನನ್ನ ಬಾಣ ಪ್ರಧಾನವಾಗಿ ಆತನಲ್ಲಿ ಹೆಣ್ಣಿನ ಕುರಿತಾದ ಬಯಕೆಯನ್ನು ಹುಟ್ಟಿಸುತ್ತದೆ. ತಪಸ್ಸು ಬಿಟ್ಟು ಕಣ್ಣು ತೆರೆದಾಗ ಹತ್ತಿರ ಹೆಣ್ಣು ಇಲ್ಲದೆ ಹೋದರೆ ಮಾತ್ರವಲ್ಲ, ಆತನ ಬಯಕೆಗೆ ಆ ಹೆಣ್ಣು ಸ್ಪಂದಿಸದೆ ಹೋದರೆ ನಾನು ಮಾಡಿದ ಪ್ರಯತ್ನ ಎಲ್ಲ ನಿಷ್ಫಲ ಆಗುತ್ತದೆ. ಆದ್ದರಿಂದ ಅವನು ಕಣ್ಣು ಬಿಟ್ಟಾಗ ನಿನ್ನ ಕಡೆಗಣ್ಣಿನ ನೋಟ, ನಿನ್ನ ಮುಗುಳ್ ನಗೆ, ಬೆಡಗು ಭಿನ್ನಾಣ, ವನಪು ವಯ್ಯಾರ ತೋರಿಸಿ ಆ ಮುನಿಯನ್ನು ಮರುಳು ಮಾಡುತ್ತೀಯೋ ಹೇಗೆ? ಏನು ಮಾಡುತ್ತೀನಿ ನೀನು? ಇದಕ್ಕೆ ಆತಕ್ಕೆ ಅನುಮಾನ ಎಲ್ಲಿ ಮದನನೆ ನಿನ್ನಯ್ಯ ಬಾಣ, ಎಲ್ಲಿ ಮದನನೆ ನಿನ್ನಯ್ಯ ಬಾಣ. ಅಷ್ಟೇ ತಾನೇ, ಇದಕ್ಕೆ ಅನುಮಾನ ಬೇಡವಯ್ಯ. ತಪಸ್ಸನ್ನು ಕೆಡಿಸುವುದು ಮತ್ತು ಬಿಡಿಸುವುದು, ಹೀಗೆ ಎರಡು ಕ್ರಮ. ಈಗ ಅವನ ತಪಸ್ಸನ್ನು ಬಿಡಿಸುವುದಕ್ಕೆ ನಾನು ಹೆದರಿದ್ದು, ಕೆಡಿಸುವುದಕ್ಕಲ್ಲ. ಬಿಡಿಸುವುದಕ್ಕೆ ನಾನಿದ್ದೆ. ಬಿಡಿಸುವ ಸಾಹಸ ನಿನ್ನದು. ತಮಸ್ಸಿನಿಂದ ವಿಮುಖನಾಗುವಂತೆ ಮಾಡಿದ್ರೆ ಸಾಕು. ಅಂದ್ರೆ ಮುಚ್ಚಿದಂತಹ ಕಣ್ಣನ್ನು ತೆರೆದು ಪ್ರಪಂಚವನ್ನು ಕಾಣುವಾಗ ಅವನ ಕಣ್ಣ ಮುಂದೆ ನಾನು ಕುಣಿಯುತ್ತೇನೆ, ಓರೆ ದೃಷ್ಟಿಯನ್ನು ಬೀರ್ತೇನೆ, ಅವನ ಭೂಯಾರವನ್ನು ಪ್ರದರ್ಶಿಸುತ್ತೇನೆ. ಅವನು ಮರಳುಗೊಳಿಸುವ ಸಾಹಸ, ಆ ಟೇಸ್ಟಿ, ಆ ವಿಲಾಸ, ಇದನ್ನೆಲ್ಲ ನೀನು ನನಗೆ ಕಲಿಸಿಕೊಡಬೇಕು. ಇದೆಲ್ಲ ನಾವು ಹುಟ್ಟುವಾಗಲೇ ಜನ್ಮ ಸಿದ್ಧವಾಗಿ ನಮಗೆ ಅಂಟಿಕೊಂಡದ್ದು. ಓರೆ ನೋಟ, ಮಾತಿನಲ್ಲಿ ಕೊಂಕು, ಹೀಗೆಲ್ಲ. ಅದು ಬಿಡ, ನಿನ್ನ ಕೈಯಲ್ಲಿ ಇದೆಯಲ್ಲ ಕಬ್ಬು ಬಿಲ್ಲು, ಪಂಚ ಶರಗಳು, ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಪಲ, ಈ ಪಂಚಶರಗಳನ್ನು ಪ್ರಯೋಗಿಸಿದಾಗ ಪರಮೇಶ್ವರನು ಕೂಡ ಮರಳಾಗುತ್ತಾನೆ. ಮತ್ತೆ ಈ ಮುನಿಯ ಪಾಡೇನು? ನಾನು ಹೆದರಿತು ಯಾಕೆ? ಯಾಕೆ ಅವ ಸಿಟ್ಟಿನ ಕಳ್ತಾ ಇದ್ದಾರೆ.
ನಾನು ಸುಟ್ಟೇ ಬಿಟ್ಟ. ಹೌದು, ಅವನು ಶಾಂತನಾಗಿ ಕಾಮ ಮೋಹಾದಿಗಳಿಂದ ಕೆರ್ಕೊಂಡು ತೆರೆದರೆ ವಶ ಪಡಿದಕ್ಕೆ ಸುಲಭ, ಮತ್ತೆ ಸಂಕೋಚವೂ ಇಲ್ಲ, ಭಯವೂ ಇಲ್ಲ. ಅದಕ್ಕಾಗಿ ನಾನು ಹೇಳಿದ್ದು ಸರಿ ಅಂದ್ರೆ ತಪಸ್ಸನ್ನು ಬಿಡಿಸಿಕೊಳ್ಳಬೇಕು. ಕೆಡಿಸುವ ಪ್ರಯತ್ನ ನಾನು ಮಾಡ್ತೇನೆ, ಬಿಡಿಸುವ ಕೆಲಸ ನಿನ್ನದು, ಮುಂದೆ ಕೆಡಿಸುವ ಕೆಲಸ ನನ್ನದು. ನಾವಿಬ್ಬರ ಒಂದಾಗಿ ಅವನು ತಪಸ್ಸನ ಫಲವನ್ನೆಲ್ಲ ನಾಶ ಮಾಡಿ ಪ್ರಪಂಚಕ್ಕೆ ಸುಖ ಕೊಡೋಣ. ಹಾಗಿದ್ರೆ ತಡ ಮಾಡುವುದು ಬೇಡ. ಆದ್ದರಿಂದ ನೀನು ಮುಂದೆ, ನಾನು ಹಿಂದೆ. ಇಲ್ಲಿ ತಾನೇ ಋಷಿ ತಪಸ್ಸು ಮಾಡುವುದು. ಮುಂದೆ ಹರಿಯುತ್ತಿರುವಂತಹ ನದಿಯೇ ಮಾಲಿನಿ ನದಿ. ಹೌದು, ಇದೇ ಕ್ಷೇತ್ರದಲ್ಲಿ ಅವನು ತಪಸ್ಸು ಮಾಡ್ತಾನೆ ಎಂಬುದನ್ನು ನಾವು ಕೇಳಿದ್ದೇವೆ. ಇವಾಗ ಕಾಣುವುದಿಲ್ಲ, ಬಂದು ನೋಡಿದ್ರೆ ಎಲ್ಲಿಯೂ ಕಾಣಿಸುವುದಿಲ್ಲವಲ್ಲ. ಸ್ವಲ್ಪ ಹುಡುಕು ನೋಡೋಣ. ನೀನು ಆಚೆಯಿಂದ ಹುಡುಕು, ನಾನು ಈಚೆಯಿಂದ ಹುಡುಕುತ್ತೇನೆ. ತಡೆ ತಡೆ, ಆ ಕಡೆಯಿಂದ ಬೀಸಿ ಬರುತ್ತಿರುವಂತಹ ಗಾಳಿಯನ್ನು ನೋಡಿ ನೋಡು, ಅದರಲ್ಲಿ ಕೆಂಡವನ್ನು ಬೆರೆಸಿದ ಹಾಗಿದೆ. ಆ ಗಾಳಿ ಬಿಸಿ ಬಿಸಿ ಆಗಿದೆ. ಹೌದಲ್ಲ, ಹಾಗಾದ್ರೆ ಅದಾವುದೋ ಕತ್ತಲೆಯ ಠಾಣದಲ್ಲಿ ಅವನು ತಪಸ್ಸಿಗೆ ಕುಳಿತಿರಬೇಕು. ನೋಡುತ್ತಾ ಬಾ, ನೀನ್ ಋಷಿಗಳು ಲೋಕದ ಕಂಬನಿಯನ್ನು ಒರೆಸುವುದಕ್ಕೆ ಇರುವವರು. ಲೋಕ ಸಂಕಷ್ಟದಲ್ಲಿರುವಾಗ ಮೌನವಾಗಿ ಮೂಗು ಹಿಡಿದು ತಪಸ್ಸು ಮಾಡುವುದರಲ್ಲಿ ಅರ್ಥವಿಲ್ಲ. ಈತ ಮಾಡುತ್ತಿದ್ದಾನಲ್ಲ, ಈತನ ತಪಸ್ಸನ್ನು ಕೆಡಿಸಬೇಕು, ತಡ ಮಾಡುವುದಲ್ಲ. ಏ ಮುನಿ, ನನ್ನ ಈ ಶರದ ಸಾಮರ್ಥ್ಯ ಏನು ಅಂತ ನಿನಗೆ ತೋರಿಸುತ್ತೇನೆ. ಬಿಡುವುದಿಲ್ಲವಲ್ಲ ತಪಸ್ಸು, ನೀನು ಬಿಡುವುದಿಲ್ಲವಲ್ಲ. ಇದೋ ನೋಡು, ಇನ್ನೆರಡು. ಈಗ ಸ್ವಲ್ಪ ಕದಡಿದ ಹಾಗಾಯಿತು. ಅವನಿಗೆ ಮಾತ್ರ ಅಲ್ಲ, ಒಂದು ಇನ್ನೊಂದು ಈ ಪ್ರಕೃತಿಯ ರಮಣೀಯತೆಗೆ ಒಂದು ಇನ್ನು ಆರಂಭ ಮಾಡು. ಲೋಕಕ್ಕೆ ಒಳ್ಳೆಯದುಂಟಾಗಲಿ, ಬರುತ್ತೇನೆ ನಾನು. ನಮಸ್ಕಾರ. ಸರಿ, ಮಂದ ಮಾರುತ ಬಂದು ಬೀಸಿದ ಮಂದ ಮಾರುತ ಬಂದು
ಬಂದು ಮತ್ತೆ ಹೋಗ್ತಾನೆ ತಾನಾಗಿ ಮಾತಾಡಿಸೋದಕ್ಕೆ ಮುಂದಾರಿದು ಬರ್ತಾನೆ. ಹೀಗೆ ಪ್ರಯತ್ನ
ಮಾರುತನ ಮಾಡಿದ್ದಾನೆ. ಹಾಗಾದ್ರೆ ಜಾರಿದ ಸೆರಗು ಹಾಗೆ ಇರಲಿ, ಜಾರಿಕೊಂಡು ಇಲ್ಲುವುದಿಲ್ಲ. ಇಲ್ಲೊಂದು ಮರ ಇದೆ, ಅವನು ಕಣ್ಣು ತೆರೆಯುವಾಗ ನೇರಾಗಿ ಕಾಣಬೇಕು. ಕಾಣುವುದಕ್ಕೆ ಅನುಕೂಲವಾಗುವಂತೆ ಈ ಮರಕ್ಕೆ ನನ್ನ ದೇಹದ ಭಾರವನ್ನು ಹಾಕಿ ಎತ್ತಲೋ ನೋಡುತ್ತಾ ನಿಂತಿರ್ತೇನೆ. ಇದು ಮುಖ್ಯವಾದ ವಿಷಯ. ಗುಟ್ಟು ಅವನನ್ನು ನಾನು ನೋಡಬಾರದು, ಅವನೇ ನನ್ನಲ್ಲಿ ನನ್ನನ್ನು ನೋಡಬೇಕು. ಅವನಲ್ಲಿ ನಾನು ಮಾತಾಡಬಾರದು, ಅವನೇ ನನ್ನ ಬಳಿಗೆ ಬಂದು ಮಾತಾಡಿಸಬೇಕು. ಯಾಕೆ ಎಲ್ಲಾದರೂ ನಾನು ಇಂದ್ರನ ಆಜ್ಞೆಯಂತೆ ಇವನ ತಪಸ್ಸನ್ನು ಕಡಿಸೋದಕ್ಕೆ ಬಂದಿದ್ದೇನೆ. ಇಷ್ಟವನ ಮನಸ್ಸಿಗೆ ತಿಳಿದರೆ ಕೆರಳಿ ಕೆಂಡವಾದಾನು, ಶಾಪ ಕೊಟ್ಟು ಸುಟ್ಟೇ ಬಿಟ್ಟನು. ಆದ್ದರಿಂದ ಅವನಿಗೂ ತಿಳಿಯದಂತೆ ಅವನನ್ನು ವಶಪಡಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ನೋಡೋಣ, ಅವನು ಮಾತಾಡೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಈ ಕಡೆ ನಿಂತಿರ್ತೇನೆ. ಮಾರನ ಅಸ್ತ್ರವು ತಾಗಿ ಮಾರನ ಅಸ್ತ್ರವು ತಾಗಿ ಮನದಿ ವಿಕಾರಗಳು ತಲೆದೋರೆ, ಮನದಿ ವಿಕಾರಗಳು ತಲೆದೋರೆ, ಪ್ರಣಯ ಅಂಕುರವೂರೆ ಮನದಿ ಮಾರನ ಅಸ್ತ್ರವು ತಾಗಿ ಒಡಲುರಿ ಏರಿ ಮನದಿ ವಿಕಾರಗಳು ತಲೆದೋರಿ ಪ್ರಣಯಾಕಾಂಕ್ಷೆ ಪ್ರಣಯಾಕಾಂಕ್ಷೆ ಅಂಕುರವೂರೆ ಮನದಿ ಿದ್ದವನು ನಾನು. ಯೋಗಾರೂಢನಾಗಿ ಸಮಾಧಿಸ್ಥನಾಗಿದ್ದು ಬಾಹ್ಯ ಪ್ರಪಂಚದ ಪರಿಜ್ಞಾನವನ್ನೇ ಕಳಕೊಂಡಿದ್ದಂತಹ ನಾನು, ಒಮ್ಮಿಂದೊಮ್ಮೆಲೆ ಈ ದತ್ತ ಪ್ರಕೃತಿಯನ್ನು ಕಾಣುವಂತಹ ಅವಕಾಶ ಉಂಟಾಗಿ ಹೋಯಿತಲ್ಲ. ತಪೋನಿರತನಾಗಿ ನಾನು ಕುಳಿತುಕೊಳ್ಳುವಂತಹ ಕಾಲಕ್ಕಿದ್ದಂತಹ ಸ್ಥಿತಿಯ ಈ ಪ್ರಕೃತಿಯಲ್ಲಿ ಈಗ ಬದಲಾಗಿ ಹೋದಂತೆ ನನಗೆ ಅನುಭವವನ್ನು ಹುಟ್ಟಿಸುತ್ತಾ ಇದೆ. ಎಲ್ಲೆಲ್ಲೂ ಓಂಕಾರ ನಿನಾದವೇ ನನಗಿಲ್ಲಿ ಆವತ್ತು ಧ್ವನಿಸುತ್ತಾ ಇತ್ತು. ಇವತ್ತು ನೋಡಿದರೆ ಎಲ್ಲೆಲ್ಲೂ ಮಧುರ ನಿಸ್ವನವೊಂದು ನನ್ನನ್ನು ವ್ಯಾವಹಾರಿಕವಾದಂತಹ ಜಗತ್ತಿಗೆ ಎಳೆದು ತರುವುದಕ್ಕಾಗಿ ಪ್ರಯತ್ನಿಸುತ್ತಾ ಇದೆ. ಓ ಆ ಮರದ ರೆಂಬೆಯಲ್ಲಿ ಫಲಭರಿತವಾದಂತಹ ಬಳ್ಳಿಯೊಂದನ್ನು ನೋಡಿದಾಗ ಜೀವನದಲ್ಲಿ ಪಕ್ವತೆಯೇ ಮಾನವನ ಏಳ್ಗೆಗೆ ಆಧಾರಭೂತವಾದದ್ದು ಅನ್ನುವ ನಿಲುಮೆಯನ್ನು ನಾನು ಮೊದಲು ತಳೆದಿದ್ದೆ. ಈಗ ನನಗದನ್ನಿಸುವುದೇ ಇಲ್ಲ. ಸುಮಧುರವಾದುದೇ ಮಾನವನ ಜೀವನದ ಪಕ್ವತೆ ಅನ್ನುವಂತಹ ಎಣಿಕೆ ನನ್ನನ್ನದು ಉಂಟು ಮಾಡುವಲ್ಲಿ ಕಾರಣವಾಗಿದೆ. ಆ ರೆಂಬೆಯಲ್ಲಿ ಜೊತೆ ಜೊತೆಯಾದಂತಹ ಹಕ್ಕಿಗಳು, ಇಲ್ಲೆಲ್ಲ ಸಂಚರಿಸುವುದು ಜೊತೆಯಾದಂತಹ ಮಿಗಿಗಳು, ನಾನು ಮಾತ್ರ ಕೂಡದು. ಅಂತಹ ಭಾವನೆಗಳಿಗೆ ನಾವು ಮನಸ್ಸು ಕೊಡಕೂಡದು. ಸಂಸಾರ ಜೀವನವನ್ನು ಪರಿತ್ಯಜಿಸಿ ಅಲ್ವೇ ನಾನು ಈ ವೈರಾಗ್ಯ ಜೀವನವನ್ನು ಅವಲಂಬಿಸಿರುವವನು.
ಆದರೂ ಒಂದು ಏನೋ ಮನಸ್ಸಿನೊಳಗೆ ಒಂದು ದಾವಾಲನದ ಅನುಭವ ನನಗಾಗುತ್ತಾ ಇದೆ. ಏಕಾಂಗಿತನದ ಈ ದಗ್ಧತೆಗೆ ಸಾಂತ್ವನ ಒಂದಷ್ಟು ಸಿಗಬೇಕೆಂದಾದರೆ ಅರಳಿದಿತ್ತಂತಹ ಪ್ರಕೃತಿಯನ್ನೊಮ್ಮೆ ಬಿಟ್ಟ ಕಣ್ಣಿನಿಂದ ಕಾಣಬೇಕು. ಲೋಕಾನುಭವ ವ್ಯಕ್ತಿಯನ್ನು ಪರಿಪಕ್ವ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ನೋಡೋಣ, ಸಂಗ್ರಹ ಮಾಡೋ, ಸಂಗ್ರಹ ಅಲ್ಲ ಲೋಕ ಸಂಗ್ರಹ ಮಾಡೋಣ, ಲೋಕ ಸಂಗ್ರಹ ಮಾಡೋಣ, ನೋಡೋಣ. ಕಂಡನಾಕೆಯ ದುಂಡು ಕುಚಗಳನ್ನು ಕಂಡ ಕಂಡನಾಕೆಯ ದುಂಡು ಕುಚಗಳನ್ನು ಕಂಡನಾಕೆಯ ದುಂಡು ಕುಚಗಳನ್ನು ಕಂಡ ಸುಂದರಿ ಕಾಣಿಸುತ್ತಾ ಇದ್ದಾಳಲ್ಲ, ಬಳ್ಳಿಗಿಂತ ಕಾಯಿಯೇ ದೊಡ್ಡದು. ಅಮ್ಮ, ತೆರೆದ ಹೃದಯದಿಂದ ನಿಂತಿರುವಂತಹ ಆಕೆಯನ್ನು ನೋಡಿದರೆ ನಾನು ಜೀವನದಲ್ಲಿ ಕಳಕೊಂಡದ್ದು ಏನು ಅನ್ನುವಂತಹ ಅನುಭವ ನನಗದು ಹುಟ್ಟಿಸಿಕೊಡ್ತಾ ಇದೆ. ಬೇಕು ಬೇಕು ಅನ್ನುವಂತಹ ಬಯಕೆ ಕ್ಷಣದಿಂದ ಕ್ಷಣಕ್ಕೆ ನನ್ನಲ್ಲಿ ಅಧಿಕವಾಗ್ತಾ ಇದೆ. ಅಬ್ಬ, ಯಾರಾಗಿರ್ಬೋದು ಅಲ್ಲ, ಯಾರಾದರೆ ನಮಗೆ ಅಲ್ಲ, ಹಾಗ ನಮಗೆ ಯಾರಾದರೆ ಏನು ಅಂತಲ್ಲ, ಯಾರಾದರೆ ನಮಗೇನು, ಸಮಸ್ತ ಭೂತದೇಹಪರರಾಗಿ ವ್ಯವಹರಿಸುವುದೇ ನಮಗಿರುವಂತಹ ಉದ್ದೇಶ. ಇಲ್ಲಿ ನಾನು ತಪಸ್ಸು ಮಾಡುವಲ್ಲೇ ಸನಿಹದಲ್ಲಿ ಬಂದು ಈ ಒಬ್ಬಳಾಕೆ ಲತಾಂಗಿ ಕಾಣಿಸಬೇಕು ಅಂತಾದರೆ ಪ್ರಾಯ ಹೀಗಿರಬೇಕು. ಬಹುದೀರ್ಘಕಾಲದಿಂದ ತಪಶ್ಚರ್ಯೆಯಲ್ಲಿರುವ ಕೌಶಿಕನ ಮನಸ್ಸಿಗೆ ಒಂದಷ್ಟು ಸಾಂತ್ವನವನ್ನು ಒದಗಿಸೋಣ ಅನ್ನೋ ಉದ್ದೇಶದಿಂದಲೇ ಇಲ್ಲಿಗೆ ಬಂದಳು, ಅಥವಾ ಬೇರೆಲ್ಲಾದರೂ ಹೋಗುವಳು, ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ನಿಂತು ಹೋಗುವ ಅನ್ನುವ ಕಾರಣಕ್ಕಾಗಿ ನಿಂದಳು ಅಲ್ಲ, ನನ್ನ ಹಾಗೆ ತಪಸ್ಸು ಮಾಡು ಅನ್ನುವ, ಹೇ, ತಪಸ್ಸು ಮಾಡುವ ಹಾಗಿದ್ದ ಹೆಣ್ಣಿನ ಹಾಗೆ ಕಾಣಿಸುವುದಿಲ್ಲ. ಜೀವನದಲ್ಲಿ ವೈರಾಗ್ಯ ಇಲ್ಲ, ನವಯೌವನ ಪುಟಿದೇಳ್ತಾ ಇದೆ ಶರೀರದಲ್ಲಿ. ಅಲ್ಲ, ಯಾರು ಏನು ಅಂತ ನಾನೇ ಯೋಚಿಸಿ ತಲೆ ಹಾಳು ಮಾಡಿಕೊಳ್ಳುವುದಕ್ಕಿಂತ ಆಕೆಯನ್ನೇ ಕೇಳಿದರೇನು, ಅಲ್ಲ ಆಕೆಯನ್ನೇಂದ್ರೆ ಆ ವಿಷಯವಾಗಿ ಆಕೆಯನ್ನೇ ಕೇಳಿದರೆ ಅನುಮಾನಕ್ಕೆ ಉತ್ತರ ಸಿಗ್ತ. ಇಲ್ಲಿ ಇದರಲ್ಲಿ ನಿಲ್ಲುವ ಆಲೋಚನೆ ಇಲ್ಲ, ನೆಲವನ್ನೇ ಕಾಲಿನಿಂದ ಗೀಚುತ್ತಾಳೆ, ಮುಂದುವರಿಯುವ ತವಕವನ್ನು ತೋರ್ತಾ ಇದ್ದಾಳೆ. ಆದ್ರೊಂದು, ಇದು ಹೇಗೆ ಮಾ, ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಪರಿಚಯ ಇಲ್ಲ, ಆದ್ರೊಂದು ಹೊಗಳಿ ಮಾತಾಡಿದ್ರೆ ಯಾವ ಹೆಣ್ಣಾದರೂ ಸಮಾಧಾನಕ್ಕೆ ಬರ್ತಾಳೆ, ಹೊಗಳಿ ಮಾತಾಡಿ ಬಿಡುವಂತಾಗಿ. ಭಲರಿ ಭಾಪುರಿ ಲಲನೆ ನೀನ್ಯಾರು, ಲಲನೆ ನೀನ್ಯಾರು, ಆ ಆ ಆ
ನೀನಾರು ಬಲರೆ ಬಲರೆ ಬಾಪು ಬಲ ಬಾಪುರೆ ಬಾಪುರೆ ನನ್ನ ರೋಗಗಳಿಂದ ಹೌದು ನಿನ್ನ ಬಗ್ಗೆ ಇಲ್ಲಿ ಬೇರೆ ಯಾರು ಇಲ್ಲ ನಾನು ನೀನು ನಮ್ಮನ್ನು ಹೊರತುಪಡಿಸಿದ್ರೆ ಮೂರನೆಯವರನ್ನು ನಮಗಿಲ್ಲಿ ಕಾಣುವುದಕ್ಕೆ ಆಸ್ಪದ ಇಲ್ಲ ಈಗ ನನ್ನಲ್ಲಿ ಮಾತಾಡಿದ್ದ ಹೌದು ಇದು ಹೀಗೆ ನಿತ್ತದ್ದು ಹೇಗೆ ಅಂತಲೇ ನಾನು ಯಾವುದು ಅಲ್ಲ ಇದು ನೀನು ನಿತ್ತದ್ದು ಯಾಕೆ ಅಂತ ನಾನು ಆಲೋಚನೆ ಮಾಡುದು ನಿತ್ತದ್ದು ಕಾಲಿನಲ್ಲಿ ಅಲ್ಲ ಹೌದು ಹೀಗೆ ನಿಲ್ಲಲು ಕಾರಣವೇನು ಹೀಗೆ ಅಂದ್ರೆ ಹೇಗೆ ಅಬ್ಬ ಏಕಾಂತವಾದಂತಹ ಪ್ರದೇಶ ಇದು ಕೇವಲ ನನ್ನಂತಹ ಜೀವನದ ವೈರಾಗ್ಯವನ್ನು ಅನುಭವಿಸುವರು ಮಾತ್ರ ವಾಸಿಸುವುದಕ್ಕೆ ಪ್ರಶಸ್ತವಾದ ಜಾಗ ನಿನ್ನನ್ನು ನೋಡಿದ್ರೆ ಹಾಗಲ್ಲ ಸಂಸಾರ ಜೀವನಕ್ಕೆ ಕಾಲಿರಿಸುವಂತಹ ಹರೆಯ ನಿನ್ನದ್ದು ಈ ಏರು ಯೌವನದ ತರುಣಿ ನೀನು ಒಬ್ಬಂಟಿಗಳಾಗಿ ಇಲ್ಲಿ ಬಂದು ನಿಲ್ಲಬೇಕು ಅಂತ ಆದರೆ ಏನು ಕಾರಣವೂ ನನಗರ್ಥ ಆಗಲಿಲ್ಲ ನೋಡಿದ್ರೆ ಮೇಲಿಂದ ಕೆಳಗೆ ಇದು ಯಾವುದೇ ಮುಚ್ಚುಮರೆ ಬೇಡ ಅಲ್ಲ ಯಾವುದೇ ಮುಚ್ಚುಮರೆ ಬೇಡ ಅಂದೆ ಅಲ್ಲ ಮುಚ್ಚಿಕೊಳ್ಳೋದನ್ನು ಮುಚ್ಚಿಕೊಳ್ಳಲೇ ಬೇಕಲ್ಲ ಅಲ್ಲ ಅದಲ್ಲ ವಿಷಯ ಮನಸ್ಸಿನಲ್ಲಿ ಯಾವುದೇ ಮುಚ್ಚುಮರೆ ಇರಬೇಕೂಡದು ನೀನಾರು ನಿನ್ನ ಹೆಸರೇನು ಇಲ್ಲಿ ಬಂದ ಉದ್ದೇಶ ಏನು ಮುಂದೆ ಇಲ್ಲಿಗೆ ಹೋಗುವಂತಹ ನಿರ್ಣಯದಿಂದ ಬಂದವಳು ಯಾರ ಮಗಳು ಭೂಲೋಕದವಳೆ ಪಾತಾಳದವಳೆ ದೇವಲೋಕದವಳೆ ಅಲ್ಲ ಬೇರೆ ಲೋಕ ಇದ್ರೆ ಆ ಲೋಕದವಳೆ ಇದನ್ನೆಲ್ಲ ತಿಳಿದುಕೊಳ್ಳುವಂತಹ ಉದ್ದೇಶ ಉಂಟು ಬರೇ ಪರಿಚಯದ ಕುತೂಹಲ ಹೇಳೋಣ ಲಾಲಿದೆ ಮುನಿಪಾಲ ವೀರನೇ ಜನಜಾಲನುದನೇ ಲಾಲಿದೆ ಮುನಿಪಾಲ ವೀರನೇ ಅಲ್ಲಿರ್ಬೇಕಾದಲ್ಲ ನಿಮ್ಮ ಕೈಯಲ್ಲಿ ಇರಬೇಕಾದ್ರು ಹೌದು ದಂಡ ಕೆಳಗೆ ಬಿತ್ತದು ಬಿದ್ದದ ಯಾರಿದ್ದ ಯಾರಿದ್ದಲ್ಲ ಬಿದ್ದದ್ದು ಏನೇ ಇರಲಿ ಸ್ವಾಮಿಯೇ ಒಂದು ನೀವು ಮಾತಾಡಿಸಿದ್ದೇ ಬಹಳ ವಿಶೇಷ ನಿಮ್ಮಂತವರು ನಮ್ಮನ್ನು ಮಾತಾಡಿಸುವವರಲ್ಲ ಮಾತಾಡಿಸುವಂತ ಮಾತಾಡಿಸಿದ್ರೆ ಉತ್ತರಿಸುವಂತ ಯೋಗ್ಯತೆ ನಮಗೂ ಇಲ್ಲ ನಾವಾಗಿ ಮಾತಾಡಿಸಿದ್ರೆ ಆದ್ರಿಂದ ಈ ಕಾಡಿನಲ್ಲಿ ಒಬ್ಬಾಕೆ ಯೌವನವತಿ ರೂಪವತಿ ಆದ ಹೆಣ್ಣು ಕಾಂತಾರದಲ್ಲಿ ಕಾಮಿನಿ ಯಾರಾದ್ರೂ ಆಶ್ಚರ್ಯ ಪಡಬೇಕಾದ್ರಿ ನಾವು ಕಾಂತಾರ ಹಿತರೆ ಕಾಂತಾರ ಹಿತರು ನಾವು ಅಂತ ಕಾಡೇ ಪ್ರಿಯವಾದವರು ಅಂತ ಕಾಂತಾರ ಹಿತರು ಅಂದ್ರೆ ಅರ್ಥ ಅಲ್ಲ ಕಾಂತಾರ ಹಿತರು ಹೌದು ಕಾಂತಾರ ಇಲ್ಲ ನಿಮಗೆ ಕಾಂತಾರ ಹಿತ
ಕಾಂತಾರಹಿತ ಕಾಂತಾರಹಿತ ಕಾಂತೆಯನ್ನು ಬಿಟ್ಟವರು ಕಾಂತಾರಹಿತರು ಕಾಂತಾರವೇ ಹಿತ ಎರಡರ್ಥ ನಿಮ್ಮಂತವ್ರ ಮಾತಿಗೆ ಅರ್ಥ ಮಾಡುದು ಬಹಳ ನಮ್ಮದ್ರಲ್ಲಿ ಒಂದರಲ್ಲೆಲ್ಲ ಎರಡೆರಡೆ ಮಾತು ವಿದ್ವಾಂಸರ ಮಾತೇ ಹಾಗೆ ಕೇಳಿದಾಕ್ಷಣ ಅರ್ಥವಾಗುವಂತಹದ್ದಲ್ಲ ಏನೇ ಇರಲಿ ನಾನಂತೂ ಬಡಬಾರೆ ಏನೂ ತಿಳಿದವಳು ಏನಾದರೂ ಮಾತಾಡೋಲಿ ಹೆಚ್ಚು ಕಡಿಮೆ ಆದ್ರೆ ತಪ್ಪಾಗಿದ್ರೆ ಕ್ಷಮಿಸಬೇಕು ಬೇಡಿಕೊಳ್ತೇನೆ ನಿನ್ನ ಕುರಿತು ಸಂಪೂರ್ಣವಾದ ಕರುಣಾಭಾವ ಉಂಟು ಅಷ್ಟಿದ್ರೆ ಸಾಕು ಅಲ್ಲದಿದ್ರಲ್ಲ ನಾನು ಹೀಗೆಲ್ಲ ಮಾತಾಡಿಸೋವನೇ ಅಲ್ಲ ಅಲ್ಲಪ್ಪ ಮಾತಾಡಬೇಕು ಅಂದ್ರೆ ಮಾತಾಡೋರಲ್ಲ ನೀವಾಗಿ ಮಾತಾಡಿಸ್ತಾ ಇದ್ದೀರಿ ಪರಿಚಯ ಕೇಳುವುದು ತಪ್ಪೇನು ನಿನ್ನನ್ನು ನೋಡೋದು ನನಗೆ ಬೇಕು ಅನ್ನಿಸಿತು ಅಲ್ಲ ಇದು ಮಾತಾಡಬೇಕು ಅನ್ನಿಸಿತು ಅಂತ ಸಹಜ ಕಾಡಿನಲ್ಲಿ ಒಬ್ಬಳ ಹೆಣ್ಣಿದ್ದಾಗ ಯಾರಾದರೂ ಕುತೂಹಲದಿಂದ ಪ್ರಶ್ನಿಸುವಂತಹದ್ದು ಯಾಕೆ ಬಂದ ಈ ಕಾಡಿಗೆ ಅದರಲ್ಲಿ ಹೆದರದ ನಿರ್ಭೀತಳಾಗಿ ನಿಶ್ಚಿಂತಳಾಗಿ ನಿಂತುಕೊಂಡಿದ್ದೀಯಾ ಹೀಗೆಲ್ಲ ಪ್ರಶ್ನಿಸುವುದು ಸರಿಯೇ ಸ್ವಾಮಿಯೇ ಪರಿಚಯ ಹೇಳೋಣ ಲಾಲಿಸಬೇಕು ಮೊದಲಾಗಿ ನಿಮ್ಮ ಪಾದಗಳಿಗೆ ಪ್ರಣಾಮ ಸಾಕು ಸಾಕು ನಾನೇನು ಈ ಪ್ರಪಂಚವೇ ನಿಮ್ಮನ್ನು ಗೌರವಿಸ್ತದೆ ನಿಮಗೆ ನಮಸ್ಕರಿಸ್ತದೆ ಅಂತೆ ನನಗೆ ಗೊತ್ತದು ನನ್ನ ಪರಿಚಯ ಉಂಟಾ ನನ್ನ ಪರಿಚಯ ನಿಮಗಿಲ್ಲ ನಿಮ್ಮ ಪರಿಚಯ ನನಗಿದೆ ಹೌದೇ ಹೌದೇ ಅಂದ್ರೆ ಪ್ರತ್ಯಕ್ಷ ನೋಡಿ ಅಲ್ಲ ಮತ್ತೆ ಪರೋಕ್ಷ ಓ ಕೇಳಿ ಕೇಳಿ ಅಲ್ಲ ನೋಡಿದಾಗ ಏನು ಸಾಮಾನ್ಯವಾಗಿ ಆಗುತ್ತದೆ ಅದು ಉಟ್ಟ ಕಾವಿ ತಲೆಯ ಮೇಲೆ ಸುತ್ತಿದ ಜಟೆ ಬೆಳೆದ ಗಡ್ಡ ಕೈಯಲ್ಲಿ ದಂಡ ಜೊತೆಯಲ್ಲಿ ಕಮಂಡಲ ರುದ್ರಾಕ್ಷಿ ಸರ ಇಷ್ಟು ನೋಡುವಾಗ ಒಬ್ಬ ಋಷಿ ಅಂತ ಗೊತ್ತಾಗುತ್ತೆ ಒಬ್ಬ ಋಷಿ ಅಂತ ನೀನು ನನ್ನನ್ನು ಗುರುತಿಸಿಕೊಂಡಿದ್ದೆ ಶಿವ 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 ಹಾಗೆ ಹೇಳಬಾರದು ಈ ಪ್ರಪಂಚದಲ್ಲಿ ಸಾವಿರಾರು ಮಂದಿ ಋಷಿಗಳ ಮುನಿಗಳು ಇದ್ದಾರೆ ಅಂತವರ ಸ್ಥಾನ ಬೇರೆ ನಿಮ್ಮ ಸ್ಥಾನ ಪ್ರತ್ಯೇಕ ಇಡೀ ಪ್ರಪಂಚದಲ್ಲಿ ಇರುವಂತಹ ಋಷಿ ಮುನಿಗಳಿಗೆಲ್ಲ ಆದರ್ಶ ಪ್ರಾಯರಾಗಿ ಬೆರೆಯುವಂತಹ ಮಹಾಮುನಿ ಕೌಶಿಕ ಮಹರ್ಷಿಗಳು ಅಂದ್ರೆ ನಾನೇ ತಿಳಿದಿದ್ದೇನೆ ಹಾಗಿದ್ರೆ ನನ್ನ ಪೂರ್ವ ಪರಿಚಯವಿದ್ದೇ ನೀನು ನನ್ನನ್ನು ಹುಡುಕಿಕೊಂಡು ಶಿವ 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 ಶೇ ಹುಡುಕಿಕೊಂಡು ಬಂದದ್ದಲ್ಲ ಇದು ಅನಾಯಾಸವಾದಂತಹ ಭಾಗ್ಯ ಇದು ನಿಮ್ಮ ನಾನು ನೋಡ್ತೇನೆ ಮಾತಾಡ್ತೇನೆ ಅಂತ ಕನಸಲ್ಲಿ ಎಣಿಸಿದವಳಿ ಅಲ್ಲ ತಾನಾಗಿ ದೊರಕಿದಂತಹ ಯೋಗ ಇದು ಹೌದೌದು ಸರನ್ನು ಕೇಳಿದ್ದೆ ಯೋಗ್ಯತೆಯನ್ನು ಕೇಳಿದ್ದೆ ಈಗ ಸೂರ್ಯನ ಪರಿಚಯ ಪ್ರಪಂಚದಲ್ಲಿ ಎಲ್ಲರಿಗೂ ಇಲ್ವಾ ಹಾಗೆ ಇದ್ದೇ ಇರ್ತದೆ ಕುರುಡರಿಗೆ ಇರ್ಲಿಕ್ಕಿಲ್ಲ ಅಜ್ಞಾನಿಗಳಿಗೆ ಆದ್ದರಿಂದ ನಿಮ್ಮ ಪರಿಚಯ ಕೇಳಿ ಪರಿಚಯ ಉಂಟು ಕಂಡು ಪರಿಚಯ ಇರಲಿಲ್ಲ ಈಗ ನೋಡಿದೆ ತಮ್ಮ ಏನು ಭವ್ಯತೆ ನಿಮ್ಮ ದಿವ್ಯತೆ ಯಾರಾದ್ರೂ ಕಂಡಾಗ ನಮಸ್ಕರಿಸಲೇಬೇಕು ಅದರಲ್ಲಿ ನಿಮ್ಮ ಪರಿಚಯ ಹೇಳಬೇಕಾಗಿಲ್ಲ ಇದು ನೀನು ಇಲ್ಲಿ ಭೂಲೋಕದಲ್ಲಿ ನಾನು ಭೂಲೋಕದವಳೆ ಅಲ್ಲ ನನ್ನ ಮೂಲ ಕಥೆ ನನ್ನ ಯೋಗ್ಯತೆ ನನ್ನ ಸ್ಥಾನ ಇಂದ್ರಪುರ ಮಮ ಮಂದಿರವು ಸುಖದಿಂದ ಅಲ್ಲಿಗೆ ಮಂದಿರವು ಸುಖದಿಂದ
ಅಲ್ಲಿಯನೇ ಜನವೃಂದ ಎನ್ನ ಗೊರವಿಂದ ಮೇನಕೆ ಎಂದು ಕರೆಯುತ್ತ ಬಂದುದನು ದಿನ ಲಾಲಿತೆಯೇ ಮುನಿಪಾಲ ವೀರನೇ ಪರಿಚಯ ಈ ಭೂಲೋಕದ ಒಳಲ್ಲ ನಾನು ಭೂಲೋಕದಲ್ಲಿ ಯಾವ ರಾಯನ ಮಗಳು ರಾಜನ ಮಗಳಲ್ಲ ಭೂಲೋಕ ನನ್ನ ಲೋಕವಲ್ಲ ಭೂಲೋಕದ ಒಳಲ್ಲ ಮತ್ತೆ ಮೇಲಿದೆಯಲ್ಲ ಸ್ವರ್ಗ ಸ್ವರ್ಗ 14 ಲೋಕಗಳಲ್ಲಿ ಶ್ರೇಷ್ಠವಾದ ಹೌದು ಇಂದ್ರಪುರ ಸ್ವರ್ಗ ಲೋಕದವಳು ಇಂದ್ರಪುರ ದೇವಲೋಕದವಳು ನೀನು ಇದೊಂದು ಸ್ಥೂಲ ಪರಿಚಯ ಮಾತ್ರ ಆಯ್ತಷ್ಟೇ ಈಗ ಮೇಲಿನ ಮೇಲೆ ಭೂಲೋಕದವರು ನಾನು ಅಂದ್ರೆ ಭೂಲೋಕದವರದ ಪರಿಚಯ ಆದ ಹಾಗ ದೇವಲೋಕ ಅಂದ್ರೆ ಬಹು ವಿಸ್ತಾರವಾದದ್ದು ಅಂತ ಕೇಳಿಬಲ್ಲೆ ನಾನು ದೇವಲೋಕದಲ್ಲಿ ಪ್ರತ್ಯೇಕವಾದ ಪಟ್ಟಣಗಳಿವೆ ದೇವೇಂದ್ರನದ್ದು ಬೇರೆ ಅಮರಾವತಿ ಸರಿ ಮತ್ತೊಬ್ಬನದ್ದು ಅಲಕಾವತಿ ಅಗ್ನಿ ಮತ್ತೊಬ್ಬನದ್ದು ತೇಜೋವತಿ ಮತ್ತೊಬ್ಬನದ್ದು ಸಿಂಧು ಈಗ ಬೇರೆ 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 ಪಟ್ಟಣ ಇರುವುದನ್ನೆಲ್ಲ ಕೇಳಿಬಲ್ಲೆ ನಾನು ಈಗ ನೀನು ಅದರಲ್ಲಿ ನಾನು ಅಷ್ಟ ದಿಕ್ಪಾಲಕರಲ್ಲಿ ಶ್ರೇಷ್ಠನಾದ ಇಂದ್ರನ ಒತ್ತಿನಲ್ಲಿ ನೀನು ಇಂದ್ರನ ಅತಿ ಸನಿಹದಲ್ಲಿ ಬಳಿಯಲ್ಲಿರುವಳು ಅಮ್ಮ ನಮಗೂ ನಮ್ಮ ಗೊತ್ತಿಲ್ಲದೆ ಹೋಯಿತು ಇದೆಂತ ಗ್ರಹಚಾರ ನೀನು ಪರಮಪತಿ ವ್ರತೆ ಆದ ಶಚಿದೇವಿ ಅಂತ ಗೊತ್ತಿರ್ತಿದ್ರೆ ನಾನು ಹೀಗೆಲ್ಲ ಏನೋ ಸ್ವಲ್ಪ ಅಲ್ಲ ಸಲ್ಲದ್ದು ಮಾತಾಡಿ ಹೋಯ್ತು ಅಂತ ಕ್ಷಮಿಸಿ ಬಿಡ್ಬೇಕು ನನ್ನ ತಲೆ ಮೇಲೆ ಪಾಪದ ಹೊರೆ ಹೊರಿಸಬೇಡಿ ಕೈ ಮುಗಿಬೇಡಿ ದಮ್ಮಯ್ಯ ಶಚಿದೇವಿ ಅಲ್ವಾ ನಾನು ಶಚಿದೇವಿ ಅಂತ ಹೇಳಿದನ ಇಂದ್ರನ ಒತ್ತಿನಲ್ಲಿ ಇರುವವಳಲ್ವಾ ಹೌದು ಶಚಿದೇವಿ ಮತ್ತೆ ಬೇರೆ ಯಾರಿಲ್ಲ ಇಂದ್ರನ ಒತ್ತಿನಲ್ಲಿ ಅಯ್ಯೋ ಒತ್ತಿನಲ್ಲಿರುವವಳು ಧರ್ಮಪತ್ನಿ ಶಚಿದೇವಿ ಅದು ಸತ್ಯ ಆ ಸ್ಥಾನ ನನ್ನದಲ್ಲ ಮತ್ತೆ ಒತ್ತಿನಲ್ಲಿ ಇರ್ತೇನೆ ಧರ್ಮಪತ್ನಿ ಅಂತ ಅರ್ಥದಲ್ಲ ನಾನು ಬಳಿಯಲ್ಲಿ ಇರ್ತೇನೆ ಆದ್ರೆ ಹೆಂಡತಿ ಆಗಿ ಅಲ್ಲ ಧರ್ಮಪತ್ನಿ ಆಗಿ ಅಲ್ಲ ಮತ್ತೆ ಹಾಗಾದ್ರೆ ಇನ್ನು ಸರಿಯಾಗಿ ವಿವರಿಸಿ ಹೇಳ್ಬೇಕಾಯ್ತು ನಿಮಗೆ ದೇವೇಂದ್ರನ ಲೋಕದಲ್ಲಿ ದೇವಲೋಕದಲ್ಲಿ ಸಭೆಯಲ್ಲಿ ನರ್ತನ ಮಾಡುವವರು ಹೋ ಅಪ್ಸರೆಯರು ಅಪ್ಸರೆಯರು ಹಾಗೆ ಹಾಡುವವರು ಗಾನವನ್ನು ಕೇಳಿದಿರಲ್ಲ ಓಹೋ ಅಪ್ಸರೆಯರು ಬಹಳ ಮಂದಿಗಳಿದ್ದಾರೆ ಬಂದಿದ್ದಾರೆ ಸುರಾಂಗನೆಯರು ಹೌದು ಅಂಥವರಲ್ಲಿ ನಾನು ನೀನೀಗ ಅಪ್ಸರೆಯರಲ್ಲಿ ಸೇರಿದವಳು ಸರಿ ಹಾಗಿದ್ರೆ ಗೊತ್ತಾಯ್ತು ಬಿಡು ರಂಬೆ ರಂಬೆ ರಂಬೆಯಲ್ಲಿ ದೋಷ ಉಂಟು ಹೌದಾ ರಂಬೆ ಸರ್ವಾಂಗ ಸುಂದರಿ ಅಲ್ಲ ರಂಬೆ ರಂಬೆ ಅಲ್ಲದಿದ್ರೆ ಊರ್ವಶಿ ಮತ್ತೆ ಊರ್ವಶಿ ಏನು ಊರ್ವಶಿ ಹಾಗೆ ಊರ್ವಶಿ ಅಲ್ಲ ಅವಳಲ್ಲಿ ಸರ್ವಾಂಗ ಸೌಂದರ್ಯ ಏನಿಲ್ಲ ಊರ್ವಶಿ ಅಲ್ಲದಿದ್ರೆ ಮತ್ತೆ ತಿಲೋತ್ತಮೆ ಅಲ್ಲ ಮಂಜುಘೋಷೆ ಅಲ್ಲ ಪುಂಜಿಗಸ್ತಲಿ ಅಲ್ಲ ಎಲ್ಲ ಎಲ್ಲ ಯಾವ ಹೆಸರು ಹೇಳಿದ್ರು ಅಲ್ಲ ಹೇಳ್ತೀನಿ ನಿಮ್ಗೆ ಅಷ್ಟೇ ಗೊತ್ತಿರೋದು ಹೇಳ್ತಾ ಹೋದಿರಿ ಹೇಳ್ಬೇಕಾದ್ರೆ ಹೇಳಲಿಲ್ಲ ಹೇಳಿದ್ರಲ್ಲ ರಂಬೆ ಊರ್ವಶಿ ತಿಲೋತ್ತಮೆ ರಂಬೆ ಊರ್ವಶಿ ಆದ್ಮೇಲೆ ತಿಲೋತ್ತಮೆ ಸಾವಿರ ಮಂದಿ ಇರಬಹುದು ಅವರವರ ಸ್ಥಾನಕ್ಕೆ ಸರಿಯಾಗಿ ಹೇಳಬೇಕು ರಂಬೆ ಊರ್ವಶಿ ಮತ್ತೆ ಅಲ್ಲಿ ತಿಲೋತ್ತಮೆ ಅಲ್ಲ ಮತ್ತೆ ಮತ್ತೆ ಬೇರೆ ರಂಬೆ ಊರ್ವಶಿ ಆದ ಮೇಲೆ ಮೇನಕ ಹೋ ರಂಬೆ ಊರ್ವಶಿ ಮೇನಕ ಮತ್ತೆ ತಿಲೋತ್ತಮೆ ಹೋ ಆಮೇಲೆ ಈಗ ನೀನು ರಂಬೆ ಊರ್ವಶಿ ಅಲ್ಲ ಆಮೇಲೆ ಮತ್ತೆ ಮೇನಕ ಅಂತ ಹೇಳಬೇಕು ಯಾರು ನಾನು ನೀನು ಮೇನಕ ಕೈ ತೊಳ್ಕೊಳ್ಳಿ ಯಾಕೆ ಏನಷ್ಟು ಸಲುಗೆ ಸಲುಗೆ ಏನು ಮತ್ತೆ ಮೇನಕ ಅಂತ ಹೆಸರು ಹೇಳಿದ ಆ ಕ್ಷಣದಲ್ಲಿ ಮೈ ಮೇಲೆ ಕೈ ಹಾಕ್ತೀರಿ ನೀವು ಮೇನಕೆ ಅಂದ್ರೆ ಮೈ ಮೇಲೆ ಕೈ ಹಾಕದೆ ಮಾತಾಡಿದ್ರೆ ತಪ್ಪು ನಿಮ್ಗೆ ಉದ್ಯೋಗ ಯಾರ್ಯಾರ ಹತ್ರ ಕೈ ಹಾಕಿಸಿಕೊಳ್ಳೋ ನೀವು ಸ್ವರ್ಗಲೋಕದಲ್ಲಿ ಹೌದು ಹೌದು ಹಾಗೆ ಸಿಕ್ಕಿದರೆ ಮೈ ಮುಟ್ಟಬಾರ್ದು ಸಿಕ್ಕಿದರೆ ಮೈಯನ್ನು ನಾವು ಮುಟ್ಟುವಾರಲ್ಲ ಭೂಲೋಕದಲ್ಲಿ ನಮ್ಮ ಮೈ ಮುಟ್ಟುವಾರೇ ಮುಟ್ಟಬೇಕು ಅಂತ ಒಂದು ನಿಯಮ ಇದೆ ಅದು ಹೌದು ಕ್ರಮ ಇದೆ ಪುಣ್ಯವಂತರಿಗೆ ಮಾತ್ರ ಸಿಗುವಂತ ಆದ್ರಿಂದ ಹಾಗೆಲ್ಲ ಮುಟ್ಟುವಾರಲ್ಲ ನೀವು ಮುಟ್ಟಿದ ಕೋಪ ಅಲ್ಲ ಅಲ್ಲ ಇರ್ಲಿ ಬಿಡು ನೀವು ಮುಟ್ಟಿದ ನಿಜವಾಗಿ ಅದು ನಮಗೊಂದು ಸರಿ ಆಶೀರ್ವಾದ ಅಂತ ಭಾವಿಸ್ತೇನೆ ಕೋಪಿಸಬೇಡಿ ಇದು ನೀನೇನು ಈ ಸಲ ಲೋಕ ಬಿಟ್ಟದ್ದು ಇಲ್ಲ ಬಿಟ್ಟದಲ್ಲ ನಾನು ಇಳಿದು ಬಂದದ್ದು ಇಳಿದದ್ದು ಬಿದ್ದದ್ದಲ್ಲ ಪತನ ಬೇರೆ ಇಳಿದು ಬರುವುದು ಬೇರಲ್ಲ ಯಾರು ದೂಡಿದ್ದಲ್ಲ ಬಿದ್ದದ್ದಲ್ಲ ನಾನು ಇಳಿದು ಬಂದದ್ದು ಉದ್ದೇಶಪೂರ್ವಕ ಇಳಿದು ಬಂದದ್ದು ಹಾ ಬಹುಶಃ ಹೀಗೆ ಹೇಗೆ ಒಮ್ಮೆ ಕೌಶಿಕರನ್ನು ನೋಡಿ ಹೋಗುವ ಅಂತ ಯಾಕೆ ಗ್ರಹಚಾರ ಹೀಗೆ ಒಂದು ನೋಡಿ ಇಲ್ಲ ಇಲ್ಲ ನಿಮ್ಮನ್ನು ನೋಡೋ ಉದ್ದೇಶದಿಂದ ಬಂದದ್ದೇ ಅಲ್ಲ ಅಲ್ವೇ ಅಲ್ಲ ನಿಮ್ಮ ವಿಚಾರವೂ ನನಗೆ ತಿಳಿದಿರಲಿಲ್ಲ ಮತ್ತೆ ಏನಾದ್ರೂ ಒಂದು ಕಾರಣ ಬೇಕೇ ಬೇಕಲ್ಲ ಕಾರಣ ಇಲ್ಲದೆ ಉಂಟ ಕಾರಣ ಉಂಟು ಒಂದು ಮುಖ್ಯವಾದ ಉದ್ದೇಶದಿಂದಲೇ ಹಾಗಿದ್ರೆ ಏನು ಉದ್ದೇಶ ಅದು ಬೇರೆ ನಾನು ಬಂದದ್ದು ತೀರ್ಥಾಟನೆಗೆ ಅಂತ
ತೀರ್ಥ. ಹೌದೌದೌದು. ಏನು ತೀರ್ಥ? ಈ ರಸೆಯಲ್ಲಿ ಅಂದ್ರೆ ಭೂಮಿಯಲ್ಲಿ ಎಷ್ಟೋ ಪುಣ್ಯಕ್ಷೇತ್ರಗಳು, ತೀರ್ಥಗಳು. ಹಾ ಹೌದೌದು, ಗೊತ್ತಾಯ್ತು. ಇನ್ನೇನು ವಿವರಿಸೋದು ಬೇಡ. ತೀರ್ಥರು, ಹಂಸರು, ಪರಮಹಂಸರು ಹೀಗೆಲ್ಲ ಇದ್ದಾರೆ. ಅವರಲ್ಲ, ಅವರಲ್ಲ, ಸ್ನಾನ ಮಾಡುವ ತೀರ್ಥ ಕ್ಷೇತ್ರ. ಹಾ ಹಾ ಹಾ, ತೀರ್ಥ ಕ್ಷೇತ್ರ. ತೀರ್ಥ ಕ್ಷೇತ್ರ ನೀನು ಬರೇ ತೀರ್ಥ ಅಂದ್ರೆ ತೀರ್ಥರು, ತೀರ್ಥರು, ತೀರ್ಥಂಕರರು ಬೇರೆ ಬೇರೆ ಉಂಟು. ಅವರೆಲ್ಲ ತೀರ್ಥ ಸ್ನಾನಕ್ಕೆ, ತೀರ್ಥ ಸ್ನಾನಕ್ಕಾಗಿ. ಹಾ ಸರಿ, ಸ್ವಲ್ಪ ಪುಣ್ಯ ಸಂಪಾದನೆ ಮಾಡುವ ಅಂತ. ನಾವು ಪಾಪಿಗಳ ಅಲ್ಲ, ತೀರ್ಥ ಕ್ಷೇತ್ರ ಸಂದರ್ಶನ ಮಾಡುವುದು, ತೀರ್ಥ ಸ್ನಾನ ಮಾಡುವುದೆಲ್ಲ ಪುಣ್ಯ ಸಂಪಾದನೆಗೆ, ಪಾಪ ಪರಿಹಾರಕ್ಕೆ. ಅದೇ ಪ್ರಪಂಚದಲ್ಲಿರುವ ಮನುಷ್ಯರೆಲ್ಲ ಪಾಪಿಗಳು, ಪಾಪ ಪರಿಹಾರಕ್ಕೆ ಪುಣ್ಯಾರ್ಜನಕ್ಕೆ ಅಂತ ಪುಣ್ಯ ಕೆಲಸ ಮಾಡ್ತಾರೆ. ಸ್ವರ್ಗದಲ್ಲಿರುವ ಪಾಪಿಗಳೆಲ್ಲ ನಮಗೆ ಪುಣ್ಯ ಸಂಪಾದನೆಯೂ ಬೇಡ, ನಾವು ಪುಣ್ಯಾತ್ಮರು ಯಾವಾಗಲೂ. ಹೌದು, ಆದ್ರಿಂದ ಭೂಲೋಕಕ್ಕೆ ಬರುವುದು ಯಾಕೆ? ಬರೇ ವಿಹರಿಸುವುದಕ್ಕೆ. ವಿಹಾರ ಸಂಚಾರ, ಸಂಚಾರಕ್ಕಲ್ಲಿ ಪುಣ್ಯವೂ ಇಲ್ಲ ಪಾಪವೂ ಇಲ್ಲ. ಈಗ ಸಂಚಾರ ದೇವಲೋಕದಲ್ಲಿ ಆಗುದಿಲ್ಲ. ಅಯ್ಯೋ, ದೇವಲೋಕದಲ್ಲಿ ಏನಿದೆ? ಇದ್ದದೇ ಇರುವುದು, ಕಂಡದ್ದೇ ಕಾಣುವುದು ಅಂತ. ಅದೆಲ್ಲ ಕೃತಕ ಸೌಂದರ್ಯ. ಹೋ, ನಿತ್ಯ ನೂತನವಾದದ್ದೇನೂ ಇಲ್ಲ. ಇಲ್ಲ, ಪ್ರಕೃತಿ ಸೌಂದರ್ಯ ಇರುವುದು, ಕ್ಷಣಕ್ಕೊಮ್ಮೆ ಬದಲಾವಣೆ ಆಗುತ್ತಿರುವುದು ಈ ಪ್ರಪಂಚದ. ಅದೆಲ್ಲ ನಮ್ಮ ಭೂಲೋಕದಲ್ಲಿ ನೋಡ್ಬೇಕು. ಇಲ್ಲಿ ಏನು ಏರು ತಗ್ಗು ಎತ್ತರ ಆಗಲ್ಲ. ತಗ್ಗು ಹೊಂಡ ಅಲ್ಲ ಹೇಳಿದ್ದೆ ಪ್ರಕೃತಿ. ಅದಕ್ಕೆ ಪ್ರಪಂಚ ಅಂತ ಹೇಳಿದರು. ಹೌದು, ಪರ್ವತ ಇದೆ, ಪ್ರಪಾತ ಇದೆ, ಒಂದೇ ಆಗಿರುವುದಲ್ಲ ಇಲ್ಲಿ ಅಂತ ವ್ಯತ್ಯಾಸ. ಅದರಲ್ಲಿ ಪ್ರಪಂಚ ಇದು, ದೇವಲೋಕದಲ್ಲಿ ಹಾಗಿಲ್ಲ. ಆದ್ದರಿಂದ ಇಲ್ಲಿ ಪ್ರಪಂಚ ಹೊಳೆ ಹರಿತದೆ, ಪರ್ವತ ಉಂಟು, ಹಕ್ಕಿ ಹಾಗೆಲ್ಲ ವ್ಯತ್ಯಾಸ ಸ್ವಲ್ಪ ಇದ್ರಲ್ಲೂ ನೋಡ್ಲಿಕ್ಕೂ. ಯಾವುದು ಪ್ರಪಂಚ? ಹೌದೌದು, ದೇವಲೋಕ ಒಂದೇ ಹಾಗೆ. ಆದ್ರೆ ಮತ್ತೆ ನೋಡ್ಲಿಕ್ಕೆ ನೋಡಿದ್ದಾನೆ, ನೋಡುದೇನು ನೋಡಿದ್ದಾನೆ, ಉದಾಸೀನ. ಹಾಗೆ ಒಮ್ಮೊಮ್ಮೆ ದೇವಸ್ಥಾನ ಇರೋದು ನಾವು ಈ ಪ್ರಕೃತಿ ಸೌಂದರ್ಯವನ್ನು ಕಾಣುವುದಕ್ಕಾಗಿ, ವಿಹರಿಸುವುದಕ್ಕಾಗಿ, ಮೇರು ಮಂದರ ಮೇಮದ್ರಾದಂತ ಪರ್ವತದಲ್ಲಿ ಇರಿದು ಬರ್ತೇವೆ. ಹಾಗೆ ಪ್ರಪಂಚದಲ್ಲಿ ತಿರುಗಾಡ್ತೇವೆ. ಹಾಗೆ ಬಂದದ ಅಂದ್ರೆ ತೀರ್ಥ ಸ್ಥಾನಕ್ಕೆ, ಕ್ಷೇತ್ರ ಸಂದರ್ಶನ. ಅದು ಸರಿ. ಈಗ ತೀರ್ಥ ಕ್ಷೇತ್ರ ಸಂದರ್ಶನವೇ ನಿನ್ನ ಬರುವಿಕೆಯ ಉದ್ದೇಶ ಅಂತ ಆದ್ರೆ ಇಲ್ಲಿಗೆ ಯಾಕೆ ಬರಬೇಕು? ಎಲ್ಲಿಗೆ? ಇಲ್ಲಿಗೆ. ಇಲ್ಲಿಂತ ತೀರ್ಥ ಈ ರಸೆಯುಳಿಯ ಚಾರು ಪುಷ್ಕರ ವಾರಿಯಲಿ ಮಿಂದು, ಪುಷ್ಕರ ವಾರಿಯಲಿ ಮಿಂದು, ವಾರಿಯಲಿ ಮಿಂದು, ಈ ದಾರಿಯಲಿ ಸಂಚಾರ ಗೈಯುದ, ಸಂಚಾರ ಗೈಯುದ, ಸೇರುದಿಯನು ಬಲಾರಿ ಪುರವನು, ಈ ದಾರಿಯಲಿ ಸಂಚಾರ ಗೈಯುದ, ಸೇರುದಿಯನು ಬಲಾರಿ ಪುರವನು, ಈ ರಸೆಯೊಳಿ ಹಚಾರು ಪುಷ್ಕರ ವಾರಿಯಲಿ ಮಿಂದು, ಈ ದಾರಿಯಲಿ ಸಂಚಾರ ಗೈಯುತ, ಏರುದಿಯನು ಬಲಾರಿ ಪುರವನು, ಲಾಲಿಸಿ ಮುನಿಪಾಲ ವೀರನೇ ಏನು ಕಾರಣ? ಕಾರಣ ಉಂಟು. ಕಾರಣ ಅಂದ್ರೆ ನೋಡಿ, ಕಾಣುತ್ತಿರುವುದು ಉತ್ತಮರ ಮನಸ್ಸಿನ ಹಾಗೆ, ಸಜ್ಜನರ ಹೃದಯದಂತೆ, ಶುದ್ಧವಾದಂತಹ ಸಲಿಲದಿಂದ ಕೂಡಿದ ಪುಷ್ಕರಣಿ. ಹೌದು, ಇದು ಪುಷ್ಕರ ಕ್ಷೇತ್ರ. ಪುಷ್ಕರ ಕ್ಷೇತ್ರ ಇದಕ್ಕೆ ಹೆಸರು. ಅಲ್ಲಿ ಹರಿಯುವುದು ಮಾಲಿನಿ ನದಿ. ಮಾಲಿನಿ ನದಿ, ಸುಂದರವಾದ ಪ್ರಕೃತಿ, ವಸಂತ ಕಾಲ, ವಸಂತ ಕಾಲ, ಶುಭ ಪಿಕಾರಿಗಳ ಇಂಪಾದ ಧ್ವನಿ. ಈ ವಸಂತ ಕಾಲದ ವೈಭವವನ್ನು ನೋಡಿದರೆ, ಈ ಪ್ರಕೃತಿಯನ್ನು ಕಂಡರೆ ಹೋಗುವುದಕ್ಕೆ ಮನಸ್ಸಾಗುವುದಿಲ್ಲ. ಹಾಗೆ ತೀರ್ಥ ಸ್ಥಾನಕ್ಕೆ ಪುಷ್ಕರಣಿಗೆ ಬಂದವಳು ನಾನು. ಹಾ, ಇನ್ನು ಹೋಗುವ ಆಲೋಚನೆ ಇಲ್ಲ ನಿನ್ನದ್ದು. ದಿನ ಇಲ್ಲಿ ಪ್ರಕೃತಿ ನೋಡುವುದು, ಅಲ್ಲಿ ಹೊಳೆಯಲ್ಲಿ ಮುಳುಗುವುದು. ಅದೇ ಕೆಲಸವ? ಅಲ್ಲಪ್ಪ, ಇಷ್ಟು ಕ್ಷಣ ಹೊತ್ತು ತಡ ಮಾಡಿದ ಹೆಚ್ಚಾಯಿತು. ಯಾಕಂದ್ರೆ ನೀವು ಮಾತಾಡಿಸಿದ್ದರಿಂದ ನಿಂತದ್ದು ನಾನು. ಇಲ್ಲವಾದ್ರೆ ಈ ಮಾತು ಮೊದಲೇ ದೇವಲೋಕಕ್ಕೆ ಹೋಗುತ್ತಿದ್ದೆ. ಹೋಗ್ಲಿಕ್ಕೆ ಉಂಟು ಮತ್ತೆ ನಾನು ಅಲ್ಲಿ ಇರ್ಬೇಕಾದವಳು.
ಹೆಚ್ಚು ಕಾಲ ಕಳೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನೀರು ಸ್ನಾನ ಮಾಡಿದೆ, ತಂಗಾಳಿ ಬೀಸುತ್ತಾ ಇತ್ತು, ಆ ಮರಕ್ಕೆ ಹೊರಗಿ ಸ್ವಲ್ಪ ಹೊತ್ತು ನಿಂತಿದೆ. ನೀವಿಲ್ಲಿ ತಪಸ್ಸು ಮಾಡ್ತೀರಿ ನಿಮ್ದು ನನಗೆ ಗೊತ್ತೇ ಇರಲಿಲ್ಲ, ತಿಳಿದಿರಲಿಲ್ಲ. ನೀವೆಲ್ಲೋ ಮರೆಯಲ್ಲಿ ಕುಳಿತಿದ್ದೀರಾ? ದಯಮಾಡಿ ಬಳಿಗೆ ಬಂದು ಮಾತಾಡಿಸಿದ್ರಿ. ಧನ್ಯಳಾದೆ, ಕೃತಾರ್ಥಳಾದೆ, ನನ್ನ ಜನ್ಮ ಸಾರ್ಥಕವಾಯಿತು. ಇನ್ನು ಹೇಳೋದಕ್ಕೇನಿಲ್ಲ, ಬಳಿಕೆ ಎಲ್ಲ ಹೇಳಿದ್ದೇನೆ. ನಿಮ್ಮ ಪುಣ್ಯಪಾದಗಳಿಗೆ ಮತ್ತೊಮ್ಮೆ ಪ್ರಣಾಮಗಳು. ಬರ್ತೇನೆ, ಹೋಗ್ತೇನೆ. ಮೇನಕ, ಇದು ಹೊರಟದ್ದೇ? ಹೊರಟದೇ ಈಗಲೇ. ಅರಕ್ಷಣವೂ ಅವಕಾಶವೇ ಇಲ್ಲ. ಇಲ್ಲ ಇಲ್ಲ. ನುಡಿ ಕೇಳಿ ವಿರಹವಿ ವಿರಹದಿ ಕೌ ಪ್ರೇಮದೊಳು ಒರೆದನಾಗೆಯೊಳು ಪ್ರೇಮದೊಳು ಸೈರಿದು ವಿರಹವ ನಿನಿದೆ
ಸರಸಿ ಜಾನನಿಯೇ ನೀನು ಪರಿಹಾಸ್ಯದಿಂದಾಗೆ ನಗುತ ಎಂದಳು ಎನ್ನ ಪರಿಗಿದೆ ಬೇಳ್ವೆ ಎಂದೆನುತ ಅರೆ ಜನ ಸೈರಿದು ಬಿರಗ ಬಂದಿದೆನ್ನ ಸರದಿ ನೀನು ಹೋಗ್ಲಿಲ್ಲಲ್ಲ ನೀನು ಹೋಗ್ತೇನೆ ಅಂದಾಕ್ಷಣವೇ ನೀನು ಬಹಳ ದೂರ ಹೋಗಿಬಿಟ್ಟೆ ಅಂತ ನನಗೆ ಅನ್ನಿಸಿಬಿಟ್ಟಿತು. ಹಾಗೆ ಹಬ್ಬ ಹೇಳದೆ ಹೋಗುದಾ? ಹಾಗಲ್ಲ, ನಾನು ಹೇಳದೆ ನೀನು ಹೋಗುದಾ? ಶಿಷ್ಟಾಚಾರ ನನ್ನಲ್ಲಿ ಹೇಳದೆ ಹೋಗುವುದು ತರವಲ್ಲ. ಸರಿಯಲ್ಲ, ನಾನು ಹೇಳದೆಯೇ ಹೋಗುವುದು ತರವಲ್ಲ. ಮೇನಕ ಮೇನಕ, ನಾನಿಲ್ಲಿ ತಪಸ್ಸನ್ನು ಆಚರಿಸ್ತೇನೆ ಅನ್ನೋ ಉದ್ದೇಶಕ್ಕಾಗಿ ನೀನು ಇಲ್ಲಿಗೆ ಬಂದದ್ದಲ್ಲ. ಅಲ್ಲಲ್ಲ, ತಿಳಿದಿರಲಿಲ್ಲ. ತಿಳಿದಿರಲಿಲ್ಲ, ನೀನಿಂದಿನ ದಿನ ಬರುತ್ತೆ ಅನ್ನುವುದಕ್ಕಾಗಿ ನಾನೇನು ಕಣ್ಣು ಬಿಟ್ಟು ನಿಂತಿರುವುದಲ್ಲ. ನೀನು ಬಂದಿದ್ದು, ನಾನು ಕಣ್ಣು ತೆರೆದದ್ದು, ಎಲ್ಲ ಒಂದಾಗಿ ಯೋಗ ಯೋಗ. ಅದಕ್ಕೆ ಹೇಳುವುದು ಯೋಗ ಯೋಗ ಸಂಯೋಗ ಅಂತ. ಸಂಯೋಗ ಏನೋ ನಮ್ಮದು ಒಂದಾಗಿದೆ ಇವತ್ತು ಯೋಗ. ಹೌದು, ಯೋಗ ಅಂದ್ರೆ ಕೂಡುದು ಅಂತ ಅರ್ಥ. ಹೌದು, ಸಂಯೋಗ ಯಾರಾದ್ರೂ ಕೂಡಿದ್ರೆ ಸಂಯೋಗ. ಹೌದೌದು, ಯೋಗ ಅಂತಲೇ ಅರ್ಥ. ಕೂಡಿ ಬಂದಿದೆ ಯಾರಿಗೆ? ಅಲ್ಲ, ನಮಗೆ. ಏನು ಅವಕಾಶ? ನೀನು ಬರುವುದು, ನಾನು ಕಂಡು ಬಿಡುವುದು. ಅದಾಯ್ತಲ್ಲ, ನೋಡಿ ಆಯ್ತು, ಮಾತಾಡಿ ಆಯ್ತು. ಪ್ರಶ್ನೆ ಕೇಳಿದ್ದು ನೀನು ಉತ್ತರ ಕೊಡುವುದು, ಇನ್ನು ನಿಮ್ಮ ತಪಸ್ಸು ನಿಮಗೆ. ನೀನು ಹೊರಡುವುದು, ನಾನು ತಡೆಯುವುದು. ತಡೆಯುವುದು ಯಾಕೆ? ಇನ್ನು ಹೇಳುವುದಕ್ಕೆ ಏನು ಇಲ್ಲ. ಅಲ್ಲ, ಹಾಗಲ್ಲ, ಪರಿಚಯ ಪ್ರಶ್ನೆ. ಏನು ಈಗ ಬೇಕೆಂದಾಗ ಯೋಚಿಸಿದಾಕ್ಷಣ ನನಗೆ ಕೆಳಗಿಳಿದು ಬರುವುದಕ್ಕೆ ಸಾಧ್ಯವಾಗ್ತದೆ? ಹಾಗೆಲ್ಲ ಬರೋಲ್ಲ. ದೇವಲೋಕದಲ್ಲಿರುವವಳು ನೀನು. ಅಲ್ಲಿ ಸದಾ ಕಾಲ ದೇವತೆಗಳ ಮನಸ್ಸನ್ನು ಸಂತೋಷಗೊಳಿಸುತ್ತಾ ನೃತ್ಯದ ಮೂಲಕವಾಗಿ ಅವರಿಗೆ ಆನಂದವನ್ನು ಕೊಡುತ್ತಾ ಕಾಲವನ್ನು ಕಳೆಯಬೇಕಾದ, ಹಾಗೆಂದು ಯೋಚಿಸಿದ ಕ್ಷಣಲ್ಲ ಇಲ್ಲಿಗೆ ಬರ್ಲಿಕ್ಕೆ ಆಗೋದಿಲ್ಲ. ಹೇಗೂ ಬಂದಿದ್ದಿ. ಹೌದು. ಅಲ್ಲ, ಕಾರಣ ನಿಮಗೆ ತೋರಿಸೋದೇನು? ಅಲ್ಲ, ಕಾರಣ ಏನೇ ಇರಲಿ, ಏನು ಚೇಷ್ಟೆ ಇದೇನು ಮೈಲಿ ನಿಮಗೆ ಕಜ್ಜಾಗಿದೆಯಾ? ಹಾಗೆಲ್ಲ ಚೇಷ್ಟೆ ಮಾಡಬಾರ್ದು. ನೀವು ಮುನಿಗಳೇ ಬಂದನ್ನು ಮರೆಯದಿರಿ, ಎಚ್ಚರಿಕೆಯಿಂದ ಗಂಭೀರದಿಂದ ಮಾತಾಡಬೇಕು. ನನ್ನ ಶರೀರದಲ್ಲಿ ಏನಾಗಿದೆ ಗೊತ್ತಿಲ್ಲ, ಮನಸ್ಸಂತೂ ಏನೋ ಒಂದಕ್ಕೆ ಸಜ್ಜ. ಮನಸ್ಸಿನಂತೆ ನಮ್ಮ ಅಂಗಾಂಗಗಳು ಅಲುಗುವುದು ಅದನ್ನು ಹೇಳಬೇಕು. ಬೇರೆ ಮನಸ್ಸು ವಿಕಾರವಾದ್ರೆ ಚಂಚಲವಾದ್ರೆ ಕೈಗಾಲುಗಳು ಕುಣಿತವೆ. ಇದು ಜೋರಾಯ್ತಲ್ಲ, ಏನು ಹೀಗೆ? ಯಾಕೆಂದ್ರೆ ನನಗೆ ಅರ್ಥ ಆಗುವುದಿಲ್ಲ. ಓ, ನಿಮಗೆ ತಿಳಿಯುವುದಿಲ್ಲ. ಇದಕ್ಕಿಂತ ಮೊದಲಿಂತಹ ವಿಕಾರಕ್ಕೆಲ್ಲ ಒಳಗಾದವನಲ್ಲ ನಾನು. ಗಂಭೀರ ನಿಶ್ಚಲನಾಗಿ ಎಷ್ಟೋ ವರ್ಷಗಳಿಂದ ಬಿಸಿಲು ಮಳೆ ಗಾಳಿ ಚಳಿ ಇದನ್ನಾವುದನ್ನು ಲೆಕ್ಕಿಸದೆ ತಪಶ್ಚರ್ಯಲ್ಲಿದ್ದ. ಸಿಡಿಲು ಮಾಡಿದ್ರೆ ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲ, ಈಗ ಮಾತ್ರ ನಾನು ಸೋತೆ. ಹೌದು, ಯಾವ್ದ್ರಲ್ಲಿ? ಯಾಕೆ? ಏನು? ಬೇರೆ ಯಾರಿಗಲ್ಲ, ಸೋಲು ನಿಮಗೆ ವ್ಯವಹಾರದಲ್ಲಲ್ಲ, ನನ್ನ ನಿಯಂತ್ರಣದಲ್ಲಿ ನಾನು ಸೋತು ಬಿದ್ದೆ ಅಂತ. ಮನಸ್ಸನ್ನು ನಿಯಂತ್ರಿಸುವ. ಹೌದು, ಸೋಲಾಯ್ತ. ಮನಸ್ಸು ಹುಚ್ಚು ಕುದುರೆ ಹಾಗೆ ಕಂಡ ದಾರಿಯನ್ನು ಹಿಡಿದು ಕ್ರಮಿಸುವುದಕ್ಕೆ ತೊಡಗಿದೆ. ಹೌದು, ಯಾಕೆ? ದೇಹದೊಳಗೆಲ್ಲ ಒಂದು ತೆರನಾದ ಉರಿ, ತಾಪ. ಅದೆಲ್ಲ ನಮ್ಮ ದೇಹದಲ್ಲಿ ಇರ್ತದೆ, ಪಂಚಾಗ್ನಿಗಳು. ಹಾಗಲ್ವೇ ಇದು? ಹಸಿವೆ, ಕೋಪ ಎಲ್ಲವೂ. ಇಷ್ಟರ ತನಕ ಕೇವಲ ಸಾಂಸಾರಿಕವಾದಂತಹ ಜೀವನ ಕುರಿತಾದಂತಹ ಕಾಮನೆಗಳನ್ನೆಲ್ಲ ನನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿದ್ದವನು ನಾನು. ಈಗೆಲ್ಲ ಕಟ್ಟು ಬಿಚ್ಚಿ ಬಿಟ್ಟ ಹಾಗಾಗಿದೆ, ಸಡಿಲಾಗಿದೆ. ಅದರಷ್ಟಕ್ಕೆ ಸಂಚರಿಸುವುದಕ್ಕದು ತೊಡಗಿದೆ. ಮೇನಕ, ಅದು ನಿನ್ನನ್ನು ನೋಡಿದ ಮೇಲೆ. ಓ ಸರೋಜಮುಖಿ, ಓ ಸರಸಿಜಾಕ್ಷಿ, ಓ ಸರಸೆ. ಯಾಕೆ ಹೋಗ್ಬಿಡ್ತೀರಿ? ಅಲ್ಲ, ಹೇಗೂ ಬಂದಿದ್ಯಲ್ಲ, ಇನ್ನೊಮ್ಮೆ ನೀನು ಅದಕ್ಕೆ ಅಂತ ಬರುವುದು ಬೇಡ. ನಾನು ತಪಸ್ಸು ಬಿಡುವುದು ಬೇಡ. ನಾನು ಬಿಟ್ಟದ್ರಲ್ಲಿ ನೀನು ಬಂದದ್ರಲ್ಲಿ ಒಂದು ಸರಿ ಮಾಡಿಬಿಡು. ಅತ್ಲ ಮುಗೀತು ಪರಸ್ಪರ ಪರಿಚಯ. ಅದಲ್ಲ, ಇನ್ನು ನೀನು ಹೇಗು ಹೋಗುವಳಾದ್ರೆ ಅರೆಕ್ಷಣ ಸೈರಿಸು. ಅರೆಕ್ಷಣ ಕರುಣವ ನಿರಿಸು. ಅಯ್ಯೋ, ಅಷ್ಟು ದೊಡ್ಡ ಮಾತು ಹೇಳಬಾರ. ನೀವು ನಮ್ಮ ಮೇಲೆ ಕರುಣೆ ತೋರಬೇಕು, ನಿಮ್ಮ ಮೇಲೆ ನಾನು ಕರುಣೆ ತೋರುವುದಾ? ನೀ ಎಂತ ನೀವು ಸಂಗೀತ ಆಡ್ತೀರಿ ನೀವು? ಅಲ್ಲಲ್ಲ, ನೀ ನೆರೆದೆನ್ನ ಪರಿತೋಷಗೊಳಿಸು. ಅಬ್ಬಾ ವಿರಹ. ಏನೋ ಬಹುದೀರ್ಘಕಾಲದ
ಕಾಲದಿಂದ ಸತಿಸಂಗವನ್ನು ವಿವರ್ಜಿಸಿಯೇ ಕಾಲ ಕಳೆದವನು ನಾನು. ಇದು ಒಮ್ಮೆ ಯಾವತ್ತೋ ಉಂಡು ನೆನಪಿದ್ದವನಿಗೆ ಹಸಿವಾದಾಗ ಮಿಷ್ಟಾನ್ನ ಭೋಜನದ ತಟ್ಟೆಯೇ ಮುಂದೆ ಬಂದ್ರೆ ಹೇಗಾದೀತು? ಗಬಗಬನೇ ಮುಖ್ಯ. ಇದು ಹಾಗೆ ಆಗಿದೆ ನನಗೀಗ. ಗಬಗಬ ಸ್ವಾಮಿಯೇ, ಈಗ ಅರ್ಥವಾಯ್ತು. ನಿಲ್ಲು ನಿಲ್ಲು, ತಡೆ ತಡೆ ಅಂದದ್ದು. ಇದು ನನ್ನನ್ನು ಪರೀಕ್ಷಿಸುವುದಾ? ಅಲ್ಲ, ನಿಮ್ಮನ್ನು ನಾನೀಗ ಪರೀಕ್ಷಿಸಬೇಕಾಯ್ತು. ಏನು? ನಿಮ್ಮನ್ನು ಪರೀಕ್ಷಿಸೋದಕ್ಕೆ ನನಗೆ ಸಾಧ್ಯವಿಲ್ಲ, ನಾನು ಸಮರ್ಥಳಲ್ಲ. ನನ್ನನ್ನು ಪರೀಕ್ಷಿಸಬೇಡಿ, ದಯಮಾಡಿ ಇಂತ ಮಾತಾಡಬಾರ್ದು. ಸ್ವಲ್ಪ ಯೋಚಿಸಬೇಕು. ಮಾತಾಡಬೇಕಿದ್ರೆ ನಮ್ಮ ಯೋಗ್ಯತೆ ಏನು ಅಂತ ನಾವು ತಿಳಿದುಕೊಂಡು ಮಾತನಾಡಬೇಕು. ನಾನು ಏನು ಬೇಕಾದ್ರೂ ಮರೆತೇನೆ, ಯೋಗ್ಯತೆ ಅಂತ ಮರೀಲಿಕ್ಕೆ. ಇದು ನಿಮ್ಮ ಯೋಗ್ಯತೆಗೆ ಸರಿಯಾದ ಮಾತಲ್ಲ. ಒಳ್ಳೆ ಮಾತಲ್ವಾ? ಬರಿದೆ ಬೀಳ್ವೆ ಸಾಕು ಮುನಿ ಬನ್ನೆ, ಸಾಕು ಮುನಿ ಬನ್ನೆ, ಸಾಕು ಮುನಿ ಬನ್ನೆ. ಸಾಕು ಮುನಿ ಬನೆ, ಸಾಕು ಮುನಿ ಬನೆ, ಸಾಕು ಮುನಿ ಬನೆ. ಕೋಕರಂತೆ ನುಡಿವನ್ನ ರವಿವೇಕಿ ಎನಿ ಬನೆ, ಕೋಕರಂತೆ ನುಡಿವನ್ನ ರವಿವೇಕಿ ಎನಿ ಬನೆ, ವಿವೇಕಿ ಎನಿ ಬನೆ, ವಿವೇಕಿ ಎನಿ ಬನೆ. ಯಾತಕ್ಕಿಂತ ಬರದೆ ಬೇಡ ಸಾಕು ಮುನಿ ಬನೆ, ಕೋಕರಂತೆ ನುಡಿವನ್ನ ರವಿವೇಕಿ ಎನಿ ಬನೆ. ವರ ತಪಾಸಿಗೆ ಅಂಗಜಾಸ್ತ್ರ ಉರುಬೆ ಇರ್ಪುರೆ, ವರ ತಪಾಸಿಗೆ ಅಂಗಜಾಸ್ತ್ರ ಉರುಬೆ ಇರ್ಪುರೆ. ಇರ್ಪುರೆ ಉರುಬೆ ಇದ್ದಾರವನಾಭೀಸ ದೊರಕಲರಿವುದೇ, ಉರುಬೆ ಇದ್ದಾರವನಾಭೀಸ ದೊರಕಲರಿವುದೇ. ರಿಗೆ ನರರುಳ್ ಎರಕವಪ್ಪುದೆ, ಸುರರ ತರುಣಿ ಎರರು ನರಗೆ ಎರಕವಪ್ಪುದೆ. ಎರಕವಾಗಲವದಾಸೆ ದೊರಕಲರಿವುದೇ, ಎರಕವಾಗಲವದಾಸೆ ದೊರಕಲರಿವುದೇ. ಸಾಕು ಬೇಕು ಅನ್ನೋದಲ್ವ? ಸಾಕು ಬೇಕು ಅಂತಲ್ಲ, ಮಾತು ಸಾಕು. ಮಾತು ಅರ್ಥ ಆಯ್ತು ಅಂತ. ಅರ್ಥ ಆಯ್ತು, ಆದ್ರೆ ಇದು ಅಪಾರ್ಥವಾಯ್ತು. ನಿಮ್ಮಂತವರ ಬಾಯಿಂದ ಬರ್ಬೇಕಾದಂತ ಮಾತುಗಳಲ್ಲ ಇವು. ಕುಲವನ್ನು ಗುಣವನ್ನು ನಮ್ಮ ನಾಲಿಗೆ ಹೇಳ್ತದಲ್ಲ, ಯಾವ ಯುವತಿಯಾದ್ರೂ ಮಾತನಾಡಿದಾಗ ಅವನ ಸಂಸ್ಕಾರ ಸ್ವಭಾವವನ್ನು ನಾವು ತಿಳಿಯೋಕೆ ಸಾಧ್ಯವಾಗ್ತದೆ. ಸಂಸ್ಕಾರಕ್ಕೆ ತಕ್ಕಂತೆ ಮಾತು. ಇದು ನಿಮ್ಮ ಸಂಸ್ಕಾರಕ್ಕೆ ಸರಿಯಾದ ಮಾತಲ್ಲ. ಓಹೋ, ಹೆಣ್ಣು ಹೆಣ್ಣು ದೇಹಕ್ಕೆ ಬಾ, ಹಾಗೆ ಹೀಗೆ ಸರಸವಾಡು ಬಳಿಯಲ್ಲಿರು. ಇದೆಲ್ಲ ಯಾರು ಹೇಳೋ ಮಾತುಗಳು? ಕಾಮುಕರು, ವಿಷಪುರುಷರು ಅಂಥವ್ರ ಬಾಯಲ್ಲಿ ಯಾವ ಅಶ್ಲೀಲಗಳನ್ನು ಅವಾಚ್ಯಗಳನ್ನು ಆಡ್ತಾರೆ? ನಿಮ್ಮಂಥವ್ರ ಬಾಯಿಂದ ಅಂತ ಕೆಟ್ಟ ಮಾತು ಬರಬಾರ್ದಪ್ಪ. ಈಗ ಬಂತಲ್ಲ, ಕಿವಿ ಮುಚ್ಚಿಕೊಳ್ಬೇಕಾಗ್ತದೆ. ಹೇಳಬೇಡಿ ಅಂತ ಹೇಳಿದಕ್ಕೆ ನನಗೆ ಅರ್ಹತೆ ಇಲ್ಲ. ನಿಮಗೆ ಆಜ್ಞೆ ಮಾಡುವಂತಹ ಸ್ಥಾನದಲ್ಲಿ ನಾನಿಲ್ಲ. ಆದ್ರಿಂದ ಮೊದಲಾಗಿ ಕೈ ಮುಗಿದು ಇದೋ ಕಾಲ್ಬುಡದಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಇನ್ನೊಮ್ಮೆ ಇಂತಹ ಕಾಮುಕತನದ ಮಾತುಗಳನ್ನು, ಕಾಕ ಪೋಕರ ನುಡಿಗಳನ್ನು ದಯಮಾಡಿ ತಾವು ಆಡಬಾರದು, ತಮ್ಮ ಗೌರವವನ್ನು ಕೆಡಿಸಿಕೊಳ್ಳಬಾರದು ಅಂತ ಬೇಡಿಕೊಳ್ತಾ ಇದ್ದೇನೆ. ಅಯ್ಯಯ್ಯೋ, ಕಾಮುಕತನದ ಮಾತನ್ನು ಆಡಕೂಡುದು ಅನ್ನೋ ಹಾಗೆ ಆಡ್ತೀನಿ? ಹೌದು. ಆಡುದು ಅಂದ್ರೆ ಏನಾದ್ರೂ ಹಠ ಹಿಡಿದು ಆಡುದ ನಾನು? ಮನಸ್ಸಿನಲ್ಲಿ ಇದ್ದದ್ದನ್ನಲ್ವೇನೆ ಹೇಳೋದು? ಮನಸ್ಸಿಗೆ ವಿಕಾರ ಯಾಕಾಯ್ತು? ಯಾಕಾಯ್ತು? ನೀವು ತಪಸ್ವಿಗಳು. ಹೌದು, ಮನ್ಮಥನನ್ನು ಸುಡುವವರು ನೀವು. ಮನ್ಮಥ ನಿಮ್ಮ ಬಳಿ ಸೋಂಕು ಓದಿಲ್ಲ,
ಇಂದ್ರಿಯ ನಿಗ್ರಹ ಮಾಡಿಕೊಂಡು ತಪಸ್ಸನ್ನು ಮಾಡುವಂತವರಿಗೆ ಕಾಮನ ಬಾಧೆ ಉಂಟೆ? ನೀನು ತಪ್ಪಾಗಿ ಕಲ್ಪಿಸಿಕೊಂಡಿದ್ದಿ. ಋಷಿ ಮುನಿಗಳು ಅಂದ್ರೆ ಅರಿಷಡ್ವರ್ಗಗಳನ್ನೆಲ್ಲ ಬಿಟ್ಟವರಲ್ಲ, ನಿಯಂತ್ರಣದಲ್ಲಿ ಇಟ್ಟುಕೊಂಡವರು ಮಾತ್ರ. ಹೇಳಿದ್ದು ಒಂದೇ ಹಗ್ಗದಲ್ಲಿ ಕಟ್ಟಿ ಇಟ್ಟಿರ್ತೇವೆ, ಒಂದೊಂದು ಸಲ ಸಡಿಲ ಆಗುತ್ತದೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ವರ ತಪಸ್ವಿ ಒಬ್ಬ ಶಿವ, ನಿಜವಾದ ತಪಸ್ವಿ. ಅವನಾದ್ರೂ ಕಾಮಬಾಣಕ್ಕೆ ತುತ್ತಾಗಿದ್ದಾನಂತೆ. ಹೌದು, ಅವನೇ ಆಗಿದ್ದಾನೆ. ಮತ್ತೆ ಪ್ರಪಂಚದಲ್ಲಿ ವರ ತಪಸ್ವಿ ನೀವೇ, ಪರಮೇಶ್ವರನ ಬಳಿಕ ಅಂತಹ ಯೋಗ್ಯತೆ ಉಳ್ಳವರು ನೀವು. ಆದರೆ ನಿಂತಹ ಮಾತುಗಳನ್ನು ಆಡಿ ತಮ್ಮ ಗೌರವವನ್ನು ಕೆಡಿಸಿಕೊಳ್ಳಬೇಡಿ ಅಂತ ನಾನು ಬೇಡ್ತಾ ಇರುವುದು. ಇರ್ಲಿ ಬಿಡು. ಇದ್ದರೂ ಈಗ ಅಂಗಜಾಸ್ತ್ರನ ಉರುಬೆಯಿಂದಲಾಗಿ ನನ್ನ ಘನತೆಗೆ ಕೊರತೆ ಬರ್ತದೆ ಅನ್ನೋ ಹಾಗೆ ನೀನು ಆಕ್ಷೇಪವನ್ನು ಇತ್ತುವುದಕ್ಕೆ ತೊಡಗಿರುವೆ. ನಿಮ್ಮ ಗೌರವ ಕೆಡ್ತದೆ. ನಾನು ಒಂದೇ ಹೇಳು, ತಪಸ್ವಿ ಕಾಮುಕನಾದ ಅಂತ ಪ್ರಪಂಚ ಕೈ ತಟ್ಟಿ ನಗುತ್ತದೆ. ಏನು ಮಾಡೋಣ, ಪಕ್ವತೆ ಅನ್ನುವುದು ಕೇವಲ ಒಂದೇ ಹಂತದಲ್ಲಿ ಬರುವಂತಹ ಸ್ಥಿತಿ ಅಲ್ಲ. ಅದು ಕಾಲ ಕಾಲಕ್ಕೆ ಅನುಭವವನ್ನು ವೃದ್ಧಿಗೊಳಿಸುತ್ತಾ ಆಮೇಲೆ ಪರಿಪಕ್ವತೆ ಎತ್ತ ವ್ಯಕ್ತಿಯಾದವನು ಕ್ರಮಿಸಬೇಕೇ ಹೊರತು ಒಂದೇ ಸಲ ಮೇಲೆ ನೆಗೆಯುವುದಕ್ಕಾಗುವುದಿಲ್ಲ. ಒಂದೊಂದೇ ಮೆಟ್ಟಲು ಕ್ರಮಿಸುತ್ತಾ ಹೋಗು. ನೀವು ಮೇಲೆ ಏರಿದವರು, ಕೆಳಕ್ಕೆ ಜಾರಬಾರದು. ಮೇಲೆ ಏರುವುದು ಕಷ್ಟ, ಕೆಳಗೆ ಬೀಳುವುದು ಸುಲಭ. ತೊಂದರೆ ಇಲ್ಲ, ಜಾರಿದ್ರು ಮತ್ತೆ ನಾವು ಅದೇ ಏಣಿ ಹಿಡ್ಕೊಂಡು ಮೇಲೆ ಹತ್ತುತ್ತೇವೆ. ನಮಗೆ ಆ ಧೈರ್ಯ ಉಂಟು. ಈಗ ನನಗೆ ಕೊರತೆ ಬರ್ತದೆ ಅಂತಲ್ವಾ? ಹೆಣ್ಣನ್ನು ಮಾತ್ರ ಗಂಡು ಬಯಸಿದರೆ ಸಾಲದು, ಅದರಲ್ಲಿ ಮುಗಿಯುವುದಿಲ್ಲ. ಜೀವನ ಏರಿದು ಹೇಗಿಳಿಯುತ್ತದೆ? ಮೊದಲಾಗಿ ಹೆಣ್ಣು, ಹೆಣ್ಣು ಆಮೇಲೆ ಉಂಟಲ್ಲ ಆಹಾರ, ನಿದ್ರಾ, ಭಯ, ಮೈಥುನ. ಹೌದೌದು, ಇದು ನಾಲ್ಕು ಗುಣಗಳು. ಹೆಣ್ಣು ಬೇಕು ಅಂದವನಿಗೆ ಹೆಣ್ಣನ್ನು ಅನುಭವಿಸಲಿಕ್ಕೆ ಶರೀರಕ್ಕೆ ತ್ರಾಣವೂ ಬೇಕು, ಅನ್ನ ಬೇಕು, ತ್ರಾಣ ಬೇಕಾದ್ರೆ ಅನ್ನವೂ ಬೇಕು ಬೇಕು, ಆಮೇಲೆ ತಾಂಬೂಲ ಬೇಕು, ಮತ್ತೊಂದು ಬೇಕು. ನೀವು ನೀರನ್ನು ಕುಡಿದು ತರಗಲೆ ತಿಂದು ಗಾಳಿಯನ್ನು ಸೇವಿಸಿ ವಾತಾಂಬು ಪರ್ಣಾಶನರಾಗಿ ಬದುಕಿದವರು. ನಾಳೆ ಅದನ್ನೆಲ್ಲ ಬಿಟ್ಟು ಹೆಣ್ಣನ್ನು ಸುಖ ಅದೇ ಮತ್ತೆ ಉಣ್ಣುವುದು, ತಾಂಬೂಲ ತಿನ್ನುವುದು, ಸರಸವಾಡುವುದು. ಆಗ ಎಲ್ಲಿಗೆ ನಿಮ್ಮ ಸ್ಥಾನ? ಮೊದಲನೇ ಜಾಗಕ್ಕೆ ಬರ್ತದೆ. ಅಂತಹ ಹೊಲಸಾದ ಸಂಸಾರ ಬೇಡ ಅಂತ ಬಿಟ್ಟು ಕಾಡಿಗೆ ಬಂದವರು ತಪಸ್ಸು ಮಾಡಿದವರು, ಮತ್ತೆ ಅದೇ ಸ್ಥಾನಕ್ಕೆ ಹಿಂಸರಿತೀರಲ್ಲ. ಆದ್ರೂ ಒಂದುಂಟು, ನಮ್ಮಂತವರ ಕಾಲಿಗೆಲ್ಲ ಕೆಸರಾದ್ರೆ ನಾವು ನೀರಿದ್ದಲ್ಲಿ ತೊಳ್ಕೊಳ್ತೇವೆ ಅದನ್ನ. ಅದು ಸರಿ, ನೀವು ತೊಳ್ಕೊಳ್ಳಿ. ನಿಮಗೆ ಉಪದೇಶ ಮಾಡುವಂತವಳು ನಾನಲ್ಲ, ಅಂತ ಅರ್ಹತೆ ನನ್ನದಲ್ಲ. ಆದ್ರೆ ನನ್ನ ಕುರಿತು ನಾನು ಹೇಳ್ಬೇಕಾಗ್ತದೆ. ನಿಮ್ಮನ್ನು ಒಂದು ವೇಳೆ ನಾನು ಕೂಡಿ ಇಲ್ಲಿ ಉಳಿದ್ರೆ ಪರಿಣಾಮ ಏನಾದೀತು? ಏನಾದೀತು? ನಾನು ಭೂಲೋಕದಲ್ಲಿ ಇರುವುದಕ್ಕೆ ಸಾಧ್ಯ ಇಲ್ಲ. ಭೂಲೋಕಕ್ಕೆ ಹೋಗಲೇಬೇಕು, ಸ್ವರ್ಗಕ್ಕೆ ಹೋಗಲೇಬೇಕು. ಹೋಗು, ನೀನು ಹೋಗು, ತೊಂದರೆ ಇಲ್ಲ. ಹೋಗುದ್ರಲ್ಲಿ ಅವರಿಗೆ ಸ್ಥಾನ ಕೊಡುವುದಿಲ್ಲ, ಅವಕಾಶ ಕೊಡುವುದಿಲ್ಲ ದೇವತೆಗಳು. ಮೊದಲೇ ಇರಲಿಲ್ವ ನೀನಲ್ಲಿ? ಮೊದಲಿದ್ರೆ ಮನುಷ್ಯನ್ನು ಕುಡಿ ಹೋದ್ರೆ ಏನ್ ಹೇಳ್ತಾರೆ? ದೇವಲೋಕದಿರುವಂತಹ ದೇವಾಂಗನೆ ನೀನು. ನಿನ್ನನ್ನು ಮುಟ್ಟು ಹಾಕಿದ್ರೆ ಪುಣ್ಯ, ಪುಣ್ಯ ಬೇಕು ಮನುಷ್ಯರಿಗೆ. ಪುಣ್ಯ ಮಾಡಿ ಬಂದು ನಿನ್ನ ಸಂಘ ಮಾಡ್ತಾರೆ. ದೇವತೆಗಳ ಸುಖಕ್ಕೆ ಮೀಸಲಾದವಳು ನೀನು. ಆ ಭೂಲೋಕಕ್ಕೆ ಹೋಗಿ ಆ ಮನುಷ್ಯನ ಸಹವಾಸ ಮಾಡಿದೆಯಲ್ಲ. ಮನುಷ್ಯರು ಅಂದ್ರೆ ಹುಟ್ಟು ಸಾವುಗಳಿಂದ ಕೂಡಿದವರು, ಅವರ ಕ್ಷಣ ಕ್ಷಣಕ್ಕೆ ರೋಗ ರುಜೆಗಳು, ಅಂತವರ ಮೈ ಮುಟ್ಟುವುದೇ ಹೊಲಸು. ಅಂತವನನ್ನು ಕೂಡಿ ಭ್ರಷ್ಟಳಾದೆ ನೀನು. ನೀನು ಭೂಲೋಕದಲ್ಲೇ ಬಿದ್ದಿರು, ದೇವಲೋಕಕ್ಕೆ ಅಯೋಗ್ಯಳು. ಹೀಗೆ ಭೂಲೋಕಕ್ಕೆ ನನ್ನನ್ನು ದೇವತೆಗಳು ದೂಡುತ್ತಾರೆ. ನಾನು ಮತ್ತೆ ಇಲ್ಲೇ ಬಿದ್ದು ಸಾಯ್ಬೇಕು. ಆದ್ದರಿಂದ ನಿಮ್ಮ ಸಹವಾಸ ಮಾಡಿದರೆ ನೀವು ಕೆಡ್ತೀರಿ, ನಾನು ಕೆಡ್ತೇನೆ. ದಯಮಾಡಿ ಬೇಡ, ನಾನು ಹೋಗುದು. ಸಂಡಿ
ಕೊಡಮಡುತ್ತೆಂದಳು ಕೊಡದಿರು ಶಾಪವ ಕೊಡಗೂಡುವ ಮಾಡುತ್ತೆಂದಳು ಬೀಳು ನಿನಗೆ ಗೊತ್ತಿಲ್ಲ ಮುಖ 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 ಮೇಲೆತ್ತಿದೆ ಸುಟ್ಟು ಬಿಡ್ತೇನೆ ಹೋಬಯಿಂದ ಶಾಪ ಕೊಡುವ ಕೈ ಕೈ ಎತ್ತಿದ್ದೀರಾ ಎತ್ತಿದ ಕೈ ಹಾಗೆ ಇರಲಿ ಬೆಳಗಿಸಬೇಡಿ ಶಾಪ ಕೊಡಬೇಡಿ ನನ್ನ ಸುಡಬೇಡಿ ಸಂಬಂಧ ಆಯ್ತು ಅಂತಲ್ಲ ನಿನ್ನನ್ನು ಒಡಗೂಡುತ್ತೇನೆ ಹೇಳು ನಿಮ್ಮನ್ನು ಒಡಗೂಡುತ್ತೇನೆ ಮೂರು ಮೂರು ಮಾತಿಗೂ ನೂರು ಮಾತಿಗೂ ಸಾಕು ಹೇಳು ಮೇಲೆ ಹೇಳು ಹಬ್ಬ ಹೆದರಿ ಕಡಲಯ್ಯ ಹೆದರಿಕೆಯ ನನ್ನ ಜೀವ ಸ್ವರ್ಗಕ್ಕೆ ಮುಗಿಯಿತು ಹೌದಾ ಅಬ್ಬಾ ನಿಮ್ಮ ಕಣ್ಣುಗಳು ಕೋಪ ಅಬ್ಬನಿಯ ಕೋಪ ಮೂರು ಮೂರ್ತಿಗಳು ನಿಮ್ಮ ಕೋಪಕ್ಕೆ ಹೆದರ್ತಾರೆ ನನ್ನಂತೂ ಒಳ್ಳೇನು ಹೆದರಿದ್ದೆ ನಾನು ಕೊಡ್ತೇನೆ ಅಂತ ಎಣಿಸಿದ್ಯಲ್ಲ ನೀನು ಮೋಸಯ್ಯ ಕೊಡುವುದ್ರೆ ಒಂದೇ ಸಲಕ್ಕೆ ಕೊಡುವುದಿಲ್ಲ ನಾನು ನಿನಗೆ ಒಂದು ಮಾತು ಹೇಳ ನಾನು ಈ ಪ್ರತಿ ಸಲ ಕೊಡ್ತೇನೆ ಕೊಡ್ತೇನೆ ಅಂತ ಯಾರು ಹೇಳ್ತಾರೋ ಅವ್ರು ಕೊಡುವುದಿಲ್ಲ ಅಂತ ಲೆಕ್ಕ ಇವಾಗೆಲ್ಲ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳುದು ಕೊಡುವುದಿಲ್ಲ ಹಾಗೆ ಈಗ ಇದು ಮತ್ತೆಂತದ್ದು ಕೊಡ್ಲಿಕ್ಕಲ್ಲು ಇದನ್ನ ಶಾಪ ಕೈ ಎತ್ತಿದ್ದೀರಿ ಕಣ್ಣು ಕೆರಳಿಸಿದೀರಿ ಮತ್ತೆ ಕೊಡೋದಕ್ಕೆ ಏನಾಗ್ಬೇಕು ಅಭಿನಯ ಅದು ನನ್ನ ನಟನೆ ಮಾತ್ರ ಬರೀ ನಟನೆಯ ಮೋಸ ನೀನಿದೆ ನಿನ್ನ ತಲೆಯಲ್ಲಿ ಉಂಟು ನೀನೇ ದೊಡ್ಡ ಬುದ್ಧಿವಂತಳು ದೇವಲೋಕದಲ್ಲಿ ನೃತ್ಯಗಾತಿ ನಾನು ನಮ್ಮ ಅಭಿನಯ ಗೊತ್ತಿಲ್ಲ ನಿನಗೆ ನೀನು ಸಿಕ್ಕಿವಿದ್ದಿ ನಾನೆನಿಸಿದ್ದು ನಿಜವಾಗಿಯೂ ನಿಮಗೆ ಕೋಪ ಬಂದಿದೆ ಎಲ್ಲಿಂದ ನಿಜವಾಗಿ ಮುನಿಗೆ ಸಿಟ್ಟು ಬಂದ್ರೆ ಉಂಟ ಮತ್ತೆ ಆದ್ದರಿಂದ ನಾನು ಹೆದರಿ ಬಿಟ್ಟೆ ನಿಜವಾದ ಕೋಪ ಅಲ್ಲ ಎಲ್ಲಿಂದ ಅಭಿನಯ ಅಲ್ವೇನೆ ಕೋಪ ಬಂದ ಹಾಗೆ ನಟಿಸಿ ನಟನೆ ಮಾತ್ರ ಅಂದ್ರೆ ನನ್ನ ಬಗ್ಗಿಸಲಿಕ್ಕೆ ನಟನೆ ನನ್ನದೇ ಅದೇ ಸ್ವಾಧೀನ ಮಾಡಿಕೊಳ್ಳಿಕ್ಕೆ ಉಪಾಯ ಅಲ್ವ ಅದು ಹೌದು ಅದು ನಟನೆ ಇದೆಂತದ್ದು ಇದೇ ತರ್ಥ ಅಲ್ಲ ಯಾವ್ದು ಯಾತಾರ್ಥ ನಿಂದು ಅಲ್ಲ ಅದು ನಟನೆ ಇದು ಸುಳ್ಳು ಅಂದ್ರೆ ನಿಲ್ತೇನೆ ನಿಲ್ತೇನೆ ಶಾಪ ಕೊಡಬೇಡಿ ಅಂತ ಕಾಲ ಮೇಲೆ ಬಿದ್ದೆ ಅಲ್ಲ ಹೌದು ಸತ್ಯ ಅಲ್ಲ ಅದು ಮತ್ತೆ ನಟನೆಯೇ ಮಾಡಿದೆ ನಾನು ಅಂದರೆ ನಿಮ್ಮ ಕೋಪವನ್ನು ಇಳಿಸುವುದಕ್ಕೆ ಅಂದ್ರೆ ನನಗೆ ಆಗಲೇ ಅರ್ಥ ಆಗಿದೆ ಹೆಡ್ಡಳು ಅಂತ ತಿಳಿಬೇಡಿ ನಿಮಗಿಂತ ನಾವು ಬುದ್ಧಿವಂತರೇ ಯಾರೇ ಆಗಲಿ ಕೋಪೋದ್ರಿಕ್ತನಾಗಲಿ ಕಡಿಯುವುದಕ್ಕಾಗಿ ಕತ್ತಿ ಎತ್ತಿದ ಮೇಲೆ ಅಲ್ಲಿ ತಾಳ್ಮೆ ಉಂಟಾ ಸಹನೆ ಉಂಟಾ ಕಡಿತೇನೆ ಕಡಿತೇನೆ ಹೇಳೋನು ಕಡಿಯುವುದಿಲ್ಲ ಹಾಗೆ ಮುನಿಯ ಕೋಪ ಅಂದ್ರೆ ಕೈ ಎತ್ತಿದ ಬಳಿಕ ಸಹ ಅವಕಾಶ ಇಲ್ಲ ಶಾಪ ಕೊಡುವುದೇ ಇದಾಗಲ್ಲ ಎತ್ತಿ ಉಳಿತೇ ಇಲ್ವಾ ಹೋಗ್ತೀ ಇಲ್ವಾ ನಿಲ್ಲು ಕೊಡ್ತೇನೆ ಕೊಡ್ತೇನೆ ಅಷ್ಟು ಹೆಡ್ಡಲ್ಲ ನಾನು ನನಗಾಗಲೇ ಅದು ನಟನೆ ಅಂತ ಅರ್ಥವಾಗಿದೆ ಆ ನಟನೆಗೆ ಈ ನಟನೆ ಅಂದರೆ ನಿಲ್ತೇನೆ ಅಂತ ನಾನು ಕಾಲಿಗೆ ಬಿದ್ದದ್ದು ನಿಲ್ಲುವುದಿಲ್ಲ ನೀನು ನಿಲ್ಲುವುದಿಲ್ಲ ನಿಮ್ಮನ್ನು ಕೊಡುವುದಿಲ್ಲ ನಿಮ್ಮ ಕೋಪ ನಿಮ್ಮ ತಾಪ ಇದು ಆಗಿನಾಗ ನಟನೆ ಅಲ್ಲ ನಿಜವೋ ತಪ್ಪಾಯ್ತು ಒಪ್ಪಿದೆ ಇದು ನಂದು ನಿಜ ಇದು ನಿಜ ಅದು ನಿಜ ಆದ್ರೆ ಇದು ನಿಜ ಅದು ಸುಳ್ಳಾದ್ರೆ ಇದು ಸುಳ್ಳು ಹಬ್ಬ ಹಬ್ಬ ಆಮೇಲೆ ಹೋಗ ಹೋಗಲ್ಲಿ ದೊಡ್ಡ ಆಲದ ಮರ ಉಂಟು ಅದ್ರ ಬಿಡಕ್ಕೆ ಹೋಗೋ ಬಾ ನಿಮಗೇನು ಹೇಳಿ ಬಾ ಅಂದ್ರೆ ಬರಬೇಕು ಹೋಗಂದ್ರೆ ಹೋಗ್ಬೇಕು ಅದು ಮತ್ತೆ ನಿನಗೆ ದೇವಲೋಕಕ್ಕೆ ಹೋಗ್ಲಿಕ್ಕೆ ತಡ ಆಗ್ತದೆ ನಾನು ಅರೆಕ್ಷಣ ನಿಲ್ಲಕ್ಕೆ ಮಾತ್ರ ಕೇಳಿ ಇನ್ನೂ ತಡ ಆಗುದಿಲ್ಲ ಅದು ಮೊದಲು ನನಗೆ ಸಮಯ ಉಂಟು ಹೌದಾ ಸಮಯ ಉಂಟಾ ಮತ್ತೆ ಸುಮ್ಮನೆ ಹೇಳಿದ ಅರೆಕ್ಷಣದಲ್ಲಿ ಹೋಗಬೇಕು ನನಗೆ ಅಂತ ಎಲ್ಲ ನಾನು ಸ್ವಲ್ಪ ಹೌದಾ ಭಾರ ಮಾಡುದು ತೂಕ ಅಂತ ವಾರ ಮಾಡುದು ಅಂತ ಹೌದಾಯ್ತು ಹ್ಞೂ ಅಂತ ನೀನು ಹಾಗೆ ಮುಟ್ಟಿದ್ರೆ ನನಗೆ ಏನಾಗ್ತದೆ ಅಯ್ಯೋ
ಹಾಗೆಲ್ಲ ಅದು ನಾನು ನಿಮ್ಮೊಂದಿಗೆ ಇರ್ತೇನೆ. ಇರುವುದಂದ್ರೆ ಸುಲಭ ಅಲ್ಲ ನೋಡಿ. ಒಂದು ಸಂಬಂಧ ಮಾಡಿಕೊಳ್ಬೇಕಿದ್ರೆ ಪೂರ್ವಾಪರವನ್ನು ಸರಿಯಾಗಿ ಯೋಚಿಸಿಕೊಳ್ಬೇಕಾಗ್ತದೆ. ಸಂಬಂಧ ಅಂದ್ರೆ ಮದುವೆ ಆಗಿರಿಕೊಂಡ ನಮಗೆ ಅಲ್ಲ, ಮದುವೆ ಆಗದಿದ್ರು ಗಂಡ ಹೆಂಡಿರ ಹಾಗಿರುವುದಲ್ಲ ನಾವು. ಗಂಡ ಹೆಂಡಿರು ಹಾಗೆ ಹೌದು, ಕೌಶಿಕ ಮೇನಕ್ಕೆ ಮುಂದೇನು ಅಂತ ಇಲ್ಲ. ಕಲ್ಯಾಣವಲ್ಲ ಮದುವೆಯೂ ಅಲ್ಲ. ನಾನು ನಿಮ್ಮ ಧರ್ಮ ಪತ್ನಿಯೂ ಅಲ್ಲ, ನೀವು ನನ್ನ ಪತಿ ದೇವನು ಅಲ್ಲ. ಮೇನಕ ವಿವಾಹ ಅಂತ ಇಲ್ಲ, ಕೌಶಿಕ ಕಲ್ಯಾಣ ಅಂತಲೂ ಇಲ್ಲ. ಆಗ್ಲಿಕ್ಕಿಲ್ಲ ಬಿಡಿ, ಒಂದು ಸಂಬಂಧ, ಹೆಣ್ಣು ಗಂಡುಗಳ ಸಂಬಂಧ. ಅದರಲ್ಲಿ ನಾನು ದೇವಲೋಕದ ಹೆಣ್ಣು, ನೀವು ಭೂಲೋಕದ ಗಂಡು. ನಮ್ಮೊಳಗೆ ಸಂಬಂಧ ಉಂಟಾಗಿ ಮಾಡ್ಬೇಕು ಮಾಡಿಕೊಳ್ಬೇಕಿದ್ರೆ ನಾವು ಸ್ವಲ್ಪ ಹಿಂದನ್ನು ಮುಂದನ್ನು ಯೋಚಿಸಿಕೊಳ್ಬೇಕಾಗ್ತದೆ. ಅಂದ್ರೆ ನೋಡಿ, ನಿಮಗಾಗಿ ನಾನು ಉಳಿತೇನೆ, ಆದ್ರೆ ಶಾಶ್ವತವಾಗಿ ಸ್ಥಿರವಾಗಿ ಭೂಲೋಕದಲ್ಲೇ ಇರುವುದಕ್ಕೆ ನನಗೆ ಸಾಧ್ಯ ಇಲ್ಲ. ನಾನು ದೇವಲೋಕದವಳು, ಅಲ್ಲಿಗೆ ಮೀಸಲಾದವಳು. ನಿಮಗೊಂದು ಅವಕಾಶ ಇದ್ರು ನಾಲ್ಕೈದು ದಿವಸ ನಿಂದು, ನಾಲ್ಕೈದು ದಿವಸ ತಿಂಗಳು ಅಂತ ಅಲ್ಲ, ನಾನು ಎಷ್ಟು ಸಮಯ ನಿಮ್ಮ ಬಳಿಯಲ್ಲಿ ಇರಬೇಕು ಈ ಭೂಲೋಕದಲ್ಲಿ, ಅದಕ್ಕೊಂದು ನಿಯಮ ನಿಬಂಧನೆ ಬೇಕು. ನೀನು ಶಾಶ್ವತವಾಗಿ ಇಲ್ಲೇ ಇರ್ತೀಯಾ? ಸಾಧ್ಯ ಉಂಟಾ? ಇಲ್ಲ. ನಿಮಗೆ ನಾಳೆ ನಿಮ್ಮ ತಪಸ್ಸು, ಹೌದು ನನಗೆ ನಾಳೆ ನನ್ನ ಸ್ವರ್ಗ. ಇದು ತಾತ್ಕಾಲಿಕವಾದ ಸಂಬಂಧ, ಆದ್ದರಿಂದ ಎಷ್ಟು ದಿನಗಳು, ಎಷ್ಟು ತಿಂಗಳುಗಳು, ಇದೊಂದು ನಿಬಂಧನೆ ಆಗಬೇಕು. ಒಂದು ಆರು ತಿಂಗಳು. ಆರು ತಿಂಗಳು ಸಾಕ? ಒಂದು ಆರು ತಿಂಗಳು ಒಟ್ಟಿಗೆ ಸಾಧ್ಯ ಇಲ್ಲ. ಆರು ತಿಂಗಳಲ್ಲಿ ಎಂತ ಸುಖ ಪಡಿಬೋದು? ನಿನಗೆ ನಾಲ್ಕು ತಿಂಗಳಾಗುವಾಗ ಹೋಗಲೇಬೇಕಾ? ಎಂತ ನಾಲ್ಕು ತಿಂಗಳು ಅಲ್ಲ, ನನ್ನೊಟ್ಟಿಗೆ ನಾಲ್ಕು ತಿಂಗಳು ಕಳೆದ ಮೇಲೆ ಹೋಗಲೇಬೇಕಾ? ಹಾಗೇನಿಲ್ಲ, ತಿಂಗಳು ಬೇಡ, ಎಷ್ಟು ದಿನ ಅಂತ ಬೇಡ. ಈ ಸುಖಕ್ಕೇನು ಮೇರೆ ಉಂಟ? ಅದಕ್ಕೊಂದು ಹೀಗೆಂತ ಇತಿಮಿತಿ ಏನಿಲ್ಲ, ಅತೃಪ್ತಿಯೇ ಇಲ್ಲದೆ. ಆದ್ದರಿಂದ ದೇವಾಂಗನೇ ಸುಖ ಪಡಿಬೇಕಾದ್ರೆ ದೀರ್ಘಕಾಲ ಬೇಕು. ಅದಕ್ಕಾಗಿ ಒಂದು ನಿಬಂಧನೆ ಮಾಡಿಕೊಳ್ಳೋಣ. ಏನು? ಮೂರು ವರ್ಷವಲ್ಲ, ಆರು ವರ್ಷವಲ್ಲ, ಹತ್ತು ವರ್ಷವಲ್ಲ. ಆ ನಿಬಂಧನೆಯನ್ನು, ಅವಧಿಯನ್ನು ನಾವು ಮಾಡಿಕೊಳ್ಳುವುದು ಅಲ್ಲ, ಅದಕ್ಕೆ ಅದನ್ನು ಭಗವಂತನ ಸ್ವಾಧೀನಕ್ಕೆ ಬಿಡೋಣ. ಅಂದ್ರೆ ನಿನಗೆ ದೇವರು ಮನಸ್ಸು ಕೊಟ್ಟಷ್ಟು ದಿನ ನೀನು ನನ್ನೊಟ್ಟಿಗೆ ಇರ್ತಿ. ಹಾಗಲ್ಲ, ನಮ್ಮನ್ನು ಅಗಲಿಯುವುದು ಅದು ದೇವರ ಸಂಬಂಧಪಟ್ಟದ್ದು. ಅದಕ್ಕೊಂದು ನಿಬಂಧನೆ ಏನು? ಹೇಗೆ? ಯಾವಾಗ ನಾವು ಅಗಲುವುದಾದರೆ, ಆ ಮನುಷ್ಯ ವ್ಯವಹಾರಕ್ಕೆ ನಾವು ಒಂದಾಗಿ ಇನ್ನು ಮುಂದೆ ಈ ಭೂಲೋಕದಲ್ಲಿ ಇರುವಾಗ ನಿಮ್ಮಿಂದಾಗಿ ನನ್ನಲ್ಲಿ ಸಂತಾನವಾಗುವವರೆಗೆ ನೀವು ಬಿಡಬಾರದು, ನಾನು ಹೋಗಬಾರದು. ಇದು ಸಂತಾನ ಅಂದ್ರೆ ಗಂಡ ಹೆಣ್ಣು ಅಷ್ಟೇ ಅಲ್ವಾ? ಅದಿತ್ತು ನಿನ್ನಿಂದಲಾಗಿ ನನಗೊಂದು ಸಂತಾನ ಆಗುವವರೆಗೆ ನಿನ್ನನ್ನು ಬಿಡ್ಲಿಕ್ಕಿಲ್ಲ. ನಿಮಗೆ ಇದು ತಲೆ ಕೆಟ್ಟೋಗಿದೆ, ಮನಸ್ಸು ಮರುಳಾಗಿದೆ, ಏನ ಅಸಂಬದ್ಧ ಮಾತಾಡ್ತೀರಿ? ಯಾರಿಂದ ಯಾರಿಗೆ ಸಂತಾನ? ನೀವು ಗಂಡಸು, ನಿಮ್ಮಿಂದ ನನಗೆ ಸಂತಾನ. ಮತ್ತೆ ಹೇಳಿದ್ ಮತ್ತೆ ನೀವ್ ಹೇಳಿದ ಹೇಗೆ? ನಿನ್ನಿಂದ ನನ್ನಲ್ಲಿ ಸಂತಾನವಾಗುವವರೆಗೆ, ನನ್ನಿಂದ ನಿಮ್ಮಲ್ಲಿ ಸಂತಾನ. ಅದು ನೀನು ಹೇಳಿದ ವಾಕ್ಯವೇ ಇತ್ತು ಕಿವಿಯಲ್ಲಿ, ಅದೇ ಬಂದು ಬಿಟ್ಟಿದೆ. ಸರಿ ಸರಿ, ಹಾಗೆ ಇಲ್ಲಿ ಬನ್ನಿ, ಸರಿಯಾಗಿ ಹೇಳಿ, ಭಾಷೆ ಕೊಟ್ಟು ಪ್ರತಿಜ್ಞೆ ಮಾಡಿ. ಇನ್ನು ಭಾಷೆ ಕೊಡ್ಲಿಕ್ಕಿಂತ ಬೇರೆ ಯಾಕಂದ್ರೆ ಸುಮ್ಮನೆ ನಾವು ಒಂದಾದ್ರೆ ಅದಕ್ಕೆ ಸೊಕ್ಕು ಅಂತ ಅರ್ಥ. ಗಂಡ ಹೆಂಡಿರಾಗಿದ್ದವೇ ಇದ್ದರು ಆ ದಾಂಪತ್ಯಕ್ಕೆ ಒಂದು ಅರ್ಥ ಇದೆ, ಗೌರವ ಇದೆ ಎಂದಾಗಬೇಕಾದ್ರೆ ಸಂತಾನ ಸಾಕ್ಷಿ. ಸಂತಾನ ಆದ್ರೆ ಆ ದಾಂಪತ್ಯಕ್ಕೆ ಗಂಡು ಹೆಣ್ಣು ಪರಸ್ಪರ ಒಂದಾಗುವುದು ಒಂದು ಸಂತತಿಯನ್ನು ಹೊಂದುವಂತಹ ಉದ್ದೇಶಕ್ಕೆ ಅಲ್ಲಿಗೆ ಗೌರವ ಬರ್ತದೆ. ಆದ್ದರಿಂದ ಹಾಗೆ ಮಾಡೋಣ, ಸಂತಾನ ಎಷ್ಟು ವರ್ಷವಾಗಲಿ, ನೂರು ವರ್ಷವೇ ಕಳೆಯಲಿ, ಇರ್ತೇನೆ, ನೂರು ವರ್ಷವೇ ಆಗಲಿ ಹೋಗ್ತೇನೆ. ಒಂದು ಸಂತತಿ ಆಗುವರೆ ನಿನ್ನನ್ನು ನಾನು ಬಿಡ ಕೂಡದು ಕೂಡದು. ಮತ್ತೆ ನೀನು ಇದ ಕೂಡದು ಅಂತ ಅದರ ಅರ್ಥ ಅಲ್ಲ, ನಿನ್ನನ್ನು ನಾನು ಅದಕ್ಕಿಂತ ಮೊದಲು ಬಿಡ ಕೂಡ. ಅದು ನನ್ನ ಇಚ್ಛೆ, ನನ್ನ ಸ್ವಾತಂತ್ರ್ಯ. ಆದ್ದರಿಂದ ಕೊಡಿ ಭಾಷೆ, ಬಾಯಿ ಮಾತಿಗೆ ನಾನು ಒಪ್ಪುವುದಿಲ್ಲ, ನಿಮ್ಮ ಮನುಷ್ಯನೆಲ್ಲ ಮಾತಿಗೆ ನಾನು ನಂಬುವುದಿಲ್ಲ. ನೀವೇನೇನು ಹೇಳ್ತೀವಿ ಸುಳ್ಳು ಸುಳ್ಳು? ಅದರ ತ್ರಿಕರಣ ಗೊತ್ತಲ್ಲ, ಪ್ರಮಾಣ ಮಾಡಿದ್ದು ಪ್ರತಿಜ್ಞೆ ಮಾಡಿ ಭಾಷೆ ಮನಸ್ಸಾಗಲೇ ಮಾಡಿ ಆಗಿದೆ. ನಾನು ಮನಸ್ಸು ನನ್ನಲ್ಲೇ ಉಂಟು, ನೋಡಿದಾಗಲೇ ಮನಸ್ಸು ಮಾಡಿ ಆಗಿದೆ. ಇನ್ನು ಮಾತು ಇನ್ನು ಮಾತಿನಲ್ಲಿ ಹೇಳಿದನಲ್ಲ ಈಗ ಹೇಗೆ ಸರಿಯಾಗಿ ಸ್ಪಷ್ಟ ಹೇಳಿ, ವಾಕ್ಯ ಸರಿ ಬೇಕದು. ಹೌದು ಹೌದು. ಮೇನಕ ಮೇನಕ ನಿನ್ನನ್ನು ಒಂದು ಸಂತತಿ ಆಗುವ ತನಕ ನಾನು ಬಿಡುವುದಿಲ್ಲ. ಮನಸ್ಸಾಯ್ತು ಮಾತಾಯ್ತು, ಮನಸ್ಸು ಮಾತು, ಇನ್ನು ಇದು ಮೂರು ಒಟ್ಟಿಗೆ ಆಗಬೇಕು. ಹೌದು ಹೌದು. ಇನ್ನು ಕಾಯ, ಕೈಗೆ ಕೈ, ಕೈ ಕೈ ಕೊಡು, ಕೈ ಕೊಡು, ಕೈ ಕೊಡು, ಕೈ ದಟ್ಟಿ. ಇದೆಂತದಿದು? ಅನುಭವ ಆದದ್ದು ನನಗೆ. ಇದು ತ್ರಿಕರಣಗಳು ಒಟ್ಟಿಗೆ ಆಗ್ಬೇಕು ಅಂತ ಹೇಳ್ತೇನೆ ನಾನು. ಕೈಯೇ ಹೀಗಿದೆ, ಇನ್ನು ಬಾಕಿದ್ದದ್ದು ಹೇಗೋ. ಇಲ್ಲಿ ಬನ್ನಿ, ಇದು ಕೈ, ಕೈ ಇದು ಕೈ, ಈ ಕೈ, ಈ ಕೈ ಹಿಡಿಬೇಕಿದೆ. ಏನು ಪುಣ್ಯ ಮಾಡಬೇಕೋ ಎಂತ? ಅಯ್ಯೋ, ನಿಮಗೊಂದು ನಾಚಿಗೆ ಮರ್ಯಾದೆ ಇಲ್ಲ. ನಾಚಿಗೆ ನಾವಿಬ್ರೆ ಅಲ್ವಾ ಇರುವುದಿಲ್ಲ. ಹಾಗಲ್ಲ, ಈ ಕೈ ಹಿಡಿಬೇಕಿದ್ರೆ ಎಷ್ಟು ಪುಣ್ಯ ಮಾಡಬೇಕಾ? ಬೇಡ, ಪುಣ್ಯ ಮಾಡಿದವ್ರು ಮಾತ್ರ ಹಿಡಿದಲ್ಲ. ಈ ಮೊದಲು ಈ ಕೈಯನ್ನು ಎಷ್ಟು ಸಾವಿರ ಜನ ಹಿಡಿದಾಯ್ತು, ಸಾವಿರ ಜನ ಹಿಡಿದುಕೊಂಡು ಅದಷ್ಟೇ. ಇದು ಹತ್ತರೊಟ್ಟಿಗೆ ಅಲ್ಲೊಂದು ದೇವಲೋಕದ ಗಣಿಕಾಂಗನೆ ನೀನು. ಭೂಲೋಕದಲ್ಲಿ ಹರಿಯುತ್ತಿರುವ ಹೊಳೆಯ ಹಾಗೆ
ಸಾವಿರಾರು ಮಂದಿಗಳು ಮುಳುಗ ಹಾಕಿದ್ದಾರೆ ಅಂತ ಕೆಳಗೊಬ್ಬ ಮುಳುಗ ಹಾಕದೆ ಉಳಿದಿಕ್ಕಿಲ್ಲ, ಅವನು ಒಂದು ಮುಳುಗ ಹಾಕು. ಇದಕ್ಕೆ ದೋಷ ಇಲ್ಲ, ದೇವಾಂಗ ನೀರು ಅಂದ್ರೆ ಪವಿತ್ರವಾದ ಹೊಳೆ. ಇದಕ್ಕಿಂತ ಮೊದಲು ಯಾರು ಉಪಯೋಗಿಸಿದ್ರು ಅನ್ನೋದು ಮುಖ್ಯ ಅಲ್ಲ, ಈಗ ನಮಗೆ ಸಿಕ್ಕಿದೆ ಒಳ್ಳೆಯದು. ಮೇನಕ, ನನ್ನಿಂದಲಾಗಿ ನಿನ್ನಲ್ಲಿ ಒಂದು ಸಂತತಿ ಆಗುವ ತನಕ ನಿನ್ನನ್ನು ನಾನು ಬಿಡುವುದಿಲ್ಲ. ತನು ಜಯಂ ಪಡೆದು ಕೌಶಿಕನೋ ತೋಷದೊಳಿರ್ದನೋ ಅರಿವಿಗೆ ಬರಲಿಲ್ಲ. ಕುಳಿತು ಯೋಚಿಸಿದ್ರೆ ಈಗ ನೆನಪಾಗ್ತದೆ, ವರ್ಷ 25 ನಾವು ಒಟ್ಟಿಗಾಗಿ. ಅಬ್ಬಾ, ಈ 25 ಸುದೀರ್ಘ ಕಾಲದ ನಮ್ಮ ಸಂಸಾರದಲ್ಲಿ ಹೆಣ್ಣು ಶಿಶುವೊಂದಕ್ಕಾಕಿ ಜನ್ಮ ನೀಡಿದ್ದಾಳೆ, ಮುದ್ದು ಮುದ್ದಾದಂತಹ ಎಳೆಯ ಶಿಶು. ಅಬ್ಬಾ, ನನಗನ್ನಿಸುವುದು ಈ ಒಂದು ಹೆಣ್ಮಕ್ಕಳಿಗೆ ಹೆರುವ ಸೌಭಾಗ್ಯವನ್ನು ಆ ಬ್ರಹ್ಮದೇವ ಯಾಕೆ ಕೊಟ್ಟನೋ? ಲೋಕದಲ್ಲಿ ಯಾವ ಹೆಣ್ಮಕ್ಕಳಿಗೆ ಹೆರುವ ಒಂದು ಭಾಗ್ಯ ಬರಬಾರದು? ಒಂದು ಮಗು ಆಯ್ತೋ, ಮತ್ತೆ ಗಂಡನ ನೆನಪಿಲ್ಲ ಅಂತಲೇ ಲೆಕ್ಕ. ಮೊದಲು ನನ್ನನ್ನು ಕುಳಿತುಕೊಳ್ಳಿಕ್ಕೆ ಬಿಡ್ತಿರಲಿಲ್ಲ, ಅಲ್ಲಿ ಮೇನಕ ಇಲ್ಲಿ ಮೇನಕ, ಅಲ್ಲಿ ಮೇನಕ ಇಲ್ಲಿ ಮೇನಕ, ಮುಂದೆ ಮೇನಕ ಹಿಂದೆ ಮೇನಕ. ಈಗ ಇದ್ದಾಳೆ ಇಲ್ಲಿ, ಮಗುವನ್ನು ಹಿಡ್ಕೊಂಡು ಇಡೀ ದಿನ ಅಲ್ಲಿ ಒಳಗೆ. ಮೇನಕ, ಓ ಮೇನಕ, ನೀನೇನು ಬಾವಿಗೆ ಬೀಳುದೊಮ್ಮೆ ಬಾಯಿ ಕೆಡೆಗೆ? ನಿಮಗೆ ಹೇಳಿ, ಮೇನಕ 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 ಕೂತುಕೊಳ್ಳೋದು ಕರೆಯುವುದು, ಮೊಬ್ಬೆ ಹೊಡೆಯುದು. ಗಂಡು ಸರಿಗೆ ಹಾಗೆ, ಹೆಂಗಸರ ಕಷ್ಟ ಸುಖ ಗೊತ್ತಿಲ್ಲ. ಏನು ನಿನಗೆ ಅಷ್ಟ ಇನ್ನು ಬಹಳ ಕಷ್ಟವ? ಇಲ್ಲಿ ಮೊದಲು ನಿಮ್ಮ ಕಾಲು ಬಿಡದಲ್ಲಿ ನಾನು ಇರಲಿಲ್ಲ, ನೀವು ಕರೆಯಬೇಕಾಗಿತ್ತ. ಈಗ ನಿನಗೆ ಪ್ರೀತಿ ಕಡಿಮೆ ಆಗಿದೆ, 25 ಆಯ್ತಲ್ಲ ಒಟ್ಟಿಗಿರುವುದು. ಪ್ರೀತಿ ಅಲ್ಲಿ ಮಾತ್ರ ಅಲ್ಲ, ಇಲ್ಲಿಗೆ ಹೋಗಿದೆಯಲ್ಲ, ಇದೊಂದು ಉಂಟಲ್ಲ. ಹೌದು, ಅದನ್ನು ಇಡೀ ದಿನ ಹಿಡ್ಕೊಂಡಿರುವುದು. ಮತ್ತೆ ನಿಮ್ಮ ಕಾಲುಗಳಲ್ಲಿ ಇದನ್ನು ನೋಡಿಕೊಳ್ಳುವರು ಯಾರು? ಅದನ್ನು ಏನು ಹೊಟ್ಟೆ ತುಂಬಿಸುವುದು ತೊಟ್ಟಿರಲ್ಲಿ. ಹೌದು, ಇಷ್ಟುದ್ದ ಮಗುವನ್ನು ನೋಡಿಕೊಳ್ಳಿಕ್ಕೆ ಇಷ್ಟು ಕಷ್ಟ ಆದ್ರೆ ಮತ್ತೆ ನನ್ನನ್ನು ಹೇಗೆ ನೋಡಿಕೊಳ್ಳಿ? ಹೌದಪ್ಪ, ನಿಮ್ಮನ್ನು ನೋಡಿಕೊಳ್ಳೋದೇ ಕಷ್ಟ ಇಲ್ಲ, ಮಗುವನ್ನು ನೋಡಿಕೊಳ್ಳೋದೇ ಕಷ್ಟ. ಅಲ್ಲ, ಅದರಲ್ಲಿ ಈ ಮಗು ಎಂತ ಮಗು ಅಂತ ನನಗೆ ಇಷ್ಟು ಕಷ್ಟ ಉಂಟು ನನಗೆ ಗೊತ್ತಿಲ್ಲ. ಒಂದು ಹಠ ಮಾಡ್ತದೆ, ಏನು ಮಾಡಿದ್ರು ರಾತ್ರಿ ಹೇಗಲು ಹಠ ಮಾಡೋದು ನಿನ್ನದೇ ಸ್ವಭಾವ. ಅದಕ್ಕೆ ಒಪ್ಪಿಸಲಿಕ್ಕೆ ನಾನು ಆಕಾಶ ಭೂಮಿ ಒಂದು ಮಾಡಿದ್ದೇನೆ, ಹೋಗುತ್ತೇನೆ ಬರ್ತೇನೆ. ಕೌಶಿಕ ಬುದ್ಧಿ ಎಲ್ಲ ಬಂದಿದೆ, ಕೌಶಿಕ ಹಠ ಮಾರಿ ಅಂತ ಲೋಕಕ್ಕೆ ಗೊತ್ತುಂಟು. ನೋಡಿ ಮತ್ತೆ ಮಗು ಅಂದ್ರೆ ಮಗು ನೋಡಿ ಎಷ್ಟು ಚಂದ ಉಂಟು. ಎಂತ ಮುಖ ಮಗುವಿಂದ ಈ ಮುಖ ನೋಡಿ, ನನ್ನ ಮುಖ ಬಿಡಿ. ಅದು ನನಗೆ ಮೊದಲ ಅಭ್ಯಾಸ, ಅಲ್ಲಿಗೆ ಹೋಗುದು ಕೈ. ಮೊದಲ ಅಭ್ಯಾಸ ನೋಡಿ ಎಷ್ಟು ಚಂದ ಉಂಟು ಮಗು. ಮಗು ಚಂದ ಇಲ್ಲ, ನನ್ನದೇ ಸ್ವಭಾವ ಅಲ್ಲ, ನನ್ನದೇ ಆಯ್ ಮುಚ್ಚಿ ನನ್ನ ಆಯ ಆಕಾರ ಅಲ್ಲ ಸರಿಯಾಗಿ ನೋಡಿದ್ದೇನೆ. ಲಕ್ಷಣ ಮಗುವಿನಲ್ಲಿ ಇಲ್ಲ, ಮಗುವಿನ ಎಲ್ಲ ಲಕ್ಷಣಗಳು ನನ್ನ ಹಾಗೆಯೇ. ನೀನು ಬೇಕಿದ್ರೆ ಯಾರಲ್ಲಿ ಬೇಕಿದ್ರು ಕೇಳು. ಕಣ್ಣಿಲ್ಲದ ಕುರುಡು ಹೇಳಿ ಅವನು ನನ್ನ ಹಾಗೆ ಅಂತ. ಎಂತದು ಕುರುಡನೇ ಹೇಳ್ಬೇಕಷ್ಟೇ, ಕಣ್ಣಿಲ್ಲದವ ನೋಡಿ ಹೇಳಿ ನನ್ನ ಹಾಗೆ. ಬೇಡ, ಸ್ವಲ್ಪ ನನ್ನ ರೂಪ ಕಾಣುತ್ತದೆ. ಕೇಳುದು ಯಾಕೆ, ಕಣ್ಣು ಮುಂದೆ ಉಂಟಲ್ಲ. ನೋಡು ನೀನು ಯಾವಾಗ ಈಗ ನಿನ್ನ ಹಾಗೆ ನೋಡಿ, ಮೊದಲು ಹಣೆ ನೋಡಿ. ಹಣೆ ಹಣೆ ಎಷ್ಟು ಚಂದ ಹಣೆ ಅಂದ್ರೆ ನನ್ನ ಹಣೆ. ಅದೇನು ವಿಶಾಲವಾದ ಹಣೆ. ಅದು ಹಣೆಯ ಹಣೆ ಅಲ್ಲ, ಅದು ಮರದ ಮಣೆ. ಇಷ್ಟ ಅಲ್ಲ ಉಂಟು ಹಣೆ. ಅದು ಸಣ್ಣ ಮಗು, ಇನ್ನು ಸ್ವಲ್ಪ ದೊಡ್ಡದಾಗ್ತದೆ, ಆಗ ಗೊತ್ತಾಗ್ತದೆ. ಹುಬ್ಬು ನೋಡಿ, ಹುಬ್ಬು ಅಂದ್ರೆ ನನ್ನ ಹುಬ್ಬೆ. ಕಣ್ಣು ನೋಡಿ, ಸ್ವಲ್ಪ ಹುಬ್ಬಿನಲ್ಲಿ ಕೂದಲು ಕಡಿಮೆ ಅಂತ ಬಿಟ್ರೆ ಹುಬ್ಬ. ಕಣ್ಣು ಆ ಮುಖಕ್ಕೆ ಅದು ಕಾಣುದು ನನ್ನ ಕಣ್ಣಿನ ಕಣ್ಣು. ಅದುಂಟು ಕೆಂಡದಾಗೆ ಆ ಕಣ್ಣುಗಳು. ಇದು ನೋಡಿ ಎಷ್ಟು ಸೌಮ್ಯ, ಚಂದ ನೋಡು. ಬೇಡ, ಮೂಗು ನೋಡು, ಮೂಗು ನನ್ನ ಆಗೌದಾ? ನಿಮ್ಮದ ನನ್ನದೇ. ಎಂತ ನಿನ್ನ ಮೂಗು ಅಂದ್ರೆ ಈಗುಂಟು, ನನ್ನದು ನೋಡು ಅಲ್ಲಿಂದ ಅಲ್ಲಿಗೆ. ಹೌದು, ಕೆನ್ನೆ ನೋಡಿ, ಕೆನ್ನೆ ನನ್ನದೇ. ಅದು ಗಡ್ಡ ಮೀಸೆರಡು ಇಲ್ಲ ಅಂತ ಬಿಟ್ಟರೆ ಕೆನ್ನೆ ನನ್ನದೇ. ಹೌದು, ಗಲ್ಲ ಗಲ್ಲ ಎಲ್ಲ ಅದೆಲ್ಲ ನನ್ನದ್ದೇ. ನೀನು ಕೇಳಲಿಕ್ಕಿಲ್ಲ, ಒಂದೊಂದು ಎಲ್ಲ ನಾನೇ. ಕೊರಳು, ಕೊರಳು ನನ್ನದು. ಹೆದೆ ನನ್ನದೇ. ಕೈ ನನ್ನದೇ. ಬೆರಳು ನನ್ನದೇ. ಸೊಂಟ ನನ್ನದೇ. ನೋಡಿ, ನೀವು ವಾದಿಸಬೇಡಿ. ಏನು ಕಡೆಗೆ ಸೋತು ನಿಮಗೆ ನಾಚಿಗೆ ಮರಿಯದು? ಈ ವಿಷಯದಲ್ಲಿ ಸೋಲುದಿಲ್ಲ ನಾನು. ನನ್ನಲ್ಲಿ ಸೋಲುವೆ ನೀವು? ಇಲ್ಲವೇ ಇಲ್ಲ. ಆ ವಿಷಯ ಪ್ರಶ್ನೆ ಏನ? ಹತ್ತು ಮಾತು ಬೇಡ, ಒಂದು ಪ್ರಶ್ನೆ ಕೇಳ್ತೇನೆ. ಏನು ವಾದ ಬೇಡ? ಮಗು ಹೆಣ್ಣೋ ಗಂಡೋ? ಮಗು ಹೆಣ್ಣು. ಹಾಗಾದ್ರೆ ನನ್ನ ಹಾಗೋ ನಿಮ್ಮ ಹಾಗೋ? ನಿನ್ನ ಹಾಗೆ, ನಿನ್ನ ಹಾಗೆ. ಹೌದು, ಒಪ್ಪಿದ್ರಾ? ಸೋತದ್ದು ಸೋತದ್ದೇ. ಅಲ್ಲ ಅಲ್ಲ, ಇವತ್ತು ಅಂತೇನು?
ಅಲ್ಲ ಸುಮ್ಮನೆ ನಾವು ಸರಸಕ್ಕಾಗಿ ಮಾತಾಡ್ಬೇಕು. ಹೆಣ್ಣೆಂದ ಬಳಿಕ ಹೆಣ್ಣು ಮಕ್ಕಳೆಲ್ಲ ತಂದೆ ಹಾಗೆ, ಗಂಡು ಮಕ್ಕಳೆಲ್ಲ ತಾಯಿ ಹಾಗೆ ಎಂಬುದು ಸಂಶಯದ ಇದು ಮಾತಲ್ಲ. ಇರಬೇಕು ಹಾಗೆ ಅಂತ ಶಾಸ್ತ್ರ. ಮತ್ತೆ ಶಾಸ್ತ್ರ ಮೊದಲಿನ ಮಗು ಹೆಣ್ಣಾದ್ರೆ ತಂದೆ ಹಾಗೆ, ಮೊದಲಿನ ಮಗು ಗಂಡಾದ್ರೆ ತಾಯಿ ಹಾಗೆ ಇರ್ಬೇಕು ಅಂತ ಲೆಕ್ಕ. ಆದ್ರಿಂದ ಏನೇ ಇರಲಿ ಹೆಣ್ಣೋ ಗಂಡ ಯಾರ ಹಾಗೋ ಹೆಣ್ಣು ಹೌದು. ಆದ್ರಿಂದ ದೇವರು ಆಗಲಿ ಅಂತ ಒಂದು ಸಂತಾನ ಆಗಿದೆ. ಜೋಪಾನ ತೊಟ್ಟಿನಲ್ಲಿ ಇಟ್ಟು ಏನು ನಾರಾಯಣ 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 ಆಕಾಶ ಮಾರ್ಗದಲ್ಲಿ ಯಾರು ಬರ್ತಾ ಇದ್ದಾರೆ? ಯಾರು ನಾರಾಯಣ ಭವ ಭಯ ನಿವಾರಣ ಜಯ ನಮೋ ನಾರಾಯಣ ಜಯತು ನಾರಾಯಣ ಭವ ಭಯ ನಿವಾರಣ ಜಯತು ನಾರಾಯಣ ಭವ ಭಯ ನಿವಾರಣ ಜಯ ನಮೋ ನಾರಾಯಣ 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 ನಮ್ಮ ಒಂದು ಹೀಗೆ ಬರಬೇಕು. ಅಲ್ಲ ಹೀಗೆ ಬರಬೇಕು. ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಕುಳಿತುಕೊಳ್ಳಿ, ಇಲ್ಲಿ ಕುಳಿತುಕೊಳ್ಳಿ. ಬಹಳ ಅವಸರದಲ್ಲಿದ್ದಾಗ ಇಲ್ಲಿ ಕುಳಿತುಕೊಳ್ಳಿ, ಇಲ್ಲಿ ಕುಳಿತುಕೊಳ್ಳಿ. ನನಗೆ ಪಕ್ಕ ನಾನು ಬೇರೆ ಯೋಚನೆ ಇದೆ. ಅಲ್ಲೇ ಕುಳಿತುಕೊಳ್ಳಿ. ಅಲ್ಲ ಇಲ್ಲಿ ಕುಳಿತುಕೊಳ್ಳಿ. ಯಾರು ಯಾರು ಅಲ್ಲಿ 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 ಅಲ್ಲ ಇಲ್ಲ ಇಲ್ಲ ನೀವು ಇಲ್ಲಿ ಕುಳಿತುಕೊಳ್ಳಿ ಅಂತ. ಹಬ್ಬ ಹಬ್ಬ ಬರಬೇಕು ಅಂದ್ರೆ ಬರುವವರಲ್ಲ ತ ಬರುವವರಲ್ಲ ತಾವು ಬರುವವರಲ್ಲ. ಯಾರು ಒಮ್ಮೆ ಬರುವುದು ಬೇಡ ದಯಮಾಡಿ. ಯಾರಲ್ಲಿ ಮಾತಾಡುದು? ಅಲ್ಲ ನಿಮ್ಮಲ್ಲಿ ಬರಬೇಡ ಅಂದ್ರೆ ಬಾರದೇ ಇರುವವರಲ್ಲ. ಸ್ವೇಚ್ಛೆಯಿಂದ ಮುಹೂರ್ತ ಕಾಲದಲ್ಲಿ ಮೂರು ಲೋಕಗಳನ್ನು ಸಂಚರಿಸುವಂತಹ ಮಹತ್ ಕಾರ್ಯವನ್ನು ಕೈಗೆತ್ತಿ ಲೋಕ ಕಲ್ಯಾಣವನ್ನು ಸಾಧಿಸುವಂತಹ ಪುಣ್ಯಾತ್ಮರುಗಳು ತಾವು. ಇದು ಮಂಗಳಾರತಿ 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 ಬೆಳಗಿದ್ದೇನೆ ನಿಮಗೆ ನಿಮಗೆ ಮಂಗಳಾರತಿ ಬೆಳಗಿದೆ. ಇದು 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 ನಿಮ್ಮ ಕಾಲು ಕಾಲು ಹಿಡಿದೆ, ಅಲ್ಲ ಕಾಲು ಕಳೆದೆ, ಪಾದ ಪೂಜೆ ಮಾಡಿದೆ. ನಾರದ ಮಹರ್ಷಿಗಳೇ, ನಿಮ್ಮನ್ನು ನೋಡಿದಾಗ ಮನಸ್ಸು ಬಹಳ ಆಶ್ಚರ್ಯ ಆಗ್ತದೆ. ನೀವು ಹೀಗೆಲ್ಲ ಅವಸರಕ್ಕೆ ಬರಬಾರ್ದು. ನಿಮ್ಮ ಹತ್ರ ಒಂದು ದಿವಸ ಇಡೀ ಒಟ್ಟಿಗೆ ಕೂತು ಮಾತಾಡ್ಬೇಕು ಅಂತ ಉಂಟು ನನಗೆ. ಅಲ್ಲ ಹಾಗೇನಿಲ್ಲ, ನೀವು ಯಾವಾಗ ನೋಡಿದ್ರು ಮುಹೂರ್ತ ಕಾಲದಲ್ಲಿ ಮೂರು ಲೋಕ ಸಂಚರಿಸುವವರು. ನಿಮ್ಮನ್ನು ನಿಲ್ಲಿಂದ ಒತ್ತಾಯ ಮಾಡೋದು ಒಳ್ಳೇದಾಗುದಿಲ್ಲ. ನಾನು ನಿಮಗೆ ಈಚೆಯ ದಾರಿ ಹತ್ತಿರ. ಇನ್ನೊಮ್ಮೆ ಇನ್ನೊಮ್ಮೆ ನೀವು ಇಡೀ ದಿವಸ ಅವಕಾಶ ಮಾಡಿ ಬರಬೇಕು. ಅಲ್ಲ ಇನ್ನೊಮ್ಮೆ ಬರಬೇಕಿದ್ರೆ ಇವತ್ತು ಹೋಗಬೇಕು ಅಂತ ಅರ್ಥ ಅಲ್ವಾ? ತುಂಬಾ ಮಾತಾಡ್ಲಿಕ್ಕೆ ಉಂಟು ಅಂತ. ಇವತ್ತೇ ಮಾತಾಡ್ಬೇಕು ಅಂತ ಬಂದದ್ದು. ಏನಾದ್ರೂ ಹೊಸತ್ತು? ಹೌದಪ್ಪ, ಹೊಸತನ್ನೇ ತಗೊಂಡು ಬಂದದ್ದು. ಹೇಳಲರಿಯನ್ನ ಕೇಳಿದ ವಚನವ ಹೇಳುವುದೆಂತು ಶಂಕರನ್ನೇ ತಪ ಮಾಡ್ಬೇಯಂತೆ ಹೇಳಲರಿ ಏನ. ಓ ಕೌಶಿಕ ಮಹರ್ಷಿಗಳೇ, ಓ ಓ ಓ ವಿಶ್ವಾಮಿತ್ರ ಮಹರ್ಷಿಗಳನ್ನು ಹಾಗೆ ಲೋಕದಲ್ಲಿ ನೀವು ಖ್ಯಾತರಾಗಿದ್ದೀರಿ. ಆದ್ರೆ ಏನು ಮಾಡೋಣ ಹೇಳಿ, ಯಾವ ಉದ್ದೇಶವನ್ನು ಇರಿಸಿಕೊಂಡು ನಿಮ್ಮಲ್ಲಿಗೆ ನಾನು ಬಂದಿದ್ದೇನು ಅದನ್ನು ಹೇಗೆ ಹೇಳಬೇಕು ಅಂತ ನನಗೆ ಅರ್ಥ ಆಗುದಿಲ್ಲ. ಅಲ್ಲ ನಿಮಗೆ ಹೇಳಿಕ್ಕೆ ಕಷ್ಟ ಆಗುದಾದ್ರೆ ಇನ್ನೊಂದು ದಿವಸ ನೀವು ಆಲೋಚನೆ ಮಾಡಿ. ಅಲ್ಲ ಕಷ್ಟ ಆದ್ರೂ ಹೇಳದೆ ಉಪಾಯ ಇಲ್ಲ. ಇವತ್ತಯ್ಯ? ಹೌದು. ಹಾಗಿದ್ರೆ ಬೇಗ ಹೇಳಿ. ಅಲ್ಲ ನಿಮ್ಮ ಬಗ್ಗೆ ಲೋಕದಲ್ಲಿ ನಾನು ತುಂಬಾ ಕೇಳಿದ್ದೇನೆ. ಅಯ್ಯೋ ಬಹಳ ಪ್ರಚಾರ ಉಂಟು. ಹೌದಪ್ಪ, ಒಂದು ಕಾಲದಲ್ಲಿ ಅರಸನಾಗಿ ಕ್ಷತ್ರಿಯನಾಗಿ ಲೋಕವನ್ನು ಆಳ್ತಾ ಇದ್ದವರು ನೀವು. ಅದೆಲ್ಲ ಹಳೆ ಕಥೆ, ಈಗ ಆ ವೇಷ ಬಿಚ್ಚಿ ತುಂಬಾ ಸಮಯ ಆಯ್ತು. ಹೌದು, ಆದ್ರೆ ಈಗ ವೇಷದ ಬಗ್ಗೆ ನಿಮಗೆ ಮರ್ತು ಹೋಗಿದೆ ಅಂತ. ಅಲ್ಲ ಲೋಕದಲ್ಲಿ ಖ್ಯಾತಿ ಉಂಟು ನಿಮಗೆ. ಕ್ಷತ್ರಿಯನಾಗಿದ್ದಂತಹ ಕೌಶಿಕ ವಿಶ್ವಾಮಿತ್ರನಾಗಿ ತಪಸ್ಸು ಮಾಡ್ತಾ ಇದ್ದಾನೆ, ಏನೆಲ್ಲ ಸಾಧನೆ ಮಾಡಿದ್ದಾನೆ. ನೀವು ಒಂದು ಸೃಷ್ಟಿ ಮಾಡಿದ್ರಂತೆ, ಸ್ವರ್ಗ ಸೃಷ್ಟಿ. ಒಂದು ಸೃಷ್ಟಿ ಆಯ್ತಲ್ಲ ಇಲ್ಲಿ ಇಲ್ಲಿ ಇದು ಎಷ್ಟಾಯ್ತು? ಒಂದ ಎರಡು ಅಂತ ಕೇಳಲಿಕ್ಕೆ ಬಂದದ್ದು. ಒಂದು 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 ಅಲ್ಲ, ಬೇರೆ ಸೃಷ್ಟಿ ಎಲ್ಲ ಮಾಡೋದಕ್ಕೆ ಹೊರಟಿದ್ದೀರಂತೆ ನೀವು. ಬೇರೆನಿಲ್ಲ ಬೇರೆನಿಲ್ಲ. ಅಲ್ಲ ನಿಮ್ಮ ಆಶ್ರಮದಲ್ಲಿ ಎಷ್ಟು ಬಂದಿದ್ದೀರಿ ನೀವು? ಆಶ್ರಮದಲ್ಲಿ ನಾನು ಒಬ್ಬನೇ. ಒಳಗೆ ಹೊರಗೆ ಎಲ್ಲ ಎಲ್ಲ ನಾನೇ. ಇದು ಒಳಗೆ ಹೊರಗೆ ಒಳಗೆ ಒಳಗೆ ಯಾರು ಒಳಗೆ ಯಾರಿಲ್ಲ ಒಳಗೆ ಹೊರಗೆ ಎಲ್ಲ ನಾನೇ. ಮಗು ಕೂಗಿದಾಗೆ ಕೇಳ್ತದೆ ಮಗು ಇಲ್ಲಿಂದ ಇಲ್ಲಿ. ನಿಮಗೆ ಸುಮ್ಮನೆ ಅನ್ನಿಸುವುದು ಎಲ್ಲೋ ಕಾಡು ಪಾಪ ಇರುದು. ಕಾಡು ಕಾಡು ಪಾಪ ಕಾಡು ಪಾಪ ಕಾಡು ಪಾಪ ಅಂತ ಆಗಿದೆ ಈಗ. ಇದು ಹೂ ಹೂ ಇಲ್ಲಿ ಹೆಂಗಸರಿದ್ದಾರ? ಇಲ್ಲಪ್ಪ,
ಪಾಪ ಅದು ಒಂದು ವಿಷಯ ಆಗಿ ಹೋಯ್ತು. ನಾನು ಇಲ್ಲಿ ತಪಸ್ಸಿಗೆ ಬಂದು ಕುಳಿತನಲ್ಲ, ಕುಳಿತುಕೊಳ್ಳುವಾಗ ಆಶ್ರಮ ಮಾಡುವಾಗ ಒಂದು ಮಲ್ಲಿಗೆ ಬಳ್ಳಿ ನಟ್ಟೆ. ಅದು ಈಗ ತುಂಬಾ ಒಂದು 10-25 ವರ್ಷ ಆಯ್ತು ಬೆಳೆದು ದೊಡ್ಡದಾಗಿ ಈಗ ಹೂ ಬಿಡ್ಲಿಕ್ಕೆ ಪ್ರಾರಂಭ ಆಗಿ 25 ವರ್ಷ. ಯಾವ್ದು ಇಲ್ಲಿಗೆ ಬೀಳುದು ಅದು? ಹೌದಾ? ಆಗ್ಲೇ ಆಗ್ಲೇ ಅದು ಬಳೆಯ ಸದ್ದು ಕೇಳ್ತದೆ ಒಳಗಿಂದ. ಬಳೆ? ಹೌದು, ಬಳೆ ಬಳೆಯಲ್ಲಿಂದ ಅದೆಲ್ಲಿ. ನಾನು ಕಮಂಡರ ಜೊತೆಯಾಗಿ ಅಲ್ಲಿ ಮೇಲೆ ತೂಗು ಹಾಕಿದ್ದೇನೆ, ಅದು ಗಾಳಿಗೆ ಕಣ ಕಣ ಕಣ. ಅದಾದೀತು ವಿಶ್ವಾಮಿತ್ರ ಮಹರ್ಷಿಗಳೇ, ಈಗ ಇಲ್ಲಿಗೆ ಬರುವುದಕ್ಕೆ ಕಾರಣ ಉಂಟು. ನಾನು ಬಂದದ್ದು ಅಲ್ಲಿಂದ. ಎಲ್ಲಿಂದ? ವಾಸಿಷ್ಠರ ಆಶ್ರಮದಿಂದ. ಅಲ್ಲಿಗೆ ಹೋದ್ರ ಮೊದಲು? ಸಕಾರವಾಗಿ ಕೇಳಿದ ಲೋಕದ ವಿಚಾರವನ್ನೆಲ್ಲ. ಹೇಗಿದ್ದಾನೆ ವಿಶ್ವಾಮಿತ್ರ? ನಿನ್ನ ಬಗ್ಗೆ ಅವನೇ ಒಂದು ಮಾತಾಡಿದ್ರು. ಯಾರು? ವಸಿಷ್ಠನೇ. ಆಗುವುದಕ್ಕೆಲ್ಲ ಹೌದು, ಕೌಶಿಕನಾದವನು ವಿಶ್ವಾಮಿತ್ರನಾಗಿ ತಪಸ್ಸು ಮಾಡ್ತಾ ಇದ್ದಾನೆ. ಆದ್ರೆ ಏನೇ ಹೇಳಿ ನಾರದ್ರೆ ನೀವು ಕತ್ತೆಗೆ ಮುದ್ರೆ ಒತ್ತಿದ್ರೆ ಅದು ಬಸವ ಆಗುತ್ತದ ಅಂತ ಒಂದು ಮಾತು ಹೇಳಿದ. ನನ್ನ ಬಗ್ಗೆ? ಹೌದಪ್ಪ. ಯಾಕೆ ಅಂತ ಹೇಳಿದ್ರೆ, ಬ್ರಹ್ಮರ್ಷಿ ಆಗಬೇಕು ಅನ್ನೋ ಉದ್ದೇಶದಿಂದ ತಪಸ್ಸು ಮಾಡ್ತಾ ಇದ್ದವನು. ಪ್ರಯತ್ನದಲ್ಲಿದ್ದೇನೆ, ಬ್ರಹ್ಮ ಆಗಿ ಆಗಿದೆ, ಇನ್ನು ಋಷಿ ಮಾತ್ರವಾಗಿ. ಹೌದಾ? ಆದ್ರೆ ಅದೇ ಆಗುವುದಿಲ್ಲ ಅಂತ ನನಗೆ ಅನುಮಾನ ಉಂಟು. ಇಲ್ಲದಿದ್ರೆ ನೀವು ಬ್ರಹ್ಮರ್ಷಿ ಆಗಬೇಕು ಅಂತ ತಪಸ್ಸು ಮಾಡುವುದನ್ನು ಬಿಟ್ಟು ಆ ಮೇನಕೆ ಜೊತೆಯಲ್ಲಿ ಇಲ್ಲಿ ಇದ್ದೀರಂತೆ. ಗೊತ್ತಾಗಿದೆ. ಹೌದಪ್ಪ, ಅದನ್ನೇ ಹೇಳಿ ಹೇಳಿದ್ದವ ಕೇಳಿ, ಮುದ್ರೆ ಒತ್ತಿದ್ರೆ ಬಸವ ಆಗುತ್ತದ ಕತ್ತೆ ಅಂತ ನಿಮಗೆ ಹೇಳಿದ್ದದು. ಇದಕ್ಕಿಂತ ಮೊದಲು ನಾನು ಬೇರೆ ಯಾರನ್ನಾದ್ರೂ ಕಣ್ಣು ಬಿಚ್ಚಿ ನೋಡಿದ್ರು ಅಂತ ಕೇಳುದು ನಾನು. ಹಾಗಿದ್ರೆ ನಿನ್ನ ಮೋಸ ಇರಬೇಕು.
ನಿನ್ನೊಟ್ಟಿಗೆ ಕಣ್ಣು ಬಿಡಿಸುವವರನ್ನು ಕರ್ಕೊಂಡು ಬಂದಿದ್ದಿ ನೀನು. ಅದರಿಂದಲೇ ಹಾಗಾದದ್ದು. ನಾನು ಬರುವುದಿಲ್ಲ ಅಂತ ಹೇಳಿದಾಗ ಏನ್ ಹೇಳಿದ್ರಿ? ಕೊಡ್ತೇನೆ ಶಾಪ. ಅದಕ್ಕೆ ಹೆದರಿ ನಾನು ಒಪ್ಪಿದೆ. ಆಯ್ತಪ್ಪ, ಒಪ್ಪುದು ಒಪ್ಪಿ ಒಂದು ಕ್ಷಣದ ಸುಖ ಕೊಡುವುದು, ಅಲ್ಲಿಂದ ದೇವಲೋಕಕ್ಕೆ ಹೋಗುದು. ನಿನಗೆ ಮತ್ತೆ ಅದಂತದಕ್ಕೆ? ನಾನು ತುಂಬಾ ವರ್ಷ ನಿಮ್ಮೊಟ್ಟಿಗೆ ಇರ್ತೇನೆ. ಅದಕ್ಕೆ ಹೇಳಿದ್ದು, ಸುಲಭದಿಂದ ಇರುವಳಲ್ಲ, ನಿಮ್ಮಂತವರ ಸಂಬಂಧ ಮಾಡಬೇಕಿದ್ರೆ ಯೋಚಿಸಿಕೊಳ್ಬೇಕು ಅಂತ. ಕೊಡಿ ಭಾಷೆ, ಭಾಷೆ ಕೊಟ್ಟು ನಿಲ್ತೇನೆ. ಕೊಟ್ಟ ಭಾಷೆ ನೆನಪಿದೆಯಾ? ನೆನಪಿದೆ. ಏನಂತ? ಹೌದು. ಹೇಗೆ? ನನ್ನಿಂದಲೂ ಆಗಿ ನಿನ್ನಲ್ಲಿ ಒಂದು ಸಂತತಿ ಆಗುವವರೆಗೆ ಬಿಡುವುದಿಲ್ಲ ಅಂತ. ಭಾಷೆಯು ಸಂತು ಕೊಟ್ಟ ಮಾತು ನಡೆದಾಗಿ ಹೋಗಿದೆ. ಆದ್ದರಿಂದ ಇಲ್ಲಿ ನಮ್ ಬೇಗ ಹೋಗಲಿ. ನನಗೆ ನಿಲ್ಬೇಕು ಅಂತ ಆಸೆಯೂ ಇಲ್ಲ. ಆಸೆ ಇದ್ರು ನಿನ್ನಲ್ಲಿ ಇಟ್ಟುಕೊಳ್ಳುದಿಲ್ಲ. ನಿಮ್ಮ ಸಹವಾಸ ನನಗೆ ಬೇಡ. ನನಗೆ ಸ್ವರ್ಗ ಲೋಕದ ಸಂಪತ್ತಿ ಇದೆ, ಸೌಭಾಗ್ಯ ಇದೆ, ದೇವತೆಗಳಿದ್ದಾರೆ. ಬೇಕಂದ್ರು ನಿನ್ನೊಟ್ಟಿಗೆ ನಾನು ಸಂಸಾರ ಮಾಡುವುದಿಲ್ಲ. ಆದ್ರೆ ಒಂದುಂಟು, 25 ವರ್ಷ ನಿಮ್ಮ ಸೇವೆ ಮಾಡಿದ್ದೇನೆ. ಹೌದು, ಹೆಂಡತಿಗಿಂತ ಹೆಚ್ಚಾಗಿ. ಹಾಗಿದ್ರೆ ಕಳಿಸಿಕೊಡುದು ಹೇಗೆ? ಪ್ರೇಮಿಸಿದವಳನ್ನು ಏನೋ ನಮ್ಮದೊಂದು ಋಣಾನು ಬಂದ ಮೇನಕ ಮುಗಿಯಿತು. ನೀನು ನಿನ್ನ ಸ್ವರ್ಗಕ್ಕೆ ಹೋಗು, ನಾನು ತಪಸ್ಸು ಮಾಡ್ತೇನೆ. ಇದು ಮರ್ಯಾದೆಯ ಮಾತು. ಒಳ್ಳೆದರಲ್ಲಿ ಮತ್ತೆ ವಿಯೋಗ ಆಗ್ಲಿಕ್ಕುಂಟ. ವಿಯೋಗ ಅನ್ನುವುದೇ ವಿವಾದದ ಮೂಲಕವಾಗಿ ಆಗುವಂತಹದ್ದು. ನಿನ್ನಲ್ಲಿ ಒಂದು ಮಾತು ಹೇಳ್ತೇನೆ. ಶರೀರದಲ್ಲಿ ಒಂದು ಮುಳ್ಳು ನಾಟಿಕೊಳ್ಳದ ದಾರಿಯಲ್ಲಿ ನಡೆದು ಹೋಗುವಾಗ ಕೆಲವು ದಿನ ಅವನಿಗೆ ಗೊತ್ತೇ ಇರುವುದಿಲ್ಲ, ನೋವು ಉಣ್ಣುತ್ತಾನೆ. ಒಂದು ದಿನ ಗೊತ್ತಾಗ್ತದೆ, ಕೀವು ತುಂಬಿದಾಗ ಮುಳ್ಳು ಹೊರಗೆ ಬರ್ತದೆ. ಹಾ, ಕಂಟಕವೇ, ತುಂಬಾ ದಿನಗಳಿಂದ ನನ್ನೊಟ್ಟಿಗೆ ನೀನಿದ್ದೆ ಅಂತ ಅದಕ್ಕೆ ದೇವಸ್ಥಾನ ಕಟ್ಟಿಸಿಕೊಂಡ ತೆಗೆದು ಬಿಸಾಡುವುದು. ಹಾಗೆ ನೀನು ನನಗೆ ಕಂಟಕವಾಗಿದ್ದವಳು, ಆದ್ದರಿಂದಲೇ ನಿನ್ನನ್ನು ತೆಗೆದು ಸೇತೇನೆ. ಹೌದಾ? ಅಯ್ಯೋ, ಇದಕ್ಕೆ ಹೆಸರೇನು ಗೊತ್ತಾ? ಕೃತಜ್ಞತೆ. ಲೋಕದಲ್ಲಿ ಕೃತಜ್ಞತೆಗಿಂತ ದೊಡ್ಡ ಪಾಪ ಮತ್ತೊಂದಿಲ್ಲ. ಕೃತಜ್ಞರನ್ನ ಈ ಭೂಮಿ ಹೊರುವುದಿಲ್ಲ. ಇದು ನಿಮ್ಮದು ಕೇವಲ ಕೃತಜ್ಞತೆ. ಕೃತಜ್ಞತೆ ಬಾಯಿಗೆ ಬಂದಾಗ ಬಾಯಿ. ಯಾಕೆಂದ್ರೆ ಗತಿ ಇಲ್ಲದಂತಹ ಸ್ಥಿತಿಯಲ್ಲಿ ನೀನಿದ್ರೆ ನಿನ್ನಂತ ಅವಳನ್ನು ಬಿಡ ಕೂಡದಿತ್ತು. ನೀನು ನನ್ನೊಂದಿಗೆ ಇರುವುದಕ್ಕಿಂತ ಮೊದಲೇ ನಿರ್ಣಯವಾದದ್ದು ದೇವಲೋಕವನ್ನು ಮತ್ತೆ ಸೇರ್ಲಿಕ್ಕೆ ಉಂಟು ಅಂತ. ಒಂದು ದಿವಸ ಮೊದಲು, ಎರಡು ದಿವಸ ಮತ್ತೆ, ಅದು ಪ್ರಶ್ನೆ ಬೇರೆ. ಆದ್ರೆ ನಿನಗೆ ಹೋಗ್ಲಿಕ್ಕೆ ಜಾಗ ಉಂಟು, ಅಲ್ಲಿಗೆ ಹೋಗು. ಇನ್ನು ನಿಲ್ಲೋದ್ರೆ ನಿಲ್ಲೋದಿಲ್ಲ ನಾನು. ಹೋಗೆ ಆದ್ರೆ ಹೋಗಿ ಅಲ್ಲ, ಅಷ್ಟು ಸುಲಭ ಅಲ್ಲ. ನಾನು ಬಂದದ್ದು ಒಬ್ಬಳೆ, ಒಬ್ಬಳಾಗಿ ಹೋಗ್ತೇನೆ. ಇದು ಬಂದ ಮೇಲೆ ಆದದ್ದು. ಈ ಗಂಟು ಯಾರಿಗೆ? ನಾನು ಬಂದ ಮೇಲೆ ಆದದ್ದು, ಬರುವಾಗ ತಂದದ್ದಲ್ಲ ಇದು. ಹಾಗಾದ್ರೆ ನಿಮ್ಮಿಂದ ಆದದ್ದು ಇದು, ಇದು ನಿಮಗೆ ಇದು. ಇರ್ಲಿ, ನೀನು ಬರುವ ಮೊದಲು ಇಲ್ಲಿ ಇದ್ದದ್ದನ್ನು ನಿನ್ನ ಕೈಗೆ ಕೊಟ್ಟದ್ದು ನಾನು. ಮತ್ತೆ ನಾನು ಹೊಟ್ಟೆ ನಿಂತುಕೊಂಡು ಬಂದದ್ದ? ಅಲ್ಲ, ಇಲ್ಲಿ ಆದದ್ದಾದ್ರೂ ನಿನ್ನ ಅಪೇಕ್ಷೆಯಂತೆ ಆದದ್ದು. ನಿನ್ನ ಸಂತಾನಕ್ಕಾಗಿ ಬಂದವಳಲ್ಲ, ನಮಗೆ ದೇವಲೋಕದವರಿಗೆ ಸಂತಾನದ ಆಸೆ ಇಲ್ಲ. ಸಂತಾನ ನೆನಪಿಟ್ಟುಕೊಳ್ಬೇಕು. ನಿನ್ನ ಕೇಳಿಕೆ ನನಗೆ ಒಂದು ಮಗುವಾಗುವ ತನಕ ಬಿಡಕೂಡುದು ಅಂತ. ನನ್ನ ಅಪೇಕ್ಷೆ ನಾನು ಕೇಳಿದನು, ನಮಗೊಂದು ಮಗುವಾಗುವಲ್ಲಿ ನೀನು ನಿಲ್ಬೇಕು ಅಂತ. ಮಗು ನಿನ್ನ ಅಪೇಕ್ಷೆಗೆ ಸೇರಿದ್ದು. ಹೆಣ್ಣು ಮಗುವಲ್ವೇ, ಕಟ್ಟಿಕೊಂಡು ದೇವಲೋಕಕ್ಕೆ ಕಟ್ಟಿಕೊಂಡು ಹೋಗು. ಸಣ್ಣ ಗೆಜ್ಜೆ ಮಾಡಿಸು. ಯಾರಾದ್ರೂ ಗಡ್ಡೆ ಬಿಟ್ಟು ಅವರು ತಪಸ್ಸು ಮಾಡುದಿದ್ರೆ 16 ವರ್ಷ ಬೆಳೆದಲ್ಲೇ ಕಳಿಸು. ತಕ್ಕತ್ತಾಗಿ ಮಾಡ್ಲಿ, ಒಳ್ಳೆ ಸಂಪಾದನೆ ಆಗ್ತದೆ. ಸಂಪಾದನೆ ಅಲ್ಲ, ನಿಮಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ. ನಾಳೆ ದಾರಿಯಲ್ಲಿ ಬಿದ್ದು ಸಾಯುವಾಗ ನಿಮ್ಮ ಬಾಯಿಗೆ ಒಂದಿಷ್ಟು ತೀರ್ಥ ಬಿಡ್ಲಿಕ್ಕೆ ಆದಿದ್ದು. ಪಿಂಡ ಹಾಕ್ಲಿಕ್ಕೆ? ಹೌದು, ನಮಗಿನ್ನು ಪಿಂಡ ಹಾಕ್ಲಿಕ್ಕಿಲ್ಲ. ಈ ವೇಷಕ ಬರುವಾಗಲೇ ಪಿಂಡ ಹಾಕಿಯೇ ಬರುವುದು. ಘಟಶ್ರಾದ್ದ ಮಾಡಿಯೇ ಬರುವುದು ಋಷ್ಯಾಶ್ರಮಕ್ಕೆ. ಸನ್ಯಾಸಾಶ್ರಮಕ್ಕೆ ಬರುವುದಕ್ಕಿಂತ ಮೊದಲೇ ಶ್ರಾದ್ದಾದಿ ಕ್ರಿಯೆಗಳು ನಡೆದಿರುತ್ತದೆ. ಆದ್ದರಿಂದ ಇನ್ನು ಪಿಂಡ ಹಾಕ್ಲಿಕ್ಕೆ ಅಂತ ಇಲ್ಲ ನಮಗೆ. ಆಗಲ್ಲ, ಇಲ್ಲೊಂದು ನ್ಯಾಯ ಉಂಟು. ಸ್ವರ್ಗ ಕೊಂಡೋಗುದಕ್ಕೆ ಸಾಧ್ಯ ಇಲ್ಲ. ನೀವು ತಂದೆ, ನಾನು ತಾಯಿ. ಹೌದಾ? ನಾನು ಬೃಹಸ್ಪತಿ ಆಚಾರ್ಯ ಬಳಿಯಲ್ಲಿ ಇದ್ದವಳು. ಶಾಸ್ತ್ರ ನೀತಿ ನ್ಯಾಯ ನೀವು ಕಲಿಸಿಕೊಡ್ಬೇಕಾದಿಲ್ಲ, ನನಗೆ ಗೊತ್ತುಂಟು. ಅವ್ರು ಏನ್ ಹೇಳಿದ್ದಾರೆ? ಇದು ನೋಡಿ, ಕೃಷಿಕ ಕ್ಷೇತ್ರ ನ್ಯಾಯ ಅಂತ ಒಂದುಂಟು. ಈ ದಾಂಪತ್ಯದಲ್ಲಿ ಹೆಂಗು ಸಾಧವಳು ಕ್ಷೇತ್ರದ ಹಾಗೆ, ಭೂಮಿ ಹಾಗೆ. ಕೃಷಿಕ ಭೂಮಿಯಲ್ಲಿ ಬೀಜ ಬಿತ್ತಾನೆ, ಯಜಮಾನ. ಹೌದಾ? ಕೃಷಿಕನಾದವನು ಭೂಮಿಯಲ್ಲಿ ಬೀಜ ಬಿತ್ತಿ ದಂಡ ಕೃಷಿಕನ ಹಾಗೆ, ಹೆಂಡತಿ ಭೂಮಿ ಕ್ಷೇತ್ರದ ಹಾಗೆ ಅಲ್ಲಿ ಬೆಳೆ ಬೆಳೆಸ್ತಾರೆ. ಅಲ್ಲಿ ಆದಂತಹ ಬೆಳೆ ಯಾರಿಗೆ ಅಂತ? ಭೂಮಿಗೋ ಕೃಷಿಕನಿಗೋ? ಕೃಷಿಕನಿಗೋ ಅಂತ ಪ್ರಶ್ನೆ. ಈಗ ನೀವು ಕೃಷಿಕ, ನಾನು ಕ್ಷೇತ್ರ, ಇದಾದಂತಹ ಬೆಳೆ. ಹಾಗಾದ್ರೆ ಆದ ಬೆಳೆ ಅದು ಕ್ಷೇತ್ರಕ್ಕೆ ಅಲ್ಲ, ಕೃಷಿಕನಿಗೆ. ಆದ್ರೂ ಒಂದುಂಟು, ಇದು ನನ್ನ ಸ್ವಂತ ಭೂಮಿ ಅಲ್ಲ, ಇದು ದೇವೇಂದ್ರನ ಕ್ಷೇತ್ರ. ನಾನು 25 ವರ್ಷಕ್ಕೆ ಗೇಣಿಗೆ ಮಾತ್ರ ತಗೊಂಡದ್ದು. ಹಾಗಾಗಿ ಅದು ದೇವೇಂದ್ರನಿಗೆ ಗೇಣಿ ಅಂತ ಕೊಟ್ಟು ಕೊಂಡೋಗು. ನಾನು ಒಂದು ಹೇಳೋ, ಕರುವಿನ ಕರು ಹೋಗುದು ದನದೊಟ್ಟಿಗೋ ಎತ್ತಿನೊಟ್ಟಿಗೋ? ಅದು ದನದೊಟ್ಟಿಗೆ. ನಾವು ಬಸವನ ಹಾಗೆ, ನೀನು ದನ ತಕೊಂಡು ಹೋಗು ಕರುವನ್ನು. ಸ್ವಾಮಿಯೇ, ನಮ್ಮ ಸುಖ ನಮ್ಮ ಸಂಬಂಧ ಏನೇ ಇರಲಿ, ಈ ಮಗುವಿನ ಬಾಳ್ವೆ, ಇದರ ಭವಿಷ್ಯ ಹಾಳಾಗಬಾರದು. ನಮ್ಮ ಸಂತಾನ ಇದು, ಇದಕ್ಕೇನೋ ಒಂದು ಉತ್ತಮವಾದಂತಹ ಭವಿಷ್ಯ ಇದೆ. ಆದ್ದರಿಂದ ಹೇಳ್ತೇನೆ, ದೇವಲೋಕಕ್ಕೆ ಇದನ್ನು ಕೊಂಡು ಹೋದ್ರೆ ದೇವತೆಗಳು ತಿರಸ್ಕರಿಸ್ತಾರೆ. ಭೂಲೋಕದ ಒಂದು ಪಿಂಡವನ್ನು ಸ್ವರ್ಗಕ್ಕೆ ಹೊತ್ತುಕೊಂಡು ಬಂದೆ ಎಂಬ ಹಾಗೆ. ಕೊಂಡೋದ್ರೆ ಕೊರತೆ, ಇದಕ್ಕೆ ಹುಟ್ಟು ಸಾವಿದೆ.
ರೋಗ ರುಜಗಳಿವೆ. ಅಂತಹದ್ದು ಸ್ವರ್ಗಲೋಕಕ್ಕೆ ಯೋಗ್ಯವಲ್ಲ, ಇದು ಭೂಲೋಕದಲ್ಲಿ ಇರಬೇಕಾದ್ದು. ಆದ್ದರಿಂದ ಇದು ನನಗೆ ಮಗು ಎಂಬ ಪ್ರೀತಿ ಇಲ್ಲ, ಮೋಹ ಇಲ್ಲ, ಕರುಣೆ ಇಲ್ಲ. ನಿಮ್ಮ ಕಾಲ್ಬುಡದಲ್ಲಿ ಚೆನ್ನಾಗಿ ಅಳು, ನಿನ್ನ ಹೆತ್ತ ತಾಯಿ ನಾನು ಹೌದು, ಆದ್ರೆ ಪಡೆದ ತಂದೆ ಅವರೇ ನಿನ್ನ ತಂದೆ ಅವರೇ. ಅವಳು ಹೊರಟು ಹೋಗುದು ಹೋಗಿ ಆಗಿದೆ. ಅಬ್ಬ, ಇವಳು ನಿಜವಾಗಿಯೂ ಹೆಣ್ಣು, ಹೆಣ್ಣಿನ ಸ್ವರೂಪವೋ ಅನ್ನುವುದು ನನಗೆ ಅರ್ಥವಾಗುವುದಿಲ್ಲ. ಅಲ್ಲದೆ ಹೋದ್ರೆ ಈ ಎಳೆಯ ಶಿಶುವನ್ನು ಇಷ್ಟೊಂದು ನಿಷ್ಠೂರದಿಂದ ಬಿಟ್ಟು ಹೋಗುವುದಕ್ಕೆ ಯಾವ ಹೆತ್ತ ತಾಯಿಗಾದ್ರೂ ಮನಸ್ಸು ಬಂದೀತೆ? ವ್ಯಾಮೋಹ ಅಲ್ಲ ದೇವಲೋಕದವರಿಗೂ ಅದನ್ನೆಲ್ಲ. ಎಳೆಯ ಕೈಕಾಲುಗಳನ್ನು ಮೇಲಕ್ಕೆತ್ತಿ ಆಶ್ರಯಕ್ಕಾಗಿ ಹಾರೈಸುತ್ತಿರುವಂತಹ ಕಂದನನ್ನು ನೋಡಿದರೆ ಎಂತಹ ಕಟುಕನಾದರೂ ಎತ್ತಿಕೊಳ್ಳಲೇ. ಪುತ್ರವಾತ್ಸಲ್ಯಕ್ಕೆ ಕಟ್ಟು ಬಿದ್ದು ನಾನೀಗ ಪೋಷಣೆಗೆ ಹೊರಟನೆಂದಾದರೆ ನನ್ನದ್ದಾದಂತಹ ಉದ್ದೇಶಕ್ಕೆ ಕೊರತೆ ಬರುತ್ತದೆ. ಜನ್ಮವಿತ್ತ ದೇವ ಹುಲ್ಲು ಮೇಯಿಸುವುದಿಲ್ಲ, ಹುಟ್ಟಿಸಿದವ ಹುಲ್ಲು ತಿನ್ನಿಸಿಯಾನೆ ಅಂತ ಒಂದು ಪ್ರಶ್ನೆ ಉಂಟು. ಏನಾದರೂ ಒಂದು ರಕ್ಷಣೆಯನ್ನು ಒದಗಿ ಬದುಕುವ ಋಣ ಇದ್ರೆ ಬದುಕು ಮಗಳೇ, ನೀನು ಪಡೆಯಬೇಕು ಅನ್ನುವ ಉದ್ದೇಶಕ್ಕಾಗಿ ಪಡೆದದ್ದಲ್ಲ, ಏನೋ ಆಗಿ ಹೋದದ್ದು. ಬದುಕು ಆಯುಷ ಇದ್ರೆ ಬದುಕು, ತಪಸ್ಸಿಗಾಗಿ ನಡೆಯುತ್ತೇನೆ. ಕಣ್ವನೆಂಬ ಮಹಾರಿಷಿ ಪರಮ ಋಷಿ ಪುಷ್ಕರ ಜಲ ಸ್ನಾನ ಮಾಡಿ ಪರ್ವತ ಕಂಡ ಆ ಬಾಲೆಯೋ ನಿಜ ಆಶ್ರಮಕ್ಕೆ ಒಯ್ದು ಪರಿಪಾಲಿಸುತ್ತ ಇರ್ದನು ರೇ ಶಕುಂತಲೆ ಎಂಬ ಪೆಸರನಿಟ್ಟ ಕುವರಿಗೆ ಕಣ್ವರ ಯೋಗ್ಯತೆಯನ್ನು ಪ್ರಪಂಚವೇ ಅರ್ಥ ಮಾಡಿಕೊಂಡಿದೆ. ತೀರ್ಥ ಸ್ನಾನಕ್ಕಾಗಿ ನಾನು ಬಂದುದು ಈ ಪುಷ್ಕರ ತೀರ್ಥದೆಡೆಗೆ. ಏನ ಆಶ್ಚರ್ಯವಿದು! ಮಗುವೊಂದು ಅಳುವ ಧ್ವನಿ ಕೇಳಿಸಿತಲ್ಲ, ಎಲ್ಲಿಂದ ಅಂತ ನೋಡಿದರೆ ಅರೇ ಇಲ್ಲೇ ಕಾಣಿಸುತ್ತಾ ಇದೆ, ಹೆಣ್ಣು ಶಿಶು. ಎತ್ತಿಕೊಳ್ತೇನೆ ನೋಡೋಣ. ಈ ಮಗು ಓಹೋ, ಸುರಲೋಕಕ್ಕೂ ಈ ಭೂಲೋಕಕ್ಕೂ ಸಂಬಂಧವೇರ್ಪಟ್ಟಿದೆ. ಸುರಕನ್ನಿಕೆಯಾದಂತಹ ಮೇನಕೆಗೆ ಕೌಶಿಕರಿಂದ ಸಂಜನಿಸಿದಂತಹ ಶಿಶು ಇದು. ಇವಳಿಗೆ ಒಂದು ಹೆಸರಾಗಬೇಕಲ್ಲ, ಶಕುಂತಗಳು ಸಲಹುತ್ತಾ ಇದ್ದು. ಆದ್ದರಿಂದ ಈ ಮಗುವಿಗೆ ಶಕುಂತಳ ಎಂದೇ ಹೆಸರಾಗಲಿ. ಈ ಮಗುವಿಗೆ ಭವ್ಯ ಭವಿಷ್ಯ ಸಿದ್ಧವಾಗಿದೆ, ಆಶ್ರಮದೆಡೆಗೆ ಕೊಂಡೊಯ್ದು ಸಲಹುತ್ತೇನೆ ನೋಡೋಣ. ಶಂಭೋ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಶ್ರೀ ಮಂಜುನಾಥಗೆ ಮಂಗಳಂ ಮಹಾ ಗಣಪತಿಗೆ ಮಂಗಳಂ ಮಹಾಮಾಯೆಗೆ ಮಂಗಳಂ ಭ್ರಮರಾಂಬಿಕೆಗೆ ಮೂಕಾಂಬಿಕೆಗೆ ಶ್ರೀ ಗುರು ನರಸಿಂಹನಿಗೆ ಶ್ರೀ ಗೋಪಾಲ ಕೃಷ್ಣಗೆ ಶ್ರೀ ಮಂಜುನಾಥಗೆ ಮಂಗಳಂ ಕರದುಳು ಪರಶುಭ ಶಾಂಕುಶಧರಿ ಹರುಷರಿ ಭಕ್ತರ ಹೊರೆ ಬಗೆ ಉರಗ ಭೂಷಣನ ಸುಕುಮಾರ ಗಜಮದನ